ಸ್ವಾತಂತ್ರ್ಯ ಸಮರದೊಳು ವಿಜಯವನೇ ಗಳಿಸುತ್ತಲೀ ಸತ್ಯ ಸಮತಾ ಶಾಂತಿ ಜ್ಯೋತಿಯ ಕಾಂತಿಯನೇ ವಿಶ್ವದೊಳು ಬೆಳಗಿಸುತ್ತೆ ಅಮರತ್ವ ಪಡೆದಂತ ಜವಹರಲಾಲ್ ನೆಹರು ಚಿರ ನೆನವಿನರ್ಪಣೆ ನುಡಿಯು ಕರುನಾಡು ತಾಯ್ನಾಡು ಕನ್ನಡಿಗನು ನೀನೆಂಬ ಅಭಿಮಾನವಿದಲಿ ಕನ್ನಡವೇ ತಾಯ್ ನುಡಿಯು ಕರುನಾಡು ತಾಯ್ನಾಡು ಕನ್ನಡಿಗನು ನೀನೆಂಬ ಅಭಿಮಾನವಿದಲಿ ಶಿಲೆಯಲ್ಲಿ ತಲೆಯನ್ನು ಕಡೆದವರ ಸಿರಿನಾಡು ಲಲಿತ ಕಲೆಗಳ ಭವ್ಯ ಗುಡಿಯು ನಿನ್ನದು ಶಿಲೆಯಲ್ಲಿ ಕಲೆಯನ್ನು ಕಡೆದವರ ಸಿರಿನಾಡು ಲಲಿತ ಕಲೆಗಳ ಭವ್ಯ ಗುಡಿಯು ನಿನ್ನದು ನಾಡು ನುಡಿಯ ಮೇಲ್ಮೆಗೆ ಜೀವ ತೊರೆದು ದೇಶಕ್ಕೆ ನಾಡು ನುಡಿಯ ಮೇಲ್ಮೆಗೆ ಜೀವ ತೊರೆದು ದೇಶಕ್ಕೆ ಕೀರ್ತಿ ತಂದ ವೀರದಿದ್ದ ಭೂಮಿ ನಿನ್ನದು ವೀರ ಭೂಮಿ ನಿನ್ನದು ಕನ್ನಡವೇ ತಾಯ್ ನುಡಿಯು ಕರುನಾಡು ತಾಯ್ನಾಡು ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ ಅನ್ನಪೂರ್ಣ ಇದೇನಪ್ಪ ಇಷ್ಟು ಬೇಗ ಹೊರಟುಬಿಟ್ಟಿದೀಯಾ ಬ್ಯಾಂಕ್ನಲ್ಲಿ ಸ್ವಲ್ಪ ಅರ್ಜೆಂಟ್ ಆದ ಕೆಲಸವಿದೆ ಅಮ್ಮ ಬೇಗ ಹೋಗ್ಬೇಕಾಗಿದೆ ಸ್ವಲ್ಪ ಇರಪ್ಪ ಕಾಫಿ ತಗೊಂಡು ಬರ್ತೀನಿ ನಮಸ್ಕಾರ ಸರ್ ಓ ಮೋಹನ್ ರಾಮ್ ಬಾರಿಯ ಬಾ ಹ್ಮ್ ಕೂತ ಪರವಾಗಿಲ್ಲ ಅನ್ನಪೂರ್ಣ ಮೋಹನ್ ರಾಮ್ಗೂ ಕಾಫಿ ತಗೊಂಡು ಬಾಮ್ಮ ಏನ್ ಸಮಾಚಾರ ಬೆಳಗ್ಗೆನೆ ಬಂದು ಬಿಟ್ಟಿಯಲ್ಲ ಏನಿಲ್ಲ ಸರ್ ಇವತ್ತು ಬೆಳಿಗ್ಗೆ ಎಂ ಎ ಪರೀಕ್ಷೆ ರಿಸಲ್ಟ್ ಅನೌನ್ಸ್ ಆಯ್ತು ಐ ಸಿ ನಿಮ್ಗೆ ಪಾಸ್ ಆಯ್ತಾನೆ ಏನೋ ಸರ್ ಎಲ್ಲ ನಿಮ್ಮ ಆಶೀರ್ವಾದದಿಂದ ಫಸ್ಟ್ ಕ್ಲಾಸ್ನಲ್ಲೇ ಆಯ್ತು ಭಲೇ ಭಲೇ ಬೆಳಿಗ್ಗೆ ಎದ್ದೇಟಿಗೆ ಮೊದಲನೇ ಸಂತೋಷದ ಸುದ್ದಿ ಅನ್ನಪೂರ್ಣ ಅಲ್ಲಿ ಕೊಡು ಅಮ್ಮ ಥ್ಯಾಂಕ್ ಯು ಕೇಳಿದೆ ಏನು ನಮ್ಮ ಮೋಹನ್ ರಾಮ್ ಎಂ ಎ ಫಸ್ಟ್ ಕ್ಲಾಸ್ ಕಾಫಿ ಆರು ಹೋಗುತ್ತಪ್ಪ ರಿಸಲ್ಟ್ ವಿಷಯ ಮೊದಲು ನಿಮ್ಗೆ ಹೇಳೋಣ ಅಂತ ಬಂದೆ ನಾನು ಬರಲೆ ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಕಾಯ್ತಿರ್ತಾರೆ ಇನ್ನೇನು ನಿನ್ನ ಓದು ಮುಗಿಯಿತು ಮದುವೆಗೇನು ಅಡ್ಡಿ ಇಲ್ವಲ್ಲ ವೆರಿ ಗುಡ್ ಹೋಗಿ ಬಾಪ ಸಾಯಂಕಾಲ ಬರ್ತಿದ್ದಾನೆ ಖಂಡಿತವಾಗಿ ಬರ್ತೀನಿ ಐ ಆಮ್ ಸಾರಿ ಮರ್ತಿದ್ದೆ ಬರ್ತೀನಿ ಸರ್ ಅನ್ನಪೂರ್ಣ ಅಲ್ಲೇನ್ ನೋಡ್ತಾ ಇದ್ದೀಮ ಮೋಹನ್ ರಾಮ್ ಹೊಟ್ಟೋದನಲ್ಲ ಹೋಗಪ್ಪ ನಿನ್ನ ಒಂದು ಮಾತು ಕೇಳಬೇಕು ಅಂತ ತುಂಬಾ ದಿವಸದಿಂದ ಕಾದಿದ್ದೇನಮ್ಮ ನೋಡು ಮೋಹನ್ ರಾಮನ ನೀನು ಒಪ್ಪಿದ್ದಿತಾನೆ ಯಾಕಪ್ಪ ಯಾಕೆಂದ್ರೆ ಏನಮ್ಮ ನಿನ್ನ ಮದುವೆ ಆಗೋನಲ್ಲವೇ ಅವನು ಅದಕ್ಕೆ ನಿನಗೆ ಒಂದು ಲಗ್ನ ಮಾಡಿ ನಿಮ್ಮಿಬ್ಬರ ತಲೆಯ ಮೇಲೆ ನಾಲ್ಕು ಅಕ್ಕಿ ಕಾಳು ಹಾಕಿಬಿಟ್ರೆ ನನ್ನ ಗೃಹಸ್ಥಾಶ್ರಮ ಸಿದ್ಧಿಯಾದಂತೆ ಮುಂದೆ ನಾನು ಹೇಗಿದ್ದರೂ ಎಲ್ಲಿದ್ದರೂ ಚಿಂತೆ ಇಲ್ಲಮ್ಮ ಹಲೋ ಟ್ರಂಕ್ ಕಾಲ್ ಫ್ರಮ್
ಬಾಂಬೆ. ಎಸ್ ಎಸ್ ರಾಮಕೃಷ್ಣಯ್ಯ ಹಿಯರ್. ಎಸ್ ಅಲ್ಲಿ ಯಾರು ಮಾತಾಡೋದು? ಶ್ಯಾಮ್ ಸುಂದರ್. ಎಸ್ ರಾಮಕೃಷ್ಣ ಇನ್ ಪರ್ಸನ್ ಹಿಯರ್. ಹಾ, ವಾಟ್ಸ್ ದ ಮ್ಯಾಟರ್? ಹಾ, ಏನು? ರಿಲ್ಯಾಕ್ಸ್ ಫಾರ್ ದ ಗೋಲ್ಡ್ ಬಾರ್ ಸೀಸ್ಡ್, ಶಿಪ್ ಕಾನ್ಫಿಸ್ಕೇಟೆಡ್. ಸುಂದರ್ ತರ್ತಾ ಇದ್ದ ಹಡಗನ್ನ ಹಿಡಿದ್ಬಿಟ್ರೆ. ಅಯ್ಯೋ ದೇವರೇ! ರಾಮಕೃಷ್ಣನವರೇ, ರಾಮಕೃಷ್ಣನವರೇ. ರಾಮಕೃಷ್ಣನವರೇ, ರಾಮಕೃಷ್ಣ, ರಾಮಕೃಷ್ಣನವರೇ. ಶಿವಶಂಕರ್ ಸರ್, ಮಾಡಬಾರ್ದು ಮಾಡಿದ ಅಂದ್ಬಿಡು. ಹೋದ ರಂಗಯ್ಯ, ಬಾಲಕ್ಕನ ಸ್ವಲ್ಪ ಹೊರಗಡೆ. ಸರಿ ಸರ್. ರಾಮಕೃಷ್ಣಯ್ಯನವರೇ, ಬಹಳ ದಿವಸದಿಂದ ನಿಮ್ಮ ವಿಷಯದಲ್ಲಿ ನನಗೆ ಅನುಮಾನ ಇದ್ದೇ ಇತ್ತು. ಆದರೆ ಬ್ಯಾಂಕಿಗೆ ಸೇರಿದ ಇಷ್ಟೊಂದು ಹಣಕ್ಕೆ ನೀವು ಕೈ ಹಾಕೋ ಸಾಹಸ ಮಾಡ್ತೀರಿ ಅಂತ ನಾನು ಅನ್ಕೊಂಡಿರಲಿಲ್ಲ. ತಪ್ಪು ಮಾಡಿಬಿಟ್ಟೆ ಶಿವಶಂಕರ್, ತಪ್ಪು ಮಾಡಿಬಿಟ್ಟೆ. ಮುಂದೆ ನನ್ನ ಗತಿ? ಗತಿ ಇನ್ನೇನು? 3 ಲಕ್ಷ ರೂಪಾಯಿನ ಸಕಾಲದಲ್ಲಿ ಭರ್ತಿ ಮಾಡದೆ ಹೋಯ್ತು ಅಂತಂದ್ರೆ ಪೊಲೀಸು, ಕೋರ್ಟು. ಸರ್ ಶಿವಶಂಕರ್, ನೀವು ದಯಾಳುಗಳು. ಈ ಬ್ಯಾಂಕ್ನಲ್ಲಿ ನಿಮ್ಮದೇ 6 ಲಕ್ಷ ರೂಪಾಯಿ ಸೇರಿಸಿದೆ. ನೀವು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಈ ಆಪತ್ಕಾಲದಲ್ಲಿ ನಿಮಗೆ ಸಹಾಯ ಮಾಡಿದರೆ ಆಮೇಲೆ ನನ್ನ ಮನೆ, ಮಠ, ಆಸ್ತಿ ಪಾಸ್ತಿ ಎಲ್ಲ ಮಾರಿ ನಿಮ್ಮ ದುಡ್ಡು ಕೊಟ್ಬಿಡ್ತೇನೆ. ಪ್ಲೀಸ್ ಶಿವಶಂಕರ್, ಈ ಸಮಯದಲ್ಲಿ ನನ್ನ ಮಾನ ಕಾಪಾಡಿ ಪ್ಲೀಸ್. ಪ್ಲೀಸ್. ಸಹಾಯ ಮಾಡೋದಕ್ಕೆ ಯಾವ ಅಭ್ಯಂತರೂ ಇಲ್ಲ ರಾಮಕೃಷ್ಣಯ್ಯನವರೇ. ಆದರೆ ನೀವು ಹೇಳಿ, ನಾನೇನು ಮಾಡಬೇಕು ಹೇಳಿ. ಏನಿಲ್ಲ, ನಿಮ್ಮಿಂದ ನನಗೊಂದು ಸಹಾಯ ಬೇಕಷ್ಟೆ. ನನ್ನಿಂದ ಸಹಾಯನೇ? ಹೌದು ಶಿವಶಂಕರ್. ತಮಗೆ 7 ವರ್ಷಗಳಿಂದ ಕತ್ತಲಾಗಿರುವ ನನ್ನ ಮನೆಯನ್ನು ಮನಸ್ಸನ್ನು ಬೆಳಗಿಸಿ ಪುಣ್ಯ ಕಟ್ಕೊಂಡ್ರೆ ಈ ಜನ್ಮ ಇರೋ ಶಿವಶಂಕರ್. ಹೌದು ರಾಮಕೃಷ್ಣಯ್ಯನವರು, ಆ ದಿವಸ ನಿಮ್ಮ ಮನೆಗೆ ಬಂದು ನಿಮ್ಮ ಮಗಳನ್ನ ನೋಡ್ದಾರಭ್ಯ, ಅವಳೇ ನನ್ನ ಮನೆ ಮಂಗಳದೇವಿ ಆಗೋಕೆ ತಕ್ಕವಳು ಅಂತ ಅನಿಸ್ತು. ನಿಮಗೆ ಈ ವಿಷಯ ಹೇಳಬೇಕು ಅಂತ ಬಹಳ ದಿವಸದಿಂದ ಕಾದೆ, ಆದರೆ ಅವಕಾಶವೇ ಸಿಗಲಿಲ್ಲ. ರಾಮಕೃಷ್ಣಯ್ಯನವರೇ, ನೀವು ದೊಡ್ಡ ಮನಸ್ಸು ಮಾಡಿ ನನ್ನ ಮನೆ ಬೆಳಕು ಮಾಡಿ ನನ್ನ ವಂಶ ಉದ್ಧಾರ ಮಾಡಿ ಸ್ವಾಮಿ. ಸಾಧ್ಯವಿಲ್ಲ ಶಿವಶಂಕರ್, ಅದು ಮಾತ್ರ ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ನನಗೆ 2ನೇ ಮದುವೆ ಅಂತಲೇ. ದಯವಿಟ್ಟು ಆ ಮಾತು ಮರ್ತು ಬಿಡಿ ಪ್ಲೀಸ್. ಇದು ನಿಮ್ಮ ಕಡೆ ತೀರ್ಮಾನ ತಾನೇ? ಹೌದು. ದರ್ಸೋಲ್ರೆ, ನನಗೆ ತಾನೇ ನಿಮ್ಗಿಂತ ದಾರಿ ಮೀರಿ ಸಹಾಯ ಮಾಡಬೇಕು ಅನ್ನೋ ಅಗತ್ಯವಾದರೂ ಏನಿದೆ? ಬರ್ತೀನಿ. ಅನ್ನಪೂರ್ಣ, ಲಾಭದ ಆಸೆಯಿಂದ ಬ್ಯಾಂಕಿನ ಹಣ ತೆಗೆದು ಸ್ವಂತ ವ್ಯಾಪಾರ ಮಾಡ್ತಿದ್ದೆ. ದುರದೃಷ್ಟವಶಾತ್ ಈಗ ಅಸಲಿಗೆ ಮೋಸವಾಗಿ ಹೋಯ್ದ. ಇದಕ್ಕಾಗಿ ಇಷ್ಟ ಆತಂಕ? ಹಣ ತಿರುಗಿ ಕೊಟ್ಬಿಟ್ಟು ಆಯ್ತಪ್ಪ. ಅಪ್ಪ, ನಮ್ ಜಮೀನು, ಒಡವೆ, ಈ ಮನೆ ಇದೆಲ್ಲ ಇಂಥ ಸಮಯಕ್ಕಲ್ಲದು ಯಾಕಪ್ಪ? ಇದನ್ನೆಲ್ಲ ಮಾರಿ. ಅದಾಗ ಮಾತು ತಾಯಿ, ನಮ್ಮ ಆಸ್ತಿನೆಲ್ಲ ಮಾರಿದರೂ 1 ಲಕ್ಷ ಬರೋದಿಲ್ಲ, ಮಿಕ್ಕ 2 ಲಕ್ಷಕ್ಕೆ ಎಲ್ಲೂ ಹೋಗಲಿ. ಇಷ್ಟು ದೊಡ್ಡ ಬ್ಯಾಂಕಿನ ಮ್ಯಾನೇಜಿಂಗ್ ಡೈರೆಕ್ಟರ್ ನೀನು, ಈ ಸಮಯದಲ್ಲಿ ನಿನಗೆ ಸಹಾಯ ಮಾಡುವಂಥವ್ರು ಯಾರೂ ಇಲ್ವೇನಪ್ಪ? ನನಗೆ ಗುರುತಿರುವ ಲಕ್ಷಾಧೀಶ್ವರ ಶಿವಶಂಕರ್ ಒಬ್ಬರೇ. ಆದರೆ ಆದರೆ ಆದ್ರೇನಪ್ಪ, ನಿನಗೆ ಸಂಕೋಚವಾದ್ರೆ ನಾನೇ ಹೋಗಿ ಅವ್ರ ಕಾಲಿಗೆ ಬಿದ್ದಾದ್ರೂ ಸಹಾಯ ಮಾಡಿ ಅಂತ ಅಂಗಲಾಚಿ ಬೇಡಿ ಒಪ್ಸ್ಕೊಂಡು ಬರ್ತೀನಪ್ಪ. ಬೇಡ ಅನ್ನಪೂರ್ಣ, ಬೇಡ. ಯಾಕಪ್ಪ? ನಾನು ಆಗಲೇ ಅವ್ರ ಕಾಲಿಗೆ ಬಿದ್ದು ಬೇಡಿಕೊಂಡ. ಆಯ್ತಮ್ಮ, ನಿನಗಾಗಲ್ಲ ಅಂತ ಹೇಳಿರ್ಬಹುದು, ಆದ್ರೆ ಹೆಂಗಸು ನಾನು ಹೋಗಿ ಕೈ ನೀಡಿದ್ರೆ? ಅಯ್ಯೋ ಬೇಡ ತಾಯೇ, ಬೇಡ. ಅವರ ಸಹಾಯ ಪಡಿಬೇಕಾದ್ರೆ ಪಡಿಬೇಕಾದ್ರೆ ಹೇಳಪ್ಪ ಹೇಳು. ಸಾಯೋವರೆಗೂ ಅವ್ರ ಮನೆ ಕಸ ಗುಡಿಸ್ಕೊಂಡ್ ಬೇಕಾದ್ರೆ ಇರ್ತೀನಿ, ಹೇಳಪ್ಪ. ಅಯ್ಯೋ ಅಷ್ಟೇ ಅಲ್ಲ ತಾಯಿ, ಅವರಿಗೆ ಮದುವೆ ಮಾಡಿಕೊಡ್ಬೇಕಂತ. ಅದಕ್ಕೆ ನೀನೇನ್ ಹೇಳ್ದೆಪ್ಪ? ನಾನ ಎಂದೆಂದಿಗೂ ಸಾಧ್ಯವಿಲ್ಲ ಅಂತ ಹೇಳಿ ಬಂದು ಬಿಟ್ಟೆ. ಲಾಯರ್ ಶಿವಶಂಕರ್ಗೆ ಈಗಲೇ ಫೋನ್ ಮಾಡಿ ನಾನು ಈ ಮದುವೆಗೆ ಒಪ್ಪಿದ್ದೀನಿ ಅಂತ ಹೇಳ್ಬಿಡಪ್ಪ. ಅನ್ನಪೂರ್ಣ ಬೇಡ ಅಮ್ಮ, ಬೇಡ. ನನ್ನ ಕೈಯಾರ ನಿನ್ನ 2ನೇ ಮದುವೆ ಕೊಡೋಕೆ ನಾನು ಎಂದಿಗೂ ಒಪ್ಪೋದಿಲ್ಲ ಅಮ್ಮ. ಅಪ್ಪ
ನಾನೇ ಸಂತೋಷವಾಗಿ ಒಪ್ಪಿಗೆ ಕೊಡ್ತಿರುವಾಗ ನೀನ್ಯಾಕಪ್ಪ ಹಿಂತೆಗಿತಿ? ಸಾಧ್ಯವಿಲ್ಲ ತಾಯಿ, ನನಗೋಸ್ಕರ ನಿನ್ನ ಬಾಳು ಹಾಳು ಮಾಡೋಕ್ಕೆ ನಾನು ಖಂಡಿತ ಒಪ್ಪಲ್ಲಪ್ಪ. ಅನ್ನಪೂರ್ಣ, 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 ಅನ್ನಪೂರ್ಣ. ಹಲೋ, ಲಾಯರ್ ಇದ್ದಾರೆ? ನಾನೇ ಶಿವಶಂಕರ್ ಮಾತಾಡ್ತಿರೋದು. ನೀವೇನೆ? ಸ್ವಲ್ಪ ಇರಿ, ಅಪ್ಪನ ಮಾತ್ರ ಮಾತಾಡ್ಬೇಕಂತೆ. ನನ್ನ ಮಗಳು ಅನ್ನಪೂರ್ಣನ್ನ ನಿಮಗೆ ಮದುವೆ ಮಾಡಿಕೊಡಿ. ಅವರು ತುಂಬಾ ವರಿ ಮಾಡ್ಕೊಂಡಿದ್ರಿಂದ ಹಠಾತ್ ಆಗಿ ಅವರಿಗೆ ಪಾರ್ಶ್ವವಾಯು ಬಂದಿದೆ. ಅವರ ಮನಸ್ಸಿಗೆ ನೋವಾಗುವಂತ ಯಾವ ಮಾತನ್ನು ಆಡಬೇಡಿ. ಸರಿ ಡಾಕ್ಟರ್, ನಾನು ಪುನಃ ಸಾಯಂಕಾಲ ಬರ್ತೇನೆ. ಅನ್ನಪೂರ್ಣ, ಪರಿಸ್ಥಿತಿ ತಿಳ್ಕೊಳ್ಳದೆ ಕೇವಲ ಸ್ವಾರ್ಥದಿಂದ ಕುರುಡನಾಗಿ ನಾನು ಆಡಿದ ಒಂದು ಮಾತಿನಿಂದ ನಿಮ್ಮ ತಂದೆಗೆ ಇಂತಹ ಆಪತ್ತು ಬರುತ್ತೆ ಅಂತ ನಾನು ಖಂಡಿತ ತಿಳ್ಕೊಂಡಿರಲಿಲ್ಲ. ಅನ್ನಪೂರ್ಣ, ನಿಮ್ಮ ತಂದೆ ಈ ಶೋಚನೀಯ ಸ್ಥಿತಿಗೂ ನಿನ್ನ ಕಣ್ಣೀರಿಗೂ ಕಾರಣ ಆಗಿರೋ ಈ ಪಾಪಿನ ಕ್ಷಮಿಸ್ತೀಯ? ಅಂಥ ದೊಡ್ಡ ಮಾತು ಯಾಕೆ ಆಡ್ತೀರಿ? ಅನಿರೀಕ್ಷಿತವಾಗಿ ನಡೆದ ಅಸಂಗತವಿದು. ನನ್ನ ತಂದೆ ಭವಿಷ್ಯ, ಅವರ ಮಾನ ಮರ್ಯಾದೆ ವಿಷಯ ಈಗ ನನ್ನ ಮನಸ್ಸನ್ನು ವಹಿಸ್ತಿರೋದು. ನಿಮ್ಮ ತಂದೆ ಬ್ಯಾಂಕಿಗೆ ಕಟ್ಟಬೇಕಾದ ಹಣನ ನಾನು ಇವತ್ತೇ ಕಟ್ಟಿಬಿಡ್ತೀನಿ. ಮತ್ತೆ ಅವರ ಮೊದಲಂತಾಗೋದಕ್ಕೆ 8,000 ರೂಪಾಯಿ ಖರ್ಚಾದ್ರೂ ಚಿಂತೆ ಇಲ್ಲ, ನಾನು ಕೊಡ್ತೀನಿ, ಒಳ್ಳೆ ಚಿಕಿತ್ಸೆಗೆ ಏರ್ಪಾಡು ಮಾಡು. 100 ಜನ್ಮ ಎತ್ತಿ ನಿಮ್ಮ ಪಾದ ತೊಳೆದ್ರು, ನಿಮ್ಮ ಈ ಉಪಕಾರದ್ರು ನಾನು ತೀರ್ಸೋಕೆ ಸಾಧ್ಯವಿಲ್ಲ. ನೀವೆಷ್ಟು ದಯಾಳುಗಳು! ಕಾಲ ಮೀರದ ಮೇಲೆ ಬಂದ ಈ ದಯೆ ಸಹೃದಯದು ಅಂತ ಅನ್ನಿಸ್ಕೊಡೋದು. ಅನ್ನಪೂರ್ಣ, ಮೊದಲು ನೀನು ಕಣ್ಣೀರು ಒರೆಸು, ಅದನ್ನು ಮಾತ್ರ ನಾನು ನೋಡ್ಲಾ. ಕೊನೆಯದಾಗಿ ಒಂದು ಮಾತು, ನಾನ್ ನಿನಗೆ ಮಾಡ್ತಿರೋ ಸಹಾಯಕ್ಕಾಗಿ ದೇವರಾಣಿಗೂ ನಿನ್ನಿಂದ ಯಾವ ಪ್ರತಿಫಲನೂ ಅಪೇಕ್ಷೆ ಮಾಡ್ತಿಲ್ಲ. ನೀನು ನಿನ್ನ ಮನಸ್ಸಿಗೆ ಮೆಚ್ಚಿಗೆ ಅದನ್ನು ಮದುವೆಯಾಗಿ ಸುಖವಾಗಿರು, ಅಷ್ಟೇ ನನಗೆ ಬೇಕಾದ. ನಾನು ಬರ್ತೀನಿ. ಇಲ್ಲಿ ನೋಡಿ, ನಂದೊಂದು ಮಾತನಾಡಿಸ್ಕೊಡ್ತೀರಾ? ಹೇಳು ಅನ್ನಪೂರ್ಣ, ಹೇಳು. ನಿಮ್ಮಂತ ಧರ್ಮಾತ್ಮರ ಕೈ ಹಿಡಿಯೋ ಭಾಗ್ಯನ ನನಗೆ ಕರುಣಿಸ್ತೀರಾ? ನಾನೇನಾದ್ರೂ ಕನಸು ಕಾಣ್ತಾ ಇದ್ದೀನೋ? ಹಣವಿರುವವರು ಸಹಸ್ರವಿರಬಹುದು, ಆದರೆ ಗುಣವುಳ್ಳವರು ಅತಿ ವಿರಳ. ನೀವು ನಮಗೆ ಮಾಡಲಿರೋ ಈ ಮಹದುಪಕಾರಕ್ಕೆ ಕಿಂಚಿತ್ತಾದರೂ ನಿಮ್ಮ ಮನಸ್ಸು ಸಂತೋಷಪಡಿಸ್ತಿದ್ರೆ ದೈವದ್ರೋಹವಾಗುತ್ತೆ. ಅದಕ್ಕಾಗಿ ಅನ್ನಪೂರ್ಣ, ನಾನೆಂಥ ಭಾಗ್ಯವಂತ, ನಿನ್ನಂಥ ಮಂಗಳದೇವಿ ನನ್ನ ಮನೆ ಬೆಳಗಕ್ಕೆ ಬರೋದು ನನ್ನ ಮಹಾಭಾಗ್ಯ, ನಿಜವಾಗಿಯೂ ಮಹಾಭಾಗ್ಯ. ಒಬ್ಬ ಮನುಷ್ಯನೇ ಬಲಿ ತಗೊಂಡು ಬಿಟ್ಟಿಯನೋ? ಅಲ್ಲಯ್ಯ, ನಾನು ಕೊಲ್ಲಿಲ್ಲ ಸಾರ್, ನಾನು ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಅವನೇ ಬಂದು ಬಂದು ಕಾಸ್ಕೊಂಡು ಗುಂಡು ಹಾರಿಸ್ಕೊಂಡು ಸತ್ತು ಬಿಟ್ಟ ಸಾರ್. ನೋಡಿ ಬಿದ್ದಿದ್ದಾನೆ, ನೀನೇ ಕೇಳಿ ಸರ್, ಕೇಳಿ. ಕತ್ತೆ ಕೊಡ್ತಾ ಇದೀಯ ನನ್ನ ಹತ್ರ? ಪೊಲೀಸ್ ನೋರ್ ಕೈ ನಾಲ್ಕು ಬೆಲ್ಟ್ ನ ತಿರುಗಿಸಿದ್ರೆ ನಿನ್ ಬುದ್ಧಿ ಬರುತ್ತೆ ತಾಳು. ಕಾಪಾಡಿ ಸರ್, ಕರುಣೆ ತೋರಿಸಿ ಸರ್,
ಕಿ ಶಿಕಾರಿಗೆ ಅಂತ ಬಂದೆ, ಹೀಗಾಗ್ಬಿಡ್ತು ಸರ್. ತುಂಬಾ ಒಳ್ಳೆಯವನು ಸರ್. ಬೇಕಾದ್ರೆ ನಿಮ್ಮ ಮಾವನ್ ಕೇಳಿ ಸರ್. ಯಾವನು ನಿಮ್ಮ ಮಾವ ಸರ್ಕಟಾಲು? ಏ ಸರ್, ನಮ್ಮ ಮಾವನ್ ಮಾತ್ರ ಹೀಗೆಲ್ಲ ಏಕೆ ವಚನದಲ್ಲಿ ಅನ್ಬೇಡಿ ಸರ್. ತುಂಬಾ ಕೋಪ ಬರುತ್ತೆ. ತುಂಬಾ ದುಡ್ಡು ಲಾಯರು ಸರ್. ಅವ್ರ ಹೆಸರು ಶಿವಶಂಕರ್ ಅಂತ ಸರ್. ನಾನು ಅವ್ರ ಅಕ್ಕನ ಮಗ ಸರ್. ನನ್ನ ಹೆಸರು ಕಾಕಿ ಅಂತ ಸರ್. ಐಸಿ, ಹಾಗಾದ್ರೆ ನೀನ್ ತುಂಬಾ ಹಣವಂತರ ಮನೆ ಹುಡುಗಾನು. ಹೌದು ಸರ್. ಅಯ್ಯೋ ಪಾಪ ಪಾಪ. ನೋಡಿ ಸರ್, ನಮ್ಮ ಮಾವ ತುಂಬಾ ದೊಡ್ಡ ಸಾವುಕಾರರು ಸರ್. ಅವ್ರು ಯಾವ ಬ್ಯಾಂಕ್ ಅಲ್ಲಿ ಎಷ್ಟೆಷ್ಟು ಹಣ ಇಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ನನ್ ಸಮಯ ಸಾಲ. ನಾನ್ ನನ್ನ ಖರ್ಚಿಗೋಸ್ಕರ ಎಷ್ಟು ಹಣ ಕಬ್ಬಿಣದ ಪೆಟ್ಟಿಗೆ ತೆಗಿತೀನಿ ಅಂತ ತಿಳ್ಕೊಳಕ್ಕೆ ಅವ್ರ ಸಮಯ ಸಾಲ. ಕಾಶಿ, ಹಣವಂತರ ಮನೆ ಹುಡುಗ ಅನ್ನೋ ಸೊಕ್ಕನಲ್ಲಿ ಅನ್ಯಾಯವಾಗಿ ಆ ಬಡಪಾಯಿನ ಕೊಲೆ ಮಾಡಿಬಿಟ್ಟಿಯಲ್ಲ. ಸರ್, ಅದೊಂದು ಮಾತು ಮಾತ್ರ ಹೇಳ್ಬೇಡಿ ಸರ್. ಆಲ್ ರೈಟ್, ನಾನ್ ಬಚಾವ್ ಮಾಡ್ತೀನಿ, ಹೆದರ್ಬೇಡ. ನಾ ಹೇಳ್ದಾಗ ಕೇಳ್ತೀಯೋ? ಓಯೇ, ನನಗ ಹಣ ಗಿಣ ಬೇಕು ಅಂದ್ರೆ ಓಯೇ ನಿಜ ತಾನೇ? ಓಯೇ ಆಶೆ, ಸಾವಿನ ವಾಸನೆ ಪಡೆದು ಪೊಲೀಸ್ನವ್ರು ಬಂದೇ ಬಿಟ್ರು. ಸರ್ ಪ್ಲೀಸ್, ಒಂದು ಸಾರಿ, ಇದೊಂದು ಸಾರಿ ಈ ಕೊಲೆ ನೀವೇ ಮಾಡಿದೆ ಅಂತ ಒಪ್ಕೊಂಡ್ಬಿಡಿ ಸರ್. ಬೇಕಾದ್ರೆ ನಾನು ಸಾಯೋವರೆಗೂ ನಿಮ್ಗೆ ಗುಲಾಮನಾಗಿರ್ತೀನಿ ಸರ್. ಶಟ್ ಅಪ್. ನಮಸ್ಕಾರ ಸರ್. ಹಾ ಇರ್ಲಿ. ಜೈಲಿನಿಂದ ಯಾವಾಗ ಬಂದ ಕೈಲಾಸ? ಎರಡು ತಿಂಗಳಾಯ್ತು ಸರ್. ತಿರುವರು ಇಲ್ಲೇ ತರ ಇರೋದು? ಹೌದು ಸರ್. ಈ ಪಕ್ಕದಲ್ಲಿ ಹೀಗೆ ಸುತ್ಕೊಂಡು ಹೋಯ್ತು ಅಂದ್ರೆ ಒಂದು ಮೈಲಿ ದೂರದಲ್ಲಿ ಆರೂರು, ಅಲ್ಲಿಂದ ಅರ್ಧ ಮೈಲಿ ದೂರದಲ್ಲಿ ಸೀರು. ಇನ್ನು ಮೇಲಾದ್ರೂ ಬುದ್ಧಿವಂತನಾಗಿರು, ಬಾಲಾಗಿಲ್ಲ ಆಡ್ಸದೆ. ಅಡೇ ಬಲೆ ಬಲೆ, ಪರವಾಗಿಲ್ಲ, ಒಳ್ಳೆ ಚಾಲಕ್ಕಿಂತ ಅವನು ಪಾಡಾಕ್ಬಿಟ್ಟಲ್ಲ. ಬೇಸ್ ಬೇಸ್ ಬೇಸ್. ಆಶೆ ಅಡೇ ಎಲ್ಲಿಗೆ? ನಾನು ಮನಃಪೂರ್ವಕವಾಗಿ ಸಂತೋಷವಾಗಿ ಅವ್ರ ಕೈ ಹಿಡಿತಿದ್ದೀನಪ್ಪ. ನಿಜವಾಗ್ಲೂ ಅವ್ರು ತುಂಬಾ ಒಳ್ಳೆಯವರಪ್ಪ. ಅಪ್ಪ ಅಪ್ಪ, ಸಮಾಧಾನದಿಂದ ಆಶೀರ್ವಾದ ಮಾಡಪ್ಪ. ನೋಡಮ್ಮ, ನಿಮ್ ನೋಡಿದ್ರೆ ನಮ್ಮ ಮಾವ ಕೋಪ ಮಾಡ್ಕೋತಾನಪ್ಪ. ಕೋಪ ಮಾಡ್ಕೊಂಡ್ರೆ ಕೇಳೋನು ಯಾವನು? ಅದಿಲ್ಲ, ಯಾಕ್ ಬಂದೆ? ಜೇಬ್ ಖಾಲಿ, ದುಡ್ಡು ಬೇಕು. ದುಡ್ಡು ನಾನೆಲ್ಲಿಂದ ತರ್ಲಿ? ಎಲ್ಲಿಂದ ತರ್ಲಿ? ನಿಮ್ ಮಾವನ್ ತಲೆ ಹೊಡೆ ತಂದು ಕೊಡು. ಅಯ್ಯಯ್ಯೋ, ಈಗ ಆಗಲ್ಲಪ್ಪ. ಆಗಲ್ವೇ? ಆಗಲ್ವೇ? ಆಗಲ್ಲ. ಓಲಿ ನೀನಿರೋ ಕಡೆ ನಾ ತಂದು ಕೊಡ್ತೀನಿ ಹೋಗಪ್ಪ. ವಂಚನೆ, ಅನ್ನಪೂರ್ಣೆ ಬಾಳು ನನ್ನ ಸಂತೋಷನ ಸುಟ್ಟು ಬೋಧಿ ಮಾಡ್ಬಿಟ್ರಿ. ಅವಳನ್ನ ಮದುವೆ ಆಗ್ಬೇಕಾದ್ರು ನಾನು ಇದೇ ಮುಹೂರ್ತದಲ್ಲಿ ನಮ್ಮಿಬ್ಬರ ಬಾಳು ವೈಭವದಿಂದ ಆರಂಭ ಆಗ್ಬೇಕಾಗಿತ್ತು. ಆದ್ರೆ ನಿಮ್ಮ ಹಣದ ಹೊಚ್ಚಿಗೆ ಅನ್ನಪೂರ್ಣೆ ಬರೀ ಕೊಟ್ಬಿಟ್ರಲ್ಲ, ನಿಮ್ಗೆ ಹೇಗೆ ಮನಸ್ಬಿಡ್ತು? ಇದ್ರಿಗೆ ಚೆನ್ನಾಗಿ ಮೇಲೆ ಹೇಳಕ್ ನೋಡ್ತೀರಾ? ಇನ್ಮೇಲೆ ಮೇಲೆ ಹೇಳೋ ಸಾಧ್ಯವೇ ಇಲ್ಲ. ಈಗ ನೀವು ಅನುಭವಿಸ್ತಾ ಇರೋದಲ್ಲ, ನಿಮ್ಮ ಸ್ವಯಾರ್ಜಿತ ಕರ್ಮ ಫಲ ಅನುಭವಿಸಿ. ಆದ್ರೆ ನೀವು ಮಾತ್ರ ಈಗಲೇ ಸಾಯೋದಿಲ್ಲ. ನೀವು ಮಾಡಿದ ದ್ರೋಹಕ್ಕೆಲ್ಲ ಪ್ರಾಯಶ್ಚಿತ್ತ ಚಿತ್ರವೇ ಅನುಭವಿಸಲೇಬೇಕು. ಅನುಭವಿಸಿ ಅನುಭವಿಸಿ ಅನುಭವಿಸಿ.
ನಿನ್ನೆ ಕಣೋ ಕೇಳ್ತಾ ಇರೋದು ಬೆಪ್ಪೆ ಮೊನ್ನೆ ಒಳ್ಳೆ ಮೊಂಬತ್ತಿ ಬೊಂಬೆ ಹಾಗೆ ನಿಂತು ನೋಡ್ತಾ ಇದೆಯಲ್ಲ ಯಾಕೋ ಮತ್ತೆ ಇವರು ಅವರೇ ನಾನು ಹೇಳ್ತೀನಲ್ಲ ಆಶಾದೇವಿ ನಮ್ಮ ಅಕ್ಕನ ಮಗಳು ಸಾಕ್ಷಾತ್ ನಾಟ್ಯ ಸರಸ್ವತಿ ಹೌದು ಅವ್ರು ಸುಮ್ಮನೆ ನಿಂತ್ಕೊಂಡಿದ್ರು ಒಳ್ಳೆ ಮೇಲ್ಕೆ ಡಾನ್ಸ್ ಮಾಡಿದಾಗ ನನ್ನ ಕಣ್ಣಿಗೆ ಕಾಣ್ತಾ ಇದೆ ಮಾವ ಯಾರಿವರು ಇವನು ಲಾಯರ್ ಶಿವಶಂಕರ್ ಇದಾರಲ್ಲ ಅವ್ರ ಸ್ವಂತಕ್ಕನ ಸ್ವಂತ ಮಗ ಮಿಸ್ ಆಶಾದೇವಿ ಅಲ್ಲ ಕುರಿ ಅವಳು ಮಿಸ್ಸಸ್ ಅಲ್ಲೋ ಮಿಸ್ಸು ಇನ್ನು ಮದುವೆ ಮಾಡ್ಕೊಂಡಿಲ್ಲ ತುಂಬಾ ಒಳ್ಳೆ ಕೆಲಸ ಮಾಡ್ಬಿಟ್ರು ವೆರಿ ಗುಡ್ ವೆರಿ ಗುಡ್ ಮಿಸ್ ಆಶಾದೇವಿ ನನ್ನ ಹೆಸರು ಮಿಸ್ ಕಾಶಿ ಮಿಸ್ಟರ್ ಕಾಶಿ ವಿಶ್ವೇಶ್ವರ ಕುಮಾರ್ ತಾರತಮ್ಯ ಅಂತ ಎಷ್ಟು ದೊಡ್ಡ ಹೆಸರು ತೋಟ ಮೂರ್ ಮೊಳ ಆದ್ರೆ ಕಾಯ ಆರು ಮೊಳ ಅಂತಾರಲ್ಲ ಹಾಗೆ ನನಗೆ ಡ್ಯಾನ್ಸ್ ಅಂದ್ರೆ ಪ್ರಾಣ ಬಿಡೋ ಹುಚ್ಚು ಅದಕ್ಕೆ ನಿನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಪ್ರಾಣ ಬಿಡೋದಾದ್ರೆ ಬೇಗ ಬಿಡ್ಲಿ ಅಂತ ತುಂಬಾ ಸಂತೋಷ ಕೂತ್ಕೊಳ್ಳಿ ಕಾಶಿ ಓ ಕೈಲಾಸ್ ಏನಮ್ಮ ನಿಂತೆ ಬಿಟ್ಟೆ ಕೂತ್ಕೋಯ್ಯಾಗಿಲ್ಲ ಕೂತ್ಕೋ ಏನು ಅಣ್ಣ ಇಷ್ಟು ಬೇಗ ನನ್ನ ಊಟು ಮಾಡಿಬಿಟ್ಟೆ ನನ್ನ ಮನೇಲಿ ನನಗೆ ಉಪಚಾರ ಮಾಡ್ತೀಯ ಮತ್ತೆ ನಿಮ್ಮ ಅಕ್ಕನ ಮನೆ ಅಂದೆ ಹೌದಾ ಅವಳು ನೆಗದು ಬಿದ್ದ ಮೇಲೆ ನಾನೇ ಯಜಮಾನ ಆಗ್ಬಿಟ್ಟೆ ಈ ಮನೆಗೆ ನಮ್ಮ ಆಶಾ ಅವಳ ಡ್ಯಾನ್ಸ್ ಕ್ಲಾಸ್ ನಡೆಸಿ ಕೈ ತುಂಬಾ ಸಂಪಾದನೆ ಮಾಡ್ತಾಳೆ ಅದೆಲ್ಲ ಖರ್ಚಾಗೋಕೆ ನಾ ಸಹಾಯ ಮಾಡ್ತೀನಿ ಅರ್ಥ ಆಯ್ತೇನಪ್ಪ ಆಯ್ತಾಯ್ತು ಒಳ್ಳೆ ಹೆಲ್ಪಿಂಗ್ ನೇಚರ್ ಕಣಯ್ಯ ನಿಂದು ಮಿಸ್ಟರ್ ಕಾಶಿ ಮೊದ್ಲು ಕಾಫಿ ಕುಡೀರಿ ಆಮೇಲೆ ನನ್ನ ಮುಖ ನೋಡಿರಂತೆ ಏನಿಲ್ಲ ಏನಿಲ್ಲ ಕೂಲ್ ಆಗಿರೋ ನಿಮ್ ಚಂದ್ರನಂತ ಮಖ ನೋಡ್ತಿದ್ರು ಕಾಫಿ ಕಾವ್ ಆರ್ಲಿಲ್ವಲ್ಲ ಅಂತ ಪರವಾಗಿಲ್ವೆ ಒಳ್ಳೆ ಕವಿಗಳು ಮಾತಾಡ್ದಾಗ ಮಾತಾಡ್ತಿರಲ್ಲ ನಿಮ್ಮ ನೋಡ್ತಾ ಇದ್ರೆ ಕಾವ್ಯ ಧಾರೆ ಹರಿತಾ ಇದೆ ಕಣೋ ನಿನ್ನ ಜಡಿ ಮಣ್ಣನ್ ತಲೆಲೆ ಕುಡ್ದೇಳ ಕಾಫಿನ ಅನ್ನಪೂರ್ಣ ನಿಮ್ಮೇ ಅನ್ನಪೂರ್ಣ ನಿಮ್ಮಿದ್ದಾರೆ ಅನ್ನಪೂರ್ಣ ನೀನು ಹೀಗೆ 24 ಗಂಟೆನು ಉಳಿತಾ ಇದ್ರೆ ನಿಮ್ಮ ತಂದೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ತಿಳ್ಕೊಂಡ್ಯ ಖಂಡಿತವಾಗೂ ಇಲ್ಲ ನೀ ಸಂತೋಷದಿಂದ ನಗ್ನಗ್ತಾ ಇದ್ರೇನೆ ಅವ್ರ ಆತ್ಮಕ್ಕೆ ತೃಪ್ತಿ ಆಗೋದು ಅನ್ನಪೂರ್ಣ ನೀನೀಗ ಹೇಳ್ತಾ ಇದ್ರೆ ನನ್ಗೆ ಯಾವ ಕೆಲಸ ಮಾಡೋದಕ್ಕೆ ಉತ್ಸಾಹನೇ ಬರೋಲ್ಲ ಏನು ಒಂದ್ಸಲ ನಾವು ದಯವಿಟ್ಟು ನನಗೋಸ್ಕರ ಪ್ಲೀಸ್ ಇದು ಕೈ ಮುಗಿದು ಕೇಳ್ಕೊತೀನಿ ಮೊದ್ಲು ಬಿಡ್ತೀನಿ ಯಾಕೆ ನೀವು ಕೈ ಮುಗಿತೀನಿ ಅಂದ್ರಲ್ಲ ನೀ ನಗು ಆಮೇಲೆ ನಾನು ಬಿಡ್ತು ಅಂತ ಹೇಳ್ತೀನಿ ನಗಲ್ವೋ ನಿನ್ ಕಾಲ್ಗೂ ಬಿಡ್ತೀನಿ ಅವ್ರು ನಗು ಅಯ್ಯೋ ಅಯ್ಯೋ ಏನಕ್ಕೆ ಬಿಟ್ಟೆ ಅಬ್ಬಾ ಈಗ ನನ್ನ ಮನಸ್ಸು ಹಗುರವಾಯ್ತು ಅನ್ನಪೂರ್ಣ ಎಷ್ಟು ಜನ್ಮಗಳ ಪುಣ್ಯನೋ ಏನು ನೀನು ನನ್ನ ಮನೆಗೆ ಗೃಹಲಕ್ಷ್ಮಿಯಾಗಿ ಬಂದಿದ್ದೆ ನೀ ಸದಾಕಾಲ ಹೀಗೆ ನಗ್ನಗ್ತಾ ಇರಬೇಕು ಅಂತ ನನ್ನ ಆಸೆ ಇದೆಲ್ಲ ಏನು ಅಂದ್ರೆ
ನನ್ನ ಅನ್ನಪೂರ್ಣೆಗೆ ಪ್ರೀತಿಯ ಕಿರುಗಾಣಿ ನಾನು ಕೊಟ್ಟೆ. ಇದಾಮೇಲೆ ನೋಡು, ಇದರಲ್ಲಿರೋ ಸೀರೆನ ಉಟ್ಕೊಂಡು ಬೇಗ ಸಿದ್ಧ ಹೋಗ್ಬೇಕು. ಇವತ್ತು ನಿನ್ನ ಜೊತೆ ನಾನು ಸಿನಿಮಾ ನೋಡೋದು. ಬೇಗ ಬೇಗ ಹುತ್ತಬಿಟ್ಟು ನಿನ್ ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲದು. ವಂಡರ್ಫುಲ್, ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಪ್ರತ್ಯಕ್ಷವಾದಾಗಿದೆ ನನಗೆ ಹೊರ ಕೊಡೋದಕ್ಕೆ. ನೀವು ಸುಮ್ ಸುಮ್ನೆ ನಾನು ಹೊಗಳ್ತಾ ಇದ್ರೆ ನಾನು ತುಂಬಾ ನಾಚಿಕೆ ಆಗುತ್ತೆ. ಇದೇನು ಹೊಗಳಿಕೆ ಅಲ್ಲ ಅನ್ನಪೂರ್ಣ, ಕಂಡಿದ್ ಕಂಡಾಗೆ ಹೇಳಿದೆ. ಹೋಗೋಣ. ಓಯಸ್ ಸ್ವಲ್ಪ ಹಣ ಬೇಕಾಗಿತ್ತು ತಗೊಂಡೆ. ಎಷ್ಟು ತಗೊಂಡೆ ಕಾಶಿ? 5,000 ರೂಪಾಯಿ. ಮತ್ತೆ 5,000? ಅಷ್ಟು ಹಣ ನಾವು ಏನ್ ಮಾಡ್ತೀಯೋ? ಮತ್ತೆ ನಾನು ರೇಸ್ಗೆ ಹೋಗಿ ರೇಸ್ ಆಡೋದು ಬೇರೆ ಕಲ್ತೀನಪ್ಪ. ಯಾರು ಕಲಿಸ್ತು ನಿನಗೆ ದುರಭ್ಯಾಸ? ಹಣ ಇಲ್ಲಿ ಕೊಡು. ಆ ಬೆಳೆದ ಹುಡುಗನ ಯಾಕೆ ಹಾಕದ್ರಿ? ಅನ್ನಪೂರ್ಣ, ಅವನ ದೇಹ ಬೆಳೆದಿದೆ ಹೊರತು ಬುದ್ಧಿ ಏನಾದ್ರು ಬೆಳೆದಿದೆಯಾ? ನೋಡು ಕಾಶಿ, ಚಿಕ್ಕ ಹುಡುಗರು ತುಂಬಾ ಹಣ ಕೈಲಿ ಇಟ್ಕೊಂಡ್ರೆ ಕೆಟ್ಟ ಕೆಟ್ಟ ಸ್ನೇಹಿತರೆಲ್ಲ ಸೇರ್ಕೊಂಡು ಹಾಳು ಮಾಡ್ಬಿಡ್ತಾರೆ. ಇನ್ಮೇಲೆ ನಿನ್ ಖರ್ಚಿಗೆ ಅಂತ ಸ್ವಲ್ಪ ಹಣ ಇತ್ತು. ಮುಂದೆ ಫಸ್ಟ್ ಇಂದ ಪ್ರತಿ ತಿಂಗಳು ನಿನಗೆ 200 ರೂಪಾಯಿ ಖರ್ಚಿಗೆ ಜಾಸ್ತಿ ಖರ್ಚು ಮಾಡ್ಕೊಡು. 200 ರೂಪಾಯಿ ಒಂದೇ ತಾರೀಕು ಕೊಡ್ತೀರಾ? ಗೌರ್ಮೆಂಟ್ ಸಂಬಳ ನೋಡು. ಅಯ್ಯೋ ಮುಂಡಲೆ, ಬೇಗ ಅನ್ಕೋಣ. ಗೊತ್ತಾಯ್ತು, ಬಂದ್ಬಿಡ್ತೀನಿ ಅಂದ್ರೆ ಹಾಗೆ ದುಡ್ಡು ತಗೋ ಖರ್ಚಿಗೆ. ಸ್ವಲ್ಪ ಚಿಲ್ರೆ ಹಿಡ್ಕೊಂಡು ಬರಕ್ ಇಷ್ಟ ಹೋಗ್ತೇನೋ? ಚಿಲ್ರೆ ಒಟ್ಟು ತಗೊಂಡ್ ಹಾಕೋರೆ. ಆ ಚಿಲ್ರೆ ತಂದೋ ಇಲ್ಲೋ? ತಂದೆ ಕೊಡು. ಸ್ವಲ್ಪ ಇರಯ್ಯ ಅಂತಂತಂದ್ರೆ ಹೇಳ್ದಾಗೆ ಮನೆಗೆ ಹೋದೆ. ಕಬ್ಬಿಣದ ಪೆಟ್ಟಿಗೆ ಬೀಗ ತೆಗೆದೆ, 5,000 ರೂಪಾಯಿ ತಗೊಂಡೆ, ಮತ್ತೆ ಪುನಃ ಬೀಗ ಹಾಕಿದೆ, ರಾಜ್ ಟಿವಿಯಿಂದ ಹೊರಟೆ. ನಿನ್ನ ಹಾಕತ್ತೆ ಆಮೇಲೆ ಕೂಡ ಇಲ್ಲಿ ತಲಾರತೆ. ಸ್ವಲ್ಪ ಹೇಳೋವರೆಗೂ ಇರಯ್ಯ ಅಂದ್ರೆ ನಾನೇನಂದೆ? ನಾನು ನಡ್ಕೊಂಡ್ ಬರ್ತಿದ್ದಾಗ ನಮ್ಮ ಅತ್ತೆ ಮಾವ ಬಂದು ನೋಡಿಬಿಟ್ಟು ದುಡ್ಡೆಲ್ಲ ಅವರೇ ಈಸ್ಕೊಂಡ್ಬಿಟ್ರು. ಕರೆಕ್ಟ್, ಅವರು ಅದೇ ಹೇಳಿದ್ರು, ಕೈ ತುಂಬಾ ದುಡ್ಡಿದ್ರೆ ಹುಡುಗರು ಹಾಳಾಗ್ ಹೋಗ್ತಾರೆ ಅಂತ. ನಮ್ಮತ್ತೆ ಬೀಗದ ಕೈ ಅವರೇ ಈಸ್ಕೊಂಡ್ಬಿಟ್ರು ಪಾಪ. ಎಲ್ಲಾದ್ರೂ ಮಣ್ಣು ತಿನ್ನೋಗ ಇಡಿಯಟ್. ನಿನ್ನ ನಂಬಿಕೊಂಡು ನಾನು ಅಭಿರಾಮಿನ ಕೈ ಬಿಡೋ ಹಾಗಾಯ್ತಲ್ಲ. ಅಭಿರಾಮಿ ಕೈಲಾಸ್, ನೀನ್ ಒಳ್ಳೆ ಲಕ್ಕಿ ಫೇಲ್ ಹಾಕೋಣಮ್ಮ. ನೀ ಜಾಣ ಮರಿಯಲ್ಲೇನಪ್ಪ, ನಾವಳ ನನಗೆ ಇಂಟ್ರೊಡ್ಯೂಸ್ ಮಾಡ್ಸ. ಅಭಿರಾಮಿ ಅನ್ನೋದು ಹೆಣ್ಣಲ್ಲೋ ರೇಸ್ ಕುದುರೆ ಹೆಸರು ಕಣೋ ಮಂಕೆ. ಪರವಾಗಿಲ್ಲ, ಹೆಸರು ಚೆನ್ನಾಗಿದೆಯಲ್ಲ, ಇಂಟ್ರೊಡ್ಯೂಸ್ ಮಾಡ್ಸಮ್ಮ. ನಿನ್ನಂಥ ಫೂಲ್ಗೆ ಅದೊಂದು ಕೇಡು. ನಿಮ್ಮ ಮಾವ ಪ್ಲಾನ್ ಹಾಕದಾಗ್ಲೇ ಎರಡನೇ ಮೊದಲೇ ನಾನು ತಿಳ್ಕೊಂಡೆ ಅತ್ತೆ ಬರ್ತಾಳೆ ಅಂತ. ಇಲ್ಲ, ನಿನ್ ಕತ್ತೆ ಆಗ್ತೀಯ ಅವ್ರ ಕೈ ಕಪ್ಪುಳು ಪೆಟ್ಟಿಗೆ ಬೀಪ್ ಕೈ ಕೊಟ್ಟು ಅಂತ. ಹೌದೌದು, ಇವರು ವಶಿಷ್ಠ ಮಹಾಮುನಿಗಳು, ತ್ರಿಕಾಲ ಜ್ಞಾನಿಗಳು, ಆಗೋಗೋದೆಲ್ಲ ಗೊತ್ತಾಗುತ್ತೆ. ಮಗಳ ನನ್ನ ಹತ್ರ ಬಿಡಮ್ಮ ಈ ಜಲ್ಲಿನ. ಹೋದ್ರೆ ಏನೇ ನಿನ್ನಂತ ಯೂಸ್ಲೆಸ್ ಎಲ್ಲ ಜೊತೆಲಿ ಇರ್ತೀನಿ ಅಂತ ತಿಳ್ಕೊಂಡಿದ್ಯಾನ? ಅಭಿರಾಮಿ, ನನಗ್ ಗೊತ್ತು ಇವತ್ತಿನ ರೇಸ್ ನಲ್ಲಿ ನೀನು ಅದೃಷ್ಟ ದೇವತೆ ಆಗ್ತೀಯ ಅಂತ. 1 minute ಪಕ್ಷಿ, ನಾನು ನಿನ್ ಜೊತೆಲಿ ಕರ್ಕೊಂಡೋಗಮ್ಮ. ನನ್ನ ಜೊತೆಲಿ ಬರ್ಬೇಕಾದ್ರೆ ಸ್ವಲ್ಪ ಆದ್ರೂ ಘನತೆ ಇರ್ಬೇಕು ಕಣೋ. ಮೊದಲು ಕೈ ಬಿಟ್ಟು ಹೋಗಿರೋ ಕಬ್ಬಿಣ ಪೆಟ್ಟಿಗೆ ಬೀಪ್ ಕೈನ ಕೈ ಸೇರಿಸ್ಕೊಳ್ಳೋ ದಾರಿ ನೋಡೋ, ಆಮೇಲೆ ಬರುವಂತೆ. ಇಲ್ಲ ಕೈಲಾಸ, ಕೈಲಾಸ ನನ್ ಬಿಟ್ಬೇಡಮ್ಮ. ಅಯ್ಯಯ್ಯೋ ನನ್ ಬಿಟ್ಬೇಡುವ. ಅಯ್ಯಯ್ಯೋ ಕೈಲಾಸ್, ಅಯ್ಯೋ ನನ್ ಜೊತೆಗೆ ನಾನಿದ್ದೇನೆ ಬನ್ನಿ. ಆಶಾ, ನಾನೆಂಥ ಮಂಕ, ನಿನ್ನಂಥ ದೇವತೆ ನನ್ನ ಪಕ್ಕದಲ್ಲಿ ಇವಾಗ, ಅವನಿಗೋಸ್ಕರ ಒದ್ದಾಡ್ತಿದ್ದಲ್ಲೇ ಬನ್ನಿ. ಹಲೋ, ಏನ್ರೀ
ಇನ್ನೊಂದು ಅರ್ಧ ಗಂಟೆಯಲ್ಲಿ ಕೋರ್ಟಿಗೆ ಬರ್ತೀನಿ ಅಂತ ಹೇಳಿ. ಬೇಡ ಬೇಡ, ನಾವೇ ಮುಕ್ತ ಮಾತಾಡೋಣ. ಹಾಂ ಅಷ್ಟೇ. ಎಷ್ಟು ಒಳ್ಳೆ ಸುದ್ದಿ ಹೇಳಿ ಚೆನ್ನಮ್ಮ, ನಮ್ಮ ರಾಯರ ತಂದೆ ಆಗ್ತಾರೆ. ನಮ್ಮಪ್ಪ ತಿರುಪತಿ ತಿಮ್ಮಪ್ಪ. ಅನ್ನಪೂರ್ಣ, ಅನ್ನಪೂರ್ಣ ಬಾ ಕೂತ್ಕೋ ಇಲ್ಲಿ. ನನಗಕ್ಕೆ ಹೇಳಿಲ್ಲ ನೀನು? ಏನು ಅಂದ್ರೆ? ನರಸಿಂಹ ಮಾತಾಡ್ತಿದ್ದ ಸುದ್ದಿನ. ಅವನು ಏನ್ ಮಾತಾಡ್ತಿದ್ದ ಅಂತ ನಂಗೇನ್ ಗೊತ್ತು? ಗೊತ್ತಿಲ್ಲದೇನು. ಮರಳಿ ಮರಳಿ ಮಂಚಕ್ಕೆ ಎಷ್ಟು ಕಾಲ ಅಂತಂದ್ರೆ ಮೂರು ಮತ್ತೊಂದು ಒಂದ್ಲಂತ. ಇಲ್ಲ ಅಂದ್ರೆ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಏನ್ ವಿಷಯ ಹೇಳ? ಹೇಳಿಲ್ಲ ಹೇಳಿ ಅಂದ್ರೆ ನನ್ನ ದೇವಿ ಅನ್ನಪೂರ್ಣ ಮುದ್ದು ಮಗು ತಾಯಿ ಆಗ್ತಾಳಂತೆ. ನಿಜ ಅನ್ನಪೂರ್ಣ? ಅದಕ್ಕೆ ಅಮ್ಮ ಅವರು ಹುಳಿ ಮಾವಿನಕಾಯಿ ಚಪ್ಪರಿಸ್ತಾ ಇದ್ದಿದ್ದು. ಎಲೆ ಎರಡಲ್ಲಿ ಒಂದು ಬೆರಳು ಮುಟ್ಟು, ಮೊದಲು ಮುಟ್ಟು. ಗಂಡು ಮಗು, ಗಂಡು ಮಗು ಅನ್ನಪೂರ್ಣ ನಮ್ಮ ಮೊದಲನೇ ಮಗು ಗಂಡು ಛೋಟಾ ಬ್ಯಾರಿಸ್ಟರ್. ಯಾಕೆ ಯಾಕೆ ಅವನಂತಾ ಇದೆ ನೋಡ್ತಾ ಇರು. ಅವನ್ನ ಬ್ಯಾರಿಸ್ಟರ್ ಓದಿಸಿ ನನ್ನ ಜೊತೆ ಪ್ರಾಕ್ಟೀಸ್ ಮಾಡಿಸಿ ನನ್ನ ಎದುರಿಗೆ ವಾದ ಮಾಡ್ತಾ ಇದ್ರೆ ಅನ್ನಪೂರ್ಣ ಇನ್ಮೇಲೆ ನೀನು ಹೆಚ್ಚಿಗೆ ಆಯಾಸ ಮಾಡ್ಕೋಬಾರ್ದು. ಮಾಡಿ ಮೇಲೆ ಇದ್ಬಿಡು, ಅಲ್ಲಿಗೆ ಊಟ ತರೋದಕ್ಕೆ ನರ್ಸಮ್ಮನ ಹೇಳ್ಬಿಡ್ತೀನಿ. ನೀವು ಇಷ್ಟೊಂದು ಉಪಚಾರ ಮಾಡಿದ್ರೆ ನಾನು ತುಂಬಾ ಸೋಮಾರಿ ಆಗ್ಬಿಡ್ತೀನಿ. ಕೆಡ್ತೀನಾಗಿರ್ತಿ. ನಾಳೆ ನಮ್ಮ ಉತ್ಕೃಷ್ಣ ಹುಟ್ಟಿದ ಮೇಲೆ ಅರ್ಧಾಕ್ಷರ ನೀನು ಸುಮ್ಮನೆ ಇದ್ಕೊಡ್ಸಿದ್ಲೆ ಬರ್ಲ. ಸರಿಯಾಗೇ ಇವೆ, ಯಾಕೆ ಕಾಣಿಸ್ತಾ ಇಲ್ಲ? ನಿಮ್ಮನ್ನೇ ಕೇಳ್ತಾ ಇರೋದು, ಯಾರು ನೀವು? ಈಗ ತಿಳಿತು ಇಷ್ಟು ದೊಡ್ಡ ಬಂಗ್ಲೆಯಲ್ಲಿ ನಾಯಿ ಯಾಕೆ ಕಟ್ಟಿಲ್ಲ ಅಂತ. ನಿಮ್ಮನ್ನೇ ಕೇಳ್ತಾ ಇರೋದು, ಯಾರು ನೀವು ಅಂತ ಸುಮ್ಮನೆ ಇದ್ದೀರಲ್ಲ. ನಿನ್ನ ಹಾಗೆ ನಾನು ಒಬ್ಬ ಮನುಷ್ಯ ಅಪ್ಪ. ಓಹೋ, ನನ್ನ ಹಾಗೆ ನೀನು ಅಡಿಗೆವನೇನು? ಮತ್ತೆ ಬೂಟು ಸೂಟು ಹಾಕೊಂಡು ಟ್ರಿಮ್ ಆಗಿದ್ಯಲ್ಲ. ಶಟ್ ಅಪ್ ಇಡಿಯಟ್. ಏನ್ರಿ ಇದು ಸಂಬಳ ಕೊಡೋ ಯಜಮಾನ್ರೆ ಒಂದ್ ದಿವಸ ಬೈಲಿಲ್ಲ. ನನಗೂ ಇಂಗ್ಲಿಷ್ ಬರುತ್ತೆ ಕಣ್ರಿ. ಹ್ಮ್, ಎದ್ದೇಳ್ರಿ. ಗೆಟ್ ಅಪ್, ಗೆಟ್ ಅಪ್. ಗೆಟ್ ಔಟ್? ಭಾರಿ ಇಂಗ್ಲಿಷ್ ಪ್ರೊಫೆಸರ್ ರೇ ನೀನು. ಹಲೋ ಮಕ್ಕಳ, ಏನಲ್ಲೋ ಕಾಶಿ, ಕೆಲಸದವ್ರನ್ನ ಮನೇಲಿ ಕೆಲಸ ಮಾಡೋಕೆ ಇಟ್ಕೊಂಡಿದ್ದೀರೋ? ಹೋಗಿ ಬರೋರ್ ಕೈಲಿ ಮರ್ಯಾದೆಗೆ ಮಾತಾಡಕ್ ಇಟ್ಕೊಂಡಿದ್ದೀರೋ? ಏನಯ್ಯ ಇದ್ದಕ್ಕಿದ್ದಾಗ ಎಷ್ಟು ಪ್ರಶ್ನೆ ಕೇಳ್ಬಿಟ್ಟಯ್ಯ. ಮೊನ್ನೆ ಕೇಳ್ಬಿಡೋಣ. ಏನಪ್ಪ ನೀನೇನ್ ಅಡಿಗೆ ಕೆಲ್ಸಕ್ಕಿದ್ದೀಯೋ? ಹೋಗಿ ಬಂದವ್ರ ಮಾನ ಕಳೆಯೋಕಿದ್ದೀಯೋ? ಕಂಡವ್ರ ಮನೆಯೊಳಗೆ ನೇರವಾಗಿ ನುಗ್ಗಿ ಪೋಲಿಗಳಾಗಿ ಮಾತಾಡೋದು ದಂಡಿಸೋಕೆಶಪ್ಪ. ನೀನ್ ಯಾಕೋ ಒಳ್ಳೆ ಸಾಹಸ ಮಾಡ್ತಿಲ್ಲ, ಈ ವಿಚಾರ ಯಜಮಾನಿಗೆ ತಿಳಿದ್ರೆ? ಅಯ್ಯೋ ಫೂಲ್, ನಿನ್ನಂತ ಮುಟ್ಟಾಳು ಸಾಹಸ ಮಾಡದ್ನಲ್ಲ ಅದು ನನ್ ತಪ್ಪು. ಮುಟ್ಟಾಳನ ಸ್ನೇಹ ಮಾಡಿದ್ರು ಮನೆ ಹಾಳನ ಸ್ನೇಹ ಮಾಡಬಾರ್ದು ಕಾಶಿ. ನಡೀಲಿ ನರಸಿಂಹಯ್ಯ. ಐ ಸೀ ಕೈಲಾಸ. ಕೈಲಾಸ? ಹ್ಮ್, ಪೋಲಿ ಮುಟ್ಟಾಳ. ಅನ್ನಪೂರ್ಣ, ನಾಗರಹಾವನ್ನ ಕೆಣಕಿದ್ಯಾ ನೀನು? ಇನ್ನು ನಿನ್ನ ಕಾಪಾಡೋದಕ್ಕೆ ತ್ರಿಮೂರ್ತಿಗಳಿಂದ ಸಾಧ್ಯವಿಲ್ಲ. ಏನಮ್ಮ ಕೈಲಾಸು, ನಮ್ಮ ಅತ್ತೆ ನಾಗರಹಾವ ಕೆಣಕಿದಾಳಿಯೇ? ಹೌದೋ ಲೋ ಕಾಶಿ, ಇವತ್ತಿನವರೆಗೂ ಕೈಲಾಸನ ಒಂದು ಮುಖ ನೋಡ್ತಾ ಇದ್ದೆ, ಇವತ್ತಿನಿಂದ ಇನ್ನೊಂದು ಹೊಸ ಮುಖ ನೋಡಿವಂತೆ. ಕೈಲಾಸ, ಹಾಗಾದ್ರೆ ನೀನ್ ಎಷ್ಟು ಮುಖ ಇಟ್ಕೊಂಡಿದ್ದೀಯೋ? ಅನ್ನಪೂರ್ಣ ಕೇರಾಸಿ ನಮ್ಮ ಅತ್ತೆ. ವೆರಿ ಗುಡ್. ಏನಯ್ಯ ನೀನು, ಒಳ್ಳೆ ಬೆಂಕಿ ಕೋಳಿ ಹಾಕಿ ತಾಳ್ಗಾಲ್ ಮಾಡ್ಗಾಲ್ ಹಾಕೊಂಬಂದ್ಬಿಟ್ಟೆ. ನನಗೆ ಓಡಿ ಓಡಿ ಕೈ ಕಾಲೆಲ್ಲ ಬಿದ್ದು ಹೋಯ್ತು. ಈ ಕಾರ್ಡ್ ಯಾರದ್ದು ಗೊತ್ತೇನ? ಮಂಕೆ, ನಿನ್ ಕೈ ಹಿಡ್ಕೊಂಡು ಯಾರ್ದು ಅಂತ ನನ್ ಕೇಳ್ತೀಯಲ್ಲ. ಹೇಳ ಯಾರು ಹೇಳಮ್ಮ? ಮೋಹನ್ ರಾಮ್. ಮೋಹನ್ ರಾಮ್?
ನಿನಗೆ ಗೊತ್ತಿಲ್ಲ ಕಾಣು, ನಿಮ್ಮ ಅತ್ತೆನ ಮೊದಲು ಮದುವೆ ಆಗ್ಬೇಕು ಅಂತಿದ್ದ. ಏನ್ದೆ ಮದುವೆ ಆಗ್ಬೇಕು ಅಂತಿದ್ನೆ? ಅದ್ ಹೇಗ್ ಆಗ್ಬೇಕು ಅಂತಿದ್ದ? ಅದ್ ಹೇಗೆ ಕಾಗದ ಪದ? ಅದೆಷ್ಟೇ ಧೈರ್ಯ ಅವನಿಗೆ, ಅವನ್ ಕೈ ಸಿಕ್ಕಿದ್ರೆ ಯಾಕೋ ಕಪ್ಪಡದಕ್ಕೆ ಹಾರಾಡ್ದಾಗ ಹಾರಾಡ್ತಾ ಇದ್ಯಾ ಗಂಭೀರವಾಗಿ ನಿಂತ್ಕೊಳ್ಳ ಹೋದ ತನಕ. ರಾಮಕೃಷ್ಣಯ್ಯನವರು ಮತ್ತೆ ಅಪ್ಪ ಸಾಯೋ ಸ್ಥಿತಿಯಲ್ಲಿದ್ದಾಗ ಸ್ವಲ್ಪ ಕೂಡ ಪಶ್ಚಾತ್ತಾಪ ಪಡೆದೆ, ಸಹಾನುಭೂತಿ ತೋರಿಸದೆ, ನನಗಾದ ನಿರಾಶೆಯನ್ನೇ ದೊಡ್ಡದೆಂದು ಭಾವಿಸಿಕೊಂಡು ಅನ್ನಬಾರದ ಮಾತುಗಳನ್ನು ಅಂದುಬಿಟ್ಟೆ. ಅದಕ್ಕಾಗಿ ನಾನು ಅನುಭವಿಸಿದ ಯಾತನೆ ಅಷ್ಟಿಷ್ಟಲ್ಲ, ನನ್ನ ಮನಸ್ಸಿನ ಭಾರ ಕಡಿಮೆ ಮಾಡಿಕೊಳ್ಳಲೆಂದು ನಿನಗೆ ಈ ಕಾಗದ ಬರೆಯುವ ಸಾಹಸ ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿ. ಅಯ್ಯೋ ಪಾಪ, ತುಂಬಾ ಒಳ್ಳೆಯವನು ಕಾಣುತ್ತೆ. ಈ ಕಾರ್ಡ್ ಕೊಡು, ನಮ್ಮ ಮತ್ತೆ ಕೊಟ್ಬಿಟ್ಟು ಬರ್ತೀನಿ. ಮತ್ತೆ ಕಬ್ಬಿಣದ ಪೆಟ್ಟಿಗೆ ಬೀಕ ನಿನ್ ಕೈ ಬರಬೇಕೋ ಬೇಡವೋ? ಅದಕ್ಕೆ ಕಾಗದ ಯಾಕೋ ಅಮ್ಮನ ಹಾಳ? ಇಲ್ಲಿದೆ ನೋಡು ಮೋಹನ್ ರಾಮ್ ಅಂತ ರುಜು. ಅದಕ್ಕೆ ಬೇಡ ಕಣಮ್ಮ ಕೈಲಾಸ, ಇದ್ರೆ ನಿಂಗೇನು ಪ್ರಯೋಜನ ಇಲ್ಲ ಕಣೋ. ನಮ್ಮ ಮತ್ತೆ ಕೊಟ್ಬಿಡ್ತೀನಿ, ಕೊಟ್ಬಿಡು. ಬೇಡ ಕಣಪ್ಪ, ನಾನೇನು ಹೇಳಲ್ಲ, ನೀನ್ ಇಷ್ಟ ಬಂದಾಗ ಮಾಡ್ಕೋ. ನಿನ್ ದಮ್ಮಯ್ಯ ಅಂತ ಅದು ಮಾತ್ರ ಹೇಳ್ಬೇಡವಾಗ. ನಾ ಹೇಳಿದ ಭವಿಷ್ಯನೇ ನಿಜವಾಯ್ತು ನೋಡಿದ್ಯಾ? ನನಗೆ ಅವತ್ತೇ ಗೊತ್ತಿತ್ತು ಮುದ್ಕೃಷ್ಣ ಹುಟ್ಟಿ ನಮ್ಮ ಮನೇನೆಲ್ಲ ನಂದಗೋಕುಲ ಮಾಡ್ತಾನೆ ಅಂತ. ಏ ಚಿಕ್ಕಲ್ಲ, ಇತ್ತೀಚೆಗೆ ನಿನ್ನ ಸ್ವಭಾವನೆ ತುಂಬಾ ಬದಲಾಯಿಸ್ಕೊಂಡ್ಬಿಟ್ಟೆ ನೀನು. ಅಲ್ಲ, ಗಂಡ ಆದನು ಒಂದು ಗಂಟೆಯಿಂದ ಕಾಲು ನೋಯಿಸಿಕೊಂಡು ನಿಂತಿದ್ದಾನಲ್ಲ, ಏನು ಬೇಕು ಅಂತ ಕೇಳೋಣ ಯೋಚನೆ ಆದರೂ ಬೇಡವೆ ನಿನಗೆ? ಕೃಷ್ಣ, ನಿಮ್ಮ ಅಪ್ಪಂಗೆ ಹೇಳು, ಅಮ್ಮನ ಹತ್ರ ಏನು ಸಂಕೋಚ ಪಟ್ಕೋಬೇಕಾಗಿಲ್ಲ, ಏನ್ ಬೇಕಾದ್ರೂ ಕೇಳಬಹುದು ಅಂತ. ಅಷ್ಟು ಪರ್ಮಿಷನ್ ಸಿಕ್ಕಿದ್ರೆ ಸಾಕು. ಅನ್ನಪೂರ್ಣ, 24 ಗಂಟೆ ಹೊತ್ತು ನೀನಾಯ್ತು, ನಿನ್ ಕೃಷ್ಣ ಆಯ್ತು, ಈ ಮನೆಯಲ್ಲಿ ನಾನೊಬ್ಬ ಇದ್ದೀನಿ ಅಂತ ಹೇಳಿ ನಿನಗೆ ಮರ್ತೇ ಹೋಗಿದೆ. ಅಲ್ಲ, ದಿವಸದಲ್ಲಿ ಒಂದು ಕ್ಷಣವಾದ್ರೂ ಪುರ್ಸೊತ್ತು ಮಾಡ್ಕೊಂಡು ಬಂದು ಏನು ಅಂತಂದ್ರೆ, ಏನು ಬೇಕಾಗಿತ್ತು, ಊಟ ಮಾಡಿದ್ರ ಅಂತ ಏನಾದರೂ ವಿಚಾರಿಸ್ತೀಯ ನೀನು? ಎಲ್ಲ ನಾನು ಪಡ್ಕೊಂಡು ಬಂದದ್ದು. ಅನ್ನಪೂರ್ಣ, ನನ್ನ ನೋಡೆ ಯಾಕೆಂದ್ರೆ ಎಷ್ಟು ಬಡವಾಗಿ ಹೋಗಿದ್ದೀನಿ ನೋಡು, 25 ಪೌಂಡ್ ಇಳಿದು ಹೋಗಿದ್ದೀನಿ. ಅಲ್ಲ, ಈ ನಡುವೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಓದ್ತಾ ಕೂತಿರ್ತೀರ, ಅದಕ್ಕೆ ಹೀಗಾಗಿದ್ದೀರಿ? ಅದಕ್ಕೇನಲ್ಲ, ಮತ್ತೆ ನಿನ್ನ ಪ್ರೀತಿಯ ಸವಿ ಮಾತುಗಳು ಕೇಳದೆ ಕೊರಗಿ ಕೊರಗಿ ಬಡವಾಗಿ ಹೋಗಿದ್ದೀನಿ. ಕೃಷ್ಣ ನೋಡಿದ್ರೆ ನಿಮ್ಮ ಮಾತು ಕೇಳಿ ಕೃಷ್ಣ ನಗ್ತಾ ಇದ್ದಾನೆ. ಕೃಷ್ಣ ಲೋ ಕೃಷ್ಣ, ನನಗಿಂತ ನೀನೇ ಅದೃಷ್ಟವಂತ ಕಣು, ನಡಿಲಿ ಅನ್ಪೂರ್ಣ. ಬಾರೇ ಇಲ್ಲಿ ಅನ್ಪೂರ್ಣ. ಏನೇ ಇದು ನಿನ್ನ ತಲೆ ಮೇಲೆ ಅದೇನೋ ಬಿದ್ದಿದೆ ನೋಡು. ಅದೇ ಹೋಗ್ತೀಯಾ? ಹೋಗು, ಈಗ ನಿಜವಾಗೂ ನಿನ್ನ ಮೇಲೆ ಕೋಪ ಬಂದಿದೆ ನನಗೆ. ಮಗುವೇ ಕಾಯ್ಮಡಿಲ ತುಂಬಿರುವ ಪ್ರೇಮ
ಚಂದದ ಚೆಲುವೆ ಒಲವಿನ ಹೂವೆ ಹೃದಯ ಮಂದಿರದಲ್ಲಿ ನೀ ಬೆಳಗುತ್ತಿರುವೆ ಮನಕ್ಕೆ ಆನಂದ ತಂದಿರುವೆ ಸ್ವರ್ಗವನ್ನೇ ಮಾಡಿರುವೆ ನನ್ನ ಬಾಳಿನ ಭಾಗ್ಯ ತಾರೆಯಾಗಿರುವೆ ಅಂದ ಚಂದದ ಚೆಲುವೆ ಒಲವಿನ ಹೂವೆ ಹೃದಯ ಮಂದಿರದಲ್ಲಿ ನೀ ಬೆಳಗುತ್ತಿರುವೆ ಮನಕ್ಕೆ ಆನಂದ ತಂದಿರುವೆ ಖಂಡಿತ ಬರಬೇಕು. ನಿಮ್ಮದೇ ಹುಟ್ಟಬ್ಬ? ನಾನು ಹುಟ್ಟದಬ್ಬ ಆಗಿದ್ರೆ ನಿನ್ನ ಸನ್ನಿಧಿಲಿ ಇಲ್ಲೇ ಗ್ರ್ಯಾಂಡ್ ಆಗಿ ಮಾಡ್ಕೊಂಡ್ಬಿಡ್ತಿದ್ದೆ. ಇದು ನಮ್ಮ ಮಾವನ ಮಗಂದು. ಸ್ವಲ್ಪ ಇರಿ, ನಾನು ಕಾಫಿ ತರ್ತೀನಿ. ಏನ್ ತರ್ತೀಯ? ಕಾಫಿ ಕಾಫಿ ತಗೊಂಬ ತಗೊಂಬ ತಗೊಂಬ. ಹೇಳ ಮೇಲೆ ಖಾಲಿ ಇನ್ವಿಟೇಷನ್ ಕೊಡು. ಇಲ್ಲಿ ಖಾಲಿ ಇದ್ಯಾಕೋ ಮಂಕ್ದಿಣ್ಣೆ? ನಿನ್ ಹೆಸರು ಬರದೆ ಕೊಟ್ಬಿಡ್ತೀನಿ. ಕರೀದೇನೆ ಎಲ್ಲೆಲ್ಲೋ ಹಾಜರಾಗೋ ನನಗೆ ಇನ್ವಿಟೇಷನ್ ಯಾಕೋ ಬೆಪ್ತಕಡಿ. ಒಬ್ಬ ಮುಖ್ಯವಾದ ಆತಾನಿ ಕಳ್ಸ್ಕೊಡ್ಬೇಕಾಗಿದೆ, ಕೊಡೋ ಇಲ್ಲಿ. ಅಲ್ವೋ, ನಿನ್ ಫ್ರೆಂಡ್ಸ್ ಗೆಲ್ಲ ಯಾಕೋ ಇನ್ವೈಟ್ ಮಾಡ್ಬೇಕು ನಮ್ಮನೆ ಫಂಕ್ಷನ್ ಗೆ? ನನ್ನ ಫ್ರೆಂಡ್ಸ್ ಗಲ್ಲ ಮೋಹನ್ ರಾಮ್. ವೆರಿ ಗುಡ್, ವೆರಿ ಗುಡ್. ತಗೋ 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 ತಗೋ, ಅವನ್ ಬರ್ಬೇಕಾಗಿತ್ತು. ತಗೋ ತಗೋ. ಮೋಹನ್ ರಾಮ್ ಬೇಡಪ್ಪ, ಅವ್ನ ನಮ್ಮ ಮನೆ ಹತ್ರ ಬರ್ಕೂಡ್ದು. ಅವ್ನು ಬಂದ್ರೆ ನಮ್ಮ ಮತ್ತೆ ಹಿಡ್ಸಲ್ಲ. ಕಾಶಿ, ಹಾಗಾದ್ರೆ ಕಬ್ಬಿಣದ ಪೆಟ್ಟಿಗೆ ಬೀದ್ ಕೈ ಮತ್ತೆ ನಿನ್ ಕೈ ಬರೋದು ಬೇಡ ಅನ್ನು. ಅಯ್ಯೋ, ನನ್ ಯಾಕೋ ಹೀಗೆ ಹುಡ್ಕೊಂಡು ಮುಕ್ತಿಯಾ? ಅಲ್ಲ ಕಣೋ, ಮೋಹನ್ ರಾಮ್ ಇನ್ವಿಟೇಷನ್ ಕಳಿಸಿದ ಮಾತ್ರಕ್ಕೆ ನಮ್ಮ ಮತ್ತೆ ಕೈದಿರೋ ಕಬ್ಬಿಣದ ಪೆಟ್ಟಿಗೆ ಬೀದ್ ಕೈ ಹಾರ್ಕೊಂಡ್ ಬಂದ ಕೈ ಸೇರ್ಕೊಳುತ್ತೆ. ಅಗಲ ಅಗಲ ಮಡಿಯ ಕಾಫ್ ರೊಡಿಯ. ನೀನು ಶುದ್ಧ ಫೂಲ್ ಕಾಣೋ ನೀ. ಕಾಶಿ, ಈ ಕೈಲಾಸನ ವಿಷಯ ನಿನಗಿನ್ನು ಸರಿಯಾಗಿ ತಿಳಿದು ಕಾಣು. ನೋಡ್ತಾ ಇರು, ಈ ಮಗುನ ಹುಟ್ಟದಪ್ಪದ ಉತ್ಸವನೇ ನಮ್ಮ ಸುಖದ ಬಾಳಿನ ಪ್ರಾರಂಭೋತ್ಸವ. ಕುಡಿದು ಬಿಟ್ಟಿಯಲ್ಲ ನನ್ ಕಾಫಿ. ಇನ್ನು ಅರ್ಧ ಗಂಟೆ ಟೈಮ್ ಇದೆ, ಊಟ ಮುಗಿಸ್ಕೊಂಡು ಸ್ವಲ್ಪ ಮಗುನ ತಗೊಳ್ಳಿ ಅಂದ್ರೆ ಬರ ಮರಿ ಬನ್ನಿ ಅಮ್ಮ. ಏನಮ್ಮ
ನೀನ್ ಒಬ್ಳೆ ಬಂದ್ಬಿಟ್ಟೇನ? ಇಲ್ಲ ತಾತ ಬಂದ್ರೆ ಒಳಗಡೆ ಇದ್ದಾರೆ, ಕೃಷ್ಣ ನೋಡ್ಬೇಕು. ನಾನೇ ಕರ್ಕೊಂಡ್ ಬರ್ತೀನಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಆಶಿ ಮೋಹನ್ ರಾಮ್ ನಿಂತಿದ್ದಾನೆ, ನಿನಗೆ ಅವನ ಹತ್ರ ಹೋಗಿ ಆಮೇಲೆ ನಿಮ್ಮ ಅತ್ತೆ ಹತ್ರ ಹೋಗಿ. ಬೇಡಪ್ಪ ಕಾಶಿ. ಅತ್ತೆ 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 ಮತ್ತೆ ಮತ್ತೆ ಏನು ಇಲ್ಲಿ ಬಂದಿದ್ದವ್ರ ಪೈಕಿಲಿ ಒಬ್ರು ಒಬ್ರು ಮುಚ್ಚಿ ಹೋಗ್ಬಿಟ್ಟಿದ್ದಾರೆ. ಮುಚ್ಚಿ ಹೋಗಿದ್ದಾರೆ. ಬೇಗ ಬನ್ನಿ ಬನ್ನಿ. ಮೋಹನ್ ನನ್ನ ಹತ್ರ ಮಾತಾಡ್ಬೇಕು ಅಂತ ಹೇಳಿದಂತಲ್ಲ. ನಮ್ಮಿಬ್ಬರಲ್ಲಿ ಮಾತಾಡಬೇಕಾದ ವಿಷಯ ಏನಿದೆ ಇದರಲ್ಲಿ ಎಲ್ಲೋ ಏನೋ ತಪ್ಪು ನಡೆದಿರ್ಬೇಕು. ಅನ್ನಪೂರ್ಣ ಸ್ವಲ್ಪ ಇರು. ಏನು ಅನ್ನಪೂರ್ಣ? ಅನಿರೀಕ್ಷಿತವಾಗಿ ನಿನ್ನ ಕಾಣೋ ಭಾಗ್ಯ ಸಿಕ್ಕಿದ್ದು ನನ್ನ ಪುಣ್ಯ. ನಿನ್ನ ಮರೆಯೋಕ್ಕಾಗದೆ ನಾನು ಪಡ್ತಿರೋ ಯಾತನೆ ಅಷ್ಟಿಷ್ಟಲ್ಲ. ಪರಿಸ್ಥಿತಿ ಮರೆತು ಮಾತನಾಡ್ತಾ ಇದ್ದೀರಿ ಮೋಹನ್. ಕ್ಷಮಿಸ ಅನ್ನಪೂರ್ಣೆ, ನನ್ನ ಒಂದೇ ಒಂದು ಕಡೆ ಪ್ರಶ್ನೆ, ದಯವಿಟ್ಟು ಅದಕ್ಕೆ ಉತ್ತರ ಹೇಳ್ತೀಯಾ? ಇನ್ನೆಂದಿಗೂ ನಿನ್ನ ನೋಡೋ ಸಾಹಸವಾಗಲಿ, ನಿನ್ನ ಜೊತೆ ಮಾತನಾಡೋ ಪ್ರಯತ್ನವಾಗಲಿ ಖಂಡಿತ ಮಾಡೋಲ್ಲ. ನೀನು ಈ ಮನೇಲಿ ಸುಖವಾಗಿದ್ದೀಯಾ? ಹೆಂಡತಿಗೆ ಪತಿ ಸಾನ್ನಿಧ್ಯವೇ ಸಕಲ ಸೌಭಾಗ್ಯ, ಗಂಡನ ಮನೆಯೇ ಸ್ವರ್ಗ. ಶಿವಶಂಕರ್ ತುಂಬಾ ಭಾಗ್ಯಶಾಲಿ. ಅನ್ನಪೂರ್ಣ ದೇವರು ನಿಮ್ಗೆ ಯಾವಾಗಲೂ ಹೀಗೆ ಸುಖವಾಗಿಟ್ಟಿರಲಿ. ಇನ್ನು ಮುಂದಿದೆ ಬಾಮ ಅಲ್ವೋ ಅಲ್ವೋ. ನಮ್ಮ ಅತ್ತೆಗೆ ನೀನೇ ಹೀಗೆಲ್ಲ ಕಾಂಡ ಬರೆದು ಅದನ್ನೆಲ್ಲ ನೀನೆ ಕದ್ದು ತೆಗೆದಿಟ್ಕೊಂಡು ಅದ್ರ ಜೊತೆ ಸುಳ್ಳು ಫೋಟೋ ಸೇರಿಸಿಟ್ಕೊಂಡಿದ್ಯಲ್ಲ ಯಾಕೆ ಅಂತ? ಕೈ ಬಿಟ್ಟು ಹೋಗಿರೋ ಕಬ್ಬಣ ಪೆಟ್ಟಿಗೆ ಬೀರ್ಕಾಯಿ ಮತ್ತೆ ನಿನ್ನ ಕೈಗೆ ಬರಲಿ ಅಂತ? ಅಯ್ಯೋ ಫೂಲ್, ಇವೆಲ್ಲ ಮೋಹನ್ ರಾಮ್ ನಿಮ್ಮ ಅತ್ತೆಗೆ ಬರೆದಿರೋ ಲವ್ ಲೆಟರ್ಸ್ ಕಣೋ, ಪ್ರೇಮ ಪತ್ರಗಳು. ರಾಮ್ ರಾಮ ಅವನ್ನೆಲ್ಲ ಬರ್ದು ಪಾಪಿ. ಅವನ ಹೆಸರಿನಲ್ಲಿ ಅವನ ಕೈ ಬರಹದಾಗಿ ಕೈಲಾಸ ಬರೆದಿರೋ ಪತ್ರಗಳು ನಡೆಯೋ ಇದನ್ನೆಲ್ಲ ನಿಮ್ಮ ಅತ್ತೆ ರೂಮ್ನಲ್ಲಿ ಆಮೇಲೆ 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 ನಡೆಯೋದನ್ನ ನೋಡಿ ಆನಂದ ಪಡೋಣ. ಅಯ್ಯಯ್ಯೋ ನಾನು ಬರೋಲ್ಲಪ್ಪ, ನಾನು ಎದೆ ಹೊಡ್ಕೋತಾ ಇದೆ. ಬರಲ್ಲ ಬರಲ್ಲ. ಪೊಲೀಸ್ ಬರ್ತೀನಿ ಬರ್ತೀನಿ, ನಂಗೇನು ಭಯ ಇಲ್ಲಪ್ಪ, ತಮಾಷೆಗೆ ಹಾಗಂದೆ. ನೋಡಿಯಪ್ಪ ನೋಡಿ ನೋಡಿ ನೋಡಿ, ನಮ್ಗೆ ತುಂಬಾ ಧೈರ್ಯ. ಏನಂತದ? ನಾನು ವಜ್ರದ ನೆಕ್ಲೆಸ್ ಇಟ್ಟಿದ್ದಿಲ್ಲ. ಎಲ್ಲಿಟ್ಟಿದ್ದೆ? ಡ್ರೆಸ್ಸಿಂಗ್ ಟೇಬಲ್ ನಲ್ಲಿ ಇಟ್ಟಿದ್ದೆ. ಹಾಗಿದ್ರೆ ಅಲ್ಲೇ ಇಲ್ಲ ಇರಬೇಕು, ನೀ ಸರಿಯಾಗಿ ಹುಡುಕಿಲ್ಲ ಅಷ್ಟೆ. ಸರಿಯಾಗಿ ಹುಡುಕಿ ನೋಡಿದೆ, ಜೊತೆಗೆ ಮಗಳು ಬಂದು ಓದಿಸಿದ ದುಡ್ಡು ಇಟ್ಟಿದ್ದೆ, ಅದು ಇಲ್ಲ ಅಂದ್ರೆ. ಚಿಚಿ ಹುಚ್ಚಿ, ಈ ಸಣ್ಣ ವಿಷಯಕ್ಕೆ ಯಾಕೆ ಯೋಚನೆ ಮಾಡ್ತಿ? ನಾನು ಒಂದ್ ನಿಮಿಷ ಹುಡ್ಕೊಡ್ತೀನಿ, ಯೋಚನೆ ಮಾಡು. ನರಸಿಂಹಯ್ಯ ನರಸಿಂಹಯ್ಯ, ತರಕಾರಿ ತರಕೋಗಿದ್ದಾರೆ ಯಾಕೆ? ಬಾಯಾರಿಕೆ ಆಗಿದೆ, ಒಂದು ಲೋಟ ಕಾಫಿ ಮಾಡ್ಕೊಡು ಅಂತ ಹೇಳ್ಬೇಕು. ನಾನು ಬೇಗ ಮಾಡ್ಕೊಂಡು ಬರ್ತೀನಿ. ಒಂದು ನಿಮಿಷ ಹುಡ್ಕೊಡ್ತೀನಿ ನೋಡು. ನನ್ನ ಪ್ರಾಣ ಪ್ರಿಯಳಾದ ಅನ್ನಪೂರ್ಣೆಗೆ ನೀನು ಬರದ ಕಾಗದ ತಲುಪಿತು. ಸದ್ಯದಲ್ಲೇ ನಿನ್ನಂತೆಯೇ ನಾನು ಅಸಹಾಯಕನಾಗಿದ್ದೇನೆ ಅನ್ನಪೂರ್ಣೆ. ಪ್ರತಿಕ್ಷಣವೂ ನನಗೆ ನಿನ್ನದೇ ಚಿಂತೆ. ನೀನು ಬರೆದಿರುವಂತೆ ಬೇಕಿಲ್ಲದವನೊಡನೆ ಬಾಳ್ವೆ ನಡೆಸುವುದು ನಿಜಕ್ಕೂ ದುರ್ಭರವೇ. ಆದರೆ ಮಾಡುವುದೇನು, ಸ್ವಲ್ಪ ಕಾಲ ಸಹನೆ ಇದ್ದಿರು, ಎಲ್ಲಕ್ಕೂ ಸರಿಯಾದ ಏರ್ಪಾಡು ಮಾಡುವೆ. ಇದೇ ನಿನ್ನ ಮೋಹನ್ ರಾಮ್. ಏನು ಅಂದ್ರೆ ಏನಿದೆಲ್ಲ?
ಎಲ್ಲಿಂದ ಬಂದಿರೋ ಕಾಗದಗಳು? ಅದನ್ನೇ ನಾನು ಕೇಳ್ತಾ ಇರೋದು. ಹೇಳು, ಆ ಮೋಹನ್ ರಾಮ್ ಬರೆದ ಕಾಗದಗಳು ತಾನೇ? ಹಾಲ್ನಂತ ನನ್ನ ಸಂಸಾರಕ್ಕೆ ಹುಳಿ ಹಿಂಡಿ ಸೌಖ್ಯದ ಭ್ರಮೆಯಲ್ಲಿ ತೂಕಾರಿಸಿದ ನನ್ನ ಆನಂದ ನಾಶ ಮಾಡೋದಕ್ಕೆ ನೀವಿಬ್ರು ಮಾಡಿರೋ ಒಳಸಂಚು ತಾನೇ? ಇಲ್ಲ ಅಂದ್ರೆ ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನನಗೇನು ಗೊತ್ತಿಲ್ಲ. ಮುಚ್ಚು ಬಾಯಿ. ನಾನು ಹಾಗೆ ತಿಳಿದಿದ್ದೆ, ನೀನೇನು ಅರಿಯದ ಹಸು ಮಗುವಿನಂತ ಹೇಳು ಅಂತ ಹೇಳಿ ನನ್ನ ತಿಳುವಳಿಕೆ ತಪ್ಪು ಅನ್ನೋದು ಈಗ ಗೊತ್ತಾಯ್ತು. ವಂಚಕಿ, ನಿನ್ನಿಂದ ನನ್ನ ಬಾಳ ಸ್ವರ್ಗವಾಗುತ್ತೆ ಅಂತ ಹೇಳಿ ನಂಬಿದ್ದೆ ನನ್ನ ನಿರಾಶೆಗೊಳಿಸಿ ನನ್ನ ಬದುಕಿನಲ್ಲಿ ನರಕ ಯಾತ್ರೆ ತುಂಬಿಟ್ಟೇಳಿ. ನಾನು ಏನು ಅನ್ಯಾಯ ಮಾಡಿದ್ದೆ ಅಂತ ಹೇಳಿ ನನಗೆ ಶಿಕ್ಷೆ. ನೀವೇ ಸರ್ವಸ್ವ ಅಂತ ನಂಬಿರೋ ನನ್ನ ಮೇಲೆ ಅಪನಂಬಿಕೆ ಬೇಡಿ ಅಂತ ಬೇಡಿ, ಇಲ್ಲದ ಅಪವಾದ ನನ್ನ ಮೇಲೆ ಹೊರಿಸಬೇಡಿ. ಸಾಕು ಮಾಡು ನಿನ್ನ ನಟ್ಲೆ. ನಿಮ್ಮ ತಂದೆ ಸಾಯೋ ಸ್ಥಿತಿಲಿದ್ದಾಗ, ಮೊದಲನೇ ಸಾರಿ ನಾನು ನಿನ್ನ ನೋಡಕ್ ಬಂದಿದ್ದಾಗ ನಿನ್ನ ಇಷ್ಟು ಬಂದು ನನ್ನ ಮದುವೆ ಆಗ, ನಾನು ಮಾಡ್ತಿರೋ ಸಹಾಯಕ್ಕಾಗಿ ದೇವರಾಳೆ ನಿನ್ನಿಂದ ಯಾವ ಪ್ರತಿಫಲ ನಾನು ಅಪೇಕ್ಷೆ ಪಡ್ತಿಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳಿಲ್ಲ. ನೀನಾಗಿ ಮದುವೆ ಆಗ್ತೀನಿ ಅಂತ ಬಂದು ನನ್ನನ್ನು ವಂಚಿಸಿ ನನಗೆ ಮೋಸ ಮಾಡಿದೆ ಪಾಪಿ. ನಿಜವಾಗಿಯೂ ನಾನು ನಿಮಗೆ ಮೋಸ ಮಾಡಿಲ್ಲ ಅಂದ್ರೆ ಈ ಕಾಗದಗಳನ್ನು ಯಾರು ಬರೆದ್ರು ಯಾಕೆ ಬರೆದ್ರು ನನಗೊಂದೂ ಗೊತ್ತಿಲ್ಲ. ನನ್ನ ಮಾತು ನಂಬಿ, ದೇವರ ಅಣೆಗೂ ನಾನು ನಿಮ್ ಸುಳ್ಳು ಹೇಳ್ತಿಲ್ಲ. ದನ ತಿನ್ನೊಳಗೆ ಗೊಬ್ಬರದಾಣಿ ಅಂತೆ, ಸಲಾನು ಹಣನು ಹೇಗೆ ಮಾಯವಾಯ್ತು ಅನ್ನೋದು ಈಗ ತಿಳಿತು. ಎಷ್ಟೇ ಆಗ್ಲಿ ನೀನು ಆ ಅಪ್ಪನ ಮಗಳಲ್ವೇ, ಅವನು ಬ್ಯಾಂಕಿನ ಹಣ ಹಾಳು ಮಾಡ್ದ, ನೀನು ನನ್ನ ಜೀವನವನ್ನೇ ಹಾಳು ಮಾಡಿದೆ ದ್ರೋಹಿ. ಹಣಕ್ಕೊಬ್ಬ ಪ್ರೀತಿಗೊಬ್ಬ. ಅಯ್ಯೋ ದೇವ್ರೆ, ಎಂತೆಂಥ ಮಾತುಗಳನ್ನು ಕೇಳೋ ಹಾಗೆ ಮಾಡಿದೆಪ್ಪ. ನಾನು ಯಾವ ಅಪರಾಧ ಮಾಡಿದ್ದಕ್ಕೆ ನನಗೆ ಕೊಡಬಾರ್ದು ಶಿಕ್ಷೆ ಕೊಡ್ತಾ ಇದ್ದೆ ತಂದೆ? ತೊಲಗು, ಯಾರ ಜೊತೆ ನಿನ್ ಬಹಳ ಇಷ್ಟ ಇದೆಯೋ ಅವನ ಜೊತೆ ಹೋಗು, ನನಗ್ ಮಾತ್ರ ಸಾಯೋವರೆಗೂ ನೀನ್ ಅನಿಷ್ಟ ಮುಖ ತೋರಿಸ್ಬಾರ್ದು. ಯಾಕೆ ಮಾತಾಡ್ ನನ್ ಕೊಲ್ತೀರಿ? ಬರೀ ಕೊಲ್ಲೋದೆ ನಿನ್ನಂತ ಕೋರ್ಟೆಯನ್ನ ಚಿತ್ರವಧೆ ಮಾಡಿ ನಾಯಿಗಳಿಗೆ ಹಾಕುದ್ರೂ ಪಾಪ ಬರೋದಿಲ್ಲ. ಸತ್ಯವಾಗಿಯೂ ನಾನು ಯಾವ ಪಾಪನು ಮಾಡ್ದೊಳಲ್ಲ, ನನ್ನ ಮಾತು ನಂಬಿ ಅಂದ್ರೆ. ಅಂಗೈ ಹುಣಿಗೆ ಕನ್ನಡಿ ಬೇರೆ ಬೇಕೇನು? ನೋಡಿ ಫೋಟೋನ, ಈಗ ಹೇಳು, ಈಗಲಾದ್ರೂ ನಿನಗೇನು ತಿಳಿಯಿದೆನು? ನಿನ್ನಂಥವಳನ್ನ ಗೃಹಲಕ್ಷ್ಮಿಯಾಗಿ ಸ್ವೀಕರಿಸಿ ಗೃಹಸ್ಥಾಶ್ರಮ ಧರ್ಮಕ್ಕೆ ಮಹಾಪಚಾರ ಮಾಡಿದೆ. ಪಾಪಿ ಕೈಗಳಿಂದ ನನ್ನ ಮುಟ್ಕೊಡ್ದು ಹೊರಡಿಲ್ಲಿಂದ. ಬೇಗ ಹೊರಡಿಲ್ಲಿಂದ. ನಿಮ್ಮನ್ನು ಬಿಟ್ಟು ನಾನು ಎಲ್ಲಿ ಹೋಗ್ಲಿ? ನೀವಲ್ಲದೆ ನನಗೆ ಯಾರಿದ್ದಾರೆ? ಇನ್ನೊಂದು ಕ್ಷಣ ನೀನು ಇಲ್ಲಿತ್ತು ಅಂದ್ರೆ ನಾನು ಏನ್ ಮಾಡ್ಬಿಡ್ತೀನೋ ನಿನ್ನ ನನಗೆ ಗೊತ್ತಿಲ್ಲ. ಹೊರಡು. ಬನ್ನಿ, ದೇವ್ರು ಅಂತ ನಂಬಿರೋ ನನ್ನ ದೂರ ತಳ್ಬೇಡಿ ಅಂದ್ರೆ ನಿಮ್ ತಮ್ಮಯ್ಯ. ಏಯ್, ಈ ಮೊಸಳೆ ಕಣ್ಣೀರಿಂದ ಇನ್ನು ನನ್ನನ್ನು ವಂಚೋದಕ್ಕೆ ಸಾಧ್ಯವಿಲ್ಲ. ಒಳ್ಳೆ ಮಾತನ್ನು ಹೊರಟೋಗ್ತೀಯೋ ಇಲ್ಲೇ ಇದ್ರೆ ನಿಮ್ಮಿಂದ ದೂರವಾಗಿ ನಾನು ಯಾಕೆ ಬದುಕಿರ್ಲಿ? ನನ್ ಮಾತು ಕೇಳಿ. ನಿನ್ ಮಾತು ಕೇಳೋ ಕಾಲ ಯಾವಾಗ ಮುಗಿದ್ರು? ಈಗ ನನ್ ಮಾತು ಕೇಳು, ನನ್ ಮಾತು ಕೇಳು. ತಾಳಿ ಕಟ್ಟಿದೆ ಈ ದೌರ್ಭಾಗ್ಯ ಒಂದೇ ಒಂದ್ಸಲ ಎಲ್ಲಾದ್ರೂ ಕಣ್ಮರೆಯಾಗಿ ನನ್ ಕನ್ನ, ಯಾರನ್ನ ನನ್ ದೇವ್ರು ನನ್ ಸರ್ವಸ್ವ ಅಂತೆಲ್ಲ ನಂಬಿದ್ನು ಅವರೇ ನನ್ ಕೈಬಿಟ್ಟಿದ್ರು. ಯಾರು ಇಲ್ಲ, ಯಾರು ಇಲ್ಲ. ನಾನು ಅನಾಥ್ಯ, ಅನಾಥ್ಯ. ನನ್ ಮಗಳು, ನನ್ ಮಗಳು, ನನ್ನ ಮಗನ ಮುಟ್ಟಿ ನನಗೆ ಹೇಳ್ತಾ ಇಲ್ಲ. ಅಯ್ಯೋ, ನಾನು ಕೃಷ್ಣನ್ ಬಿಟ್ಟು, ಕೃಷ್ಣನ್ ಬಿಟ್ಟು. ಅಯ್ಯೋ, ಬೇಡಿ.
ಶುದ್ಧ ಪ್ರಯೋಜಕರು. ಒಬ್ಬರಾದರೂ ಮಗುನ ಎಚ್ಚರಿಕೆಯಿಂದ ನೋಡ್ಕೊಳಕ್ ಆಗ್ಲಿಲ್ಲ. ಹಂಗಲ್ಲ ಹಿಂಗಲ್ಲ ಸುಂದರು ಮೋಹನರಾಮ ಅವತ್ತೇ ಊರೇ ಬಿಟ್ಟು ಹೊರತೋಗ್ಬಿಟ್ರಂತೆ. ಇಬ್ರು ಅಚ್ಚುಕಟ್ಟಾಗಿ ಪ್ಲಾನ್ ಹಾಕ್ಬಿಟ್ಟಿದ್ದಾರೆ. ರಾಯರೇ, ಮಗು ಕಾಣದೆ ಹೋಗಿರೋ ವಿಷಯ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಬಿಟ್ರೆ? ಹಲೋ, ಬಿ ಡಿವಿಷನ್ ಪೊಲೀಸ್ ಇನ್ಸ್ಪೆಕ್ಟರೇ, ನಾನು ಅಡ್ವೊಕೇಟ್ ಶಿವಶಂಕರ್ ಮಾತಾಡ್ತಿರೋದು ಸರ್. ಎಷ್ಟು ನಡ್ತಾ ಇದೆ ಪಾಪ? ಬರ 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 ಎತ್ಕೊಳ್ಳಿ, ಸಮಾಧಾನ ಮಾಡಿ. ಸ್ವಲ್ಪ ಮುದ್ದಾಗಿದೆ ಮಗು. ಹೌದು, ಯಾರು ಕಾಣಿಸ್ತಾ ಇಲ್ವಲ್ಲ? ಒಬ್ರು ಇಲ್ಲ ಇಲ್ಲಿ. ಸರಿ ರೀ, ಪೊಲೀಸ್ ಅಧಿಕಾರಿ ಕೂಡ ಬಿಡೋಣ. ಮೊದಲು ಮನೆ ನಡೀರಿ, ಆಮೇಲೆ ಆಗಲಿ ನಿಮ್ ಪೊಲೀಸ್ ಸ್ಟೇಷನ್ ರಾಮಾಯಣ. ಸರಿ, ನಿನ್ ಇಷ್ಟ ತಾನೇ ಆಗ್ಲಿ, ಬರ ಕೂತ್ಕೊಳೆ. ಬಾಲಕ ಇವತ್ತಿಂದ ಈ ಮನೆ ನೀನದು. ನಿನಗಿಲ್ಲಿ ಯಾರು ಭಯವೂ ಇಲ್ಲ. ನಿನಗೇನು ಬೇಕಾದರೂ ಈಕೆನ್ ಕೇಳು, ತರಿಸ್ಕೊಡ್ತಾರೆ. ತೊಟ್ಲು ಸರಸ್ವತಿ, ಈಕೆಗೆ ಒಂದು ಹೊಸ ತೊಟ್ಲು ತರಿಸ್ಕೊಡಿ. ಈಕೆನ ಹುಷಾರಾಗಿ ನೋಡ್ಕೊಡಿ. ನಗ್ತೀಯಾ? ನಗು ನಗು ಚಿಚ್
ಕಳ್ಳ. ನಿನ್ನ ಕಣ್ಣಿಂದ ಮನವ ಬೆಳಗಿ ಹೋದು, ನಿನ್ನ ಕಿರು ನಗುವಿಂದ ಹರುಷ ಮೂಡಿ ಹೋದು, ನಿನ್ನ ದಯದಿಂದ ಮನೆ ಸ್ವರ್ಗ ತಾನಾಗಿ ಹೋದು. ತಾಯಾದ ಭಾಗ್ಯವು ನನ್ನದಾಗಿ ಹೋದು, ಅಂದ ಚಂದದ ಹೂವೆ ಮಮತೆಯ ಮಗುವೆ, ತಾಯಿ ಮಡಿಲ ತುಂಬಿರುವ ಪ್ರೇಮದ ಫಲವೇ, ಈ ಮನೆಯ ದೀಪವಾಗಿರುವೆ. ಈ ಫೋಟೋದಲ್ಲಿ ಕಂಡು ಬರುವ ಮಗು ಕಾಣದಾಗಿದೆ. ವಯಸ್ಸು 1 ವರ್ಷ, ದುಂಡಮುಖ, ಹೆಸರು ಕೃಷ್ಣ, ಹಚ್ಚ ಕೆಂಪು ಬಣ್ಣ. ಕಂಡು ಹಿಡಿದು ಕೊಟ್ಟವರಿಗೆ 1,000 ರೂಪಾಯಿಗಳ ಬಹುಮಾನ ಕೊಡಲ್ಪಡುವುದು. ರಾಯ್ ಶಿವಶಂಕರ್, MA LLB. ನನ್ನ ಚಿನ್ನ, ನನ್ನ ಬಂಗಾರ, ಅದರ ಮುದ್ದು, ಇಷ್ಟು ದಿವಸ ನನ್ನ ಬಿಟ್ಟು ಎಲ್ಲಿಗೂ ಹೊರಟೋಗಿದ್ದಮ್ಮ ನನ್ನ ರಾಜ? ಎಲ್ಲೂ ಹೊರಟೋಗಿರ್ಲಿಲ್ಲ ನನ್ನ ರಾಣಿ, ನಾನು ಇಲ್ಲೇ ಇದ್ದೀನಿ. ಸಾಕು ರೀ, ನಾನು ನಿಮ್ಮನ್ನೆಲ್ಲ ಕೇಳಿದ್ದು ನಮ್ಮ ಮಗು ಎಲ್ಲಿದ್ದೆ ಅಂತ. ಅದನ್ನೇ ನಿನಗೆ ಹೇಳಬೇಕು ಅಂತ ನಾ ಬಂದಿದ್ದು ಅಂತ. ಈ ಪೇಪರ್ ಓದ್ ನೋಡು. ಓದದೇನು ಬಂತು, ನೀವೇ ಓದಿ ಹೇಳಿ. ಇವನು ಲಾಯರ್ ಶಿವಶಂಕರ್ ಮಗನಂತೆ, ಇವನ ಹೆಸರು ಕೃಷ್ಣ ಅಂತೆ, ಇವನು ಹುಡುಗ ಕೊಟ್ಟವರಿಗೆ 1,000 ರೂಪಾಯಿ ಬಹುಮಾನ ಅಂತೆ ಅಂತ ಈ ಪೇಪರ್ನಲ್ಲಿದೆ. ಕೃಷ್ಣ, ಎಷ್ಟು ಮುದ್ದಾದ ಹೆಸರು. ಅದಕ್ಕೆ ಹುಟ್ಟಿದ ಮನೆ ಬಿಟ್ಟು ಓಡಿ ಬಂದ್ಬಿಟ್ಟ ಈ ಯಶೋದನ್ನ ಹುಡುಕೊಂಡು ಅಲ್ವೇನು ಕೃಷ್ಣ? ಅಮ್ಮ ಯಶೋದಮ್ಮ, ಈ ನಂದಗೋಪನ್ ಮಾತು ಸ್ವಲ್ಪ ಕೇಳ್ತೀಯ? ಈ ಲಾಯರ್ ಶಿವಶಂಕರನು ತುಂಬಾ ದೊಡ್ಡ ಮನುಷ್ಯ, ಅವನಿಗೇನಾದರೂ ಮಗು ನಮ್ಮ ಹತ್ರ ಇರೋ ವಿಚಾರ ಗೊತ್ತಾದ್ರೆ ನಮಗೆ ತುಂಬಾ ತೊಂದರೆ ಹೇಳಿದೆ. ಮಗು ನಮ್ಮನೆಯಲ್ಲಿದೆ ಅಂತ ಯಾಕೆ ಕಂಡಿಡ್ತಾರೆ ಅವರು? ಪೇಪರ್ನಲ್ಲಿ ಹಾಕಿರೋದು ನೋಡಿದ್ರೆ ತಿಳಿಲಿಲ್ವೇ ಅವ್ರ ಕೈಯಲ್ಲಿ ಮಗುನ ಕಂಡಿಡಿಯೋಕೆ ಆಗಿಲ್ಲ ಅಂತ? ಅಲ್ವೇ, ಅಕ್ಕಪಕ್ಕದ ಮನೆಯವ್ರ ಬಾಯಿ ಸುಮ್ಮನೆ ಇರ್ತೀನಿ. ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಈ ಮಗು ನಮ್ದಲ್ಲ ಅಂತ? ನಾವೇ ಈ ಊರ್ ಹೊಸಬ್ರು ಇರ್ಬೋದು, ಆದ್ರೆ ಈ ಫೋಟೋ ನೋಡಿ ಆ ಮಗುವೇ ಇದು ಅಂತ ತಿಳ್ಕೊಳ್ಳಾರೆ? ಈ ವಯಸ್ಸಿನ ಮಕ್ಕಳೆಲ್ಲ ಫೋಟೋದಲ್ಲಿ ಒಂದೇ ತರ ಇರ್ತಾರೆ. ನನಗೇನು ಈ ಸರಿ ಕಾಣೋದಿಲ್ಲ ಕಮಲ. ನಿಮಗೆ ನಾನು ಏನ್ ಮಾಡಿದ್ರೆ ಸರಿಯಾಗಿ ಕಾಣುತ್ತೆ? ಮಕ್ಕಳಿಂದ ಕತ್ತಲು ತುಂಬಿದೆ ನನ್ನ ಮನಸ್ಸು, ಮನೆಯೆಲ್ಲ ಈ ಮಗುವಿನಿಂದ ಬೆಳೆದುತ್ತೆ ಅಂತ ಎಷ್ಟೋ ಸಂತೋಷವಾಗಿದ್ದೆ, ಈಗ ನೀವು ನನ್ನ ನೆಮ್ಮದಿ ನಾಶ ಮಾಡಕ್ ನೋಡ್ತಾ ಇದ್ದೀರಾ. ಅಲ್ವೇ ಕಮಲು? ಅಲ್ಲವಿಲ್ಲ ಬೆಲ್ಲವಿಲ್ಲ, ನಿಮ್ಗೆ ನನ್ನ ಕೃಷ್ಣ ಕಂಡ್ರೆ ಆಗೋಲ್ಲ ಅಷ್ಟೇ ತಾನೇ? ಆ ಮಾತೆಲ್ಲ ಹೇಳ್ಬೇಡ. ಏನೋ ಕೃಷ್ಣ, ನೀನ್ ನಮ್ಮಮ್ಮನ್ ಬಿಟ್ಟು ಹೋಗೋದಿಲ್ಲ ನೋಡಿದ್ರೆ. ಬರ ಬರ ಇಲ್ಲಿ ಬರ, ಇಲ್ಲಿ ಬರ, ಇಲ್ಲಿ ಬರ, ಬರ ಬರ ಇಲ್ಲಿ ಬರ. ಹಾ ನೋಡಿದ್ಯಾ ನೋಡಿದ್ಯಾ, ಯಾರ ಹತ್ರ ಬಂದ, ಯಾರ ಹತ್ರ ಬಂದ? ಅಮ್ಮವರ ವಜ್ರ ಸರ ಮಾರ್ವಾಡಿ ಗೋಪಿಮಲ್ ಅಂಗಡಿಯಲ್ಲಿ ನೋಡಿದೆ. ಅದಕ್ಕೆ ನಾನೇನ್ ಮಾಡ್ಲಿ? ಇದೇನ್ ರೀ ಹೀಗೆ ಹೇಳ್ತಾ ಇದ್ದೀರಾ? ನೀವು ಪ್ರೀತಿಯಿಂದ ಅಮ್ಮವ್ರಿಗೆ ತಂದ್ಕೊಟ್ಟ ವಜ್ರ ಸರ ಮಾರ್ವಾಡಿ ಅಂಗಡಿಯಲ್ಲಿ ಯಾಕಿದೆ ಅಂತ ನೀವು ವಿಚಾರಿಸ್ಬೇಡ. ಯಾಕೇನು ಅಮ್ಮವರು ದುಡ್ಡುಗೋಸ್ಕರ ಅಡವಿಟ್ಟಿರ್ಬೇಕು? ಸಾಲ ಅಡಗಿಡೋ ಅಂತ ಅಗತ್ಯ ಏನಿತ್ತು? ಕೈ ತುಂಬಾ ಕ್ಯಾಶ್ ಕೂಡ ಇತ್ತು. ರಾಯರೇ, ನೀವು ಸ್ವಲ್ಪ ದೊಡ್ಡ ಮನ್ಸು ಮಾಡಿ ನನ್ನ ಜೊತಿನ ಮಾರ್ವಾಡಿ ಅಂಗಡಿ ಬಂದ್ರೆ. ಸರಿ ನಡಿ ಹೋಗು. ನೋಡ್ದೇನೋ ಅಮ್ಮ, ಕೈಲಾಸನ ಕೈವಾಡ. ನಿಮ್ಮ ಅತ್ತೆನ ಬಂಗ್ಲೆಯಿಂದ ಹೊರಗೆ ಸಾಗ ಹಾಕ್ದೆ, ಕಪ್ಪನ್ ಪಿಟ್ಕಿ ಬೀಕೈ ನಿನ್ ಕೈ ಬರೋ ಹಾಗೆ ಮಾಡ್ದೆ. ನೀನೇ ಕಣಮ್ಮ ರಾಜ. ಕಾಶಿ ಹೋಗಿ 100ದೊಂದು ಕಟ್ಟೆ ಹೇಳ್ಕೊಂಬ. ನಂಗ್ ಭಯ ಆಗುತ್ತಪ್ಪ. ಏ ಯಾಕೋ ಭಯ? ನಿಮ್ ಮಾವ ಈಗ ತಾನೇ ಬಂಗ್ಲೆಯಿಂದ ಆಚೆ ಹೋಗ್ಲಿಲ್ವೇನು? ಯಾರ್ಗ ಯಾವ್ದಕ್ ಭಯ ಪಡ್ತಿದ್ಯಾ? ಬರೀ ಮನೆಗೆ ಹೋಗಕ್ ಭಯ ಆಗುತ್ತೆ ಕಣ. ನಿನ್ ಜೊತೆ ನಾನ್ ಬರ್ತೀನಲ್ಲೇ. ನಾನು ಹೋಗಲ್ಲ. ಹೋಗಲ್ಲ ಹೋಗಲ್ಲ, ನೀನ್ ದುಡ್ಡು ತರಲ್ಲ. ಪೊಲೀಸ್ ಅಡೇ ಕಡೆ ಸಾರಿ ಕೇಳ್ತಿದ್ದೇನೆ ಹೇಳು, ಯಾರು ಅಡಿಬಿಟ್ಟಿದ್ದು ಹೇಳಿದ್ರೆ?
ಕಳ್ಳನನ್ನು ಅಡವಿಟ್ಕೊಂಡು ಅಂತ ಹೇಳಿ ಪೊಲೀಸ್ ರಿಪೋರ್ಟ್ ಮಾಡಿ ಆರು ತಿಂಗಳು ಜೈಲ್ ಕಳಿಸ್ಬಿಡ್ತೀನಿ. ಹಾಗೆಲ್ಲ ಎಲ್ಲ ಹೇಳ್ತೀನಿ ನೀನು ನರಸಿಂಹ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಸ್ಪೆಕ್ಟರ್ ಕರ್ಕೊಂಡ್ಬರ. ನಾವು ಯಾವ್ದು ಹತ್ರ ಹೇಳಕ್ಕಿಲ್ಲ ಅಂತ ಸತ್ಯ ಮಾಡಿದ್ದೇವೆ ಸಾಬ್. ಆ ಮೋಸಿನ ನೆಕ್ಲೆಸ್ಸು, ಕಾಶಿ ಅವ್ರ ಕೈಲಾಸು, ನಮ್ದು ಅಂಗಳಿಗೆ ಇಟ್ಟು ಹಣ ತಗೊಂಡೋಗಿದ ಸಾಬ್. ಕಾಶಿ ಕೈಲಾಸ ಮತ್ತೆ ಸುಳ್ಳು ಬಗ್ಗೆ ಮೋಹನ್ ರಾವ್ ಅನ್ನ ಅಡ್ಬಿಟ್ಟಿದ್ದು. ಅಲ್ಲ ಸಾಬ್, ಮೋಹನ್ ರಾವ್ ಅಲ್ಲ ಸಾಬ್, ಸತ್ಯವಾಗಿ ಸಾಬ್ ಮೋಹನ್ ರಾವ್ ಅಲ್ಲ ಸಾಬ್. ಬೇಕಾದ್ರೆ ನಿಮ್ದು ಮೇಲೆ ಹಾಡಿ ಸಾರ್, ನಮ್ದು ಹಾಡಿ, ನಮ್ಮ ಅಪ್ಪಂದು ಹಾಡಿ, ನಮ್ದು ಪುತ್ರದ ಹಾಡಿ ಸಾರ್. ತೋರಿಸ್ತೀನಿ ಸಾರ್. ಅರೆ ರಾಮಜು ಬಾಲಾಜಿ ಚಿತ್ರದ ಯಾರೇ ಇಲ್ಲಿ ಸಾಬ್. ಮಜಾ ಸಾಬ್, ಬೇಕೋ ಸಾಬ್. ಕಾಶಿ ಕೈಲಾಸ್, ಕಾಶಿ ಕೈಲಾಸ್, ಕಾಶಿ ಕೈಲಾಸ್. ಅನ್ನಪೂರ್ಣೆ ಬಂದ ಕಾಗದಗಳು ಈ ಕೈಲಾಸನೇ ಮೋಹನ್ ರಾವ್ ಹೆಸರಲ್ಲಿ ಬರೆದು ಎಲ್ಲ ಅತ್ತೆಗೆ ಪೋಸ್ಟ್ ಮಾಡಿ ಕಡೆಗೆ ಅದನ್ನೆಲ್ಲ ಕೂಡ ಹಾಕಿ ಅತ್ತೆ ಬೀರಲ್ಲಿಟ್ಟವ್ ನಿಮ್ಮನೇನೆ ಫೋಟೋ. ಕೃಷ್ಣನ ಹುಟ್ಟಿದಬ್ಬ ದಿವಸ ಅತ್ತೆ ಬಾಳೆಹಣ್ಣಿನ ಸಿಪ್ಪೆ ಜಾರು ಬೀಳುವಾಗ ಮೋಹನ್ ರಾವ್ ಓಡ್ ಬಂದು ಅತ್ತೆ ಬೀಳ್ದಾಗ ಇಟ್ಕೊಂಡ. ಅಷ್ಟೊತ್ತಿಗೆ ಈ ಕೈಲಾಸ ಫಯಾಂಡ್ ಫೋಟೋ ತೆಗೆದು ಬಿಟ್ಟ. ಅಲ್ವೇನ ಕೈಲಾಸ ಮಾವ, ನಿಜವಾಗೂ ನಾವು ಪಾಪಿಗಳು, ಅತ್ತೆ ನಿರಪರಾಧಿ. ಅನ್ನಪೂರ್ಣ, ನಾನೆಂತ ದ್ರೋಹ ಮಾಡಿಬಿಟ್ಟೆ ತೋರಿ, ಎಂತ ದ್ರೋಹ ಮಾಡಿಬಿಟ್ಟೆ. ಕಾಶಿ, ನಾನೇನು ಕೆಡಕ್ ಮಾಡಿದ್ನಪ್ಪ ನಿನಗೆ? ದಕ್ಕಿಲು ತಬ್ಲಿ ಮಗು ಅಂತ ಹೇಳಿ ಎಷ್ಟು ಪ್ರೀತಿಯಿಂದ ಸಾಕಿದೆ ನಾನು. ನಾನು ತೋರಿಸಿದ ಪ್ರೀತಿಗೆ ಎಂಥ ಉಪಕಾರ ಮಾಡಿಬಿಟ್ಟಿಯಪ್ಪ ನೀನು, ಎಂಥ ಉಪಕಾರ ಮಾಡಿ. ಮಾವ, ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಮಾವ. ಹೇಳ, ನಾನು ನಿನಗೆ ಕನಸಿನಲ್ಲೂ ಕೇಳಿ ಅನಿಸ್ತವನಲ್ಲ, ನೀನು ಯಾರು ಅಂತಲೂ ನನಗೆ ಗೊತ್ತಿಲ್ಲ. ನೀನು ಯಾಕೆ ನನ್ನ ಮನೆ ಮುಳುಗಿಸುವಂತಹ ಕೆಲಸ ಮಾಡಿಬಿಟ್ಟಿಯಪ್ಪ? ಒಬ್ಬ ಮನೆ ಹಾಳ, ಇನ್ನೊಬ್ಬ ಮುಟ್ಟಾಳ, ಇವರಿಬ್ಬರ ಮಧ್ಯೆ ನನ್ನ ಮನೆ ಮುರಿದೋಯ್ತು, ಮುರಿದೋಯ್ತು. ಕಾಶಿ, ಕೈಲಾಸ್, ದಯವಿಟ್ಟು ಇಬ್ಬರು ಮನೆಯಿಂದ ಹೊರಟಿಗೆ. ಬದುಕಿರೋವರೆಗೂ ನಿಮ್ಮ ದರಿದ್ರ ಮಕ್ಕಳು ನನಗೆ ತೋರಿಸ್ಬಿಡಿ. ಪೊಲೀಸ್ಗೆ ಫೋನ್ ಮಾಡಿಬಿಡಿ. ಬೇಡ ಬೇಡ ನರಸಿಂಹ, ಇವರನ್ನ ಜೈಲಿಗೆ ಕಳಿಸೋದ್ರಿಂದ ನನ್ನ ಅನ್ನಪೂರ್ಣ ನನಗೆ ಸಿಗ್ತಾಡಿ, ನನಗೆ ಮನಃಶಾಂತಿ ಸಿಗುತ್ತೇನಪ್ಪ. ಇಲ್ಲ, ಎಂದೆಂದಿಗೂ ಇಲ್ಲ. ಹೋಗಿ, ಎಲ್ಲರೂ ಹೋಗಿ ಬದುಕೊಳ್ಳಿ, ಬಿಟ್ಟುಬಿಡು. ಹೋಗಿ ಹೋಗಿ. ನಾಳೆ ವರ್ಷ ತೆಗೆದು ಬಿಟ್ಟಲ್ಲ ಯಾರ ಅನ್ನಪೂರ್ಣ? ಎಂತಹ ಕಾರ್ಯ ಮಾಡಿಬಿಟ್ಟೆ ನಾನು, ಎಂತಹ ಕಾರ್ಯ ಮಾಡಿಬಿಟ್ಟೆ. ನಾನು ಕಟ್ಟಿದ ಪ್ರೇಮ ಮಂದಿರವನ್ನು ನಾನೇ ಕೈಯಾರ ಒಡೆದು ನನ್ನ ಬಾಳನ್ನು ನಾನೇ ಹಾಳು ಮಾಡಿಕೊಂಡು ನಿರ್ಭಾಗ್ಯನಾಗಿಬಿಟ್ಟೆ. ಅನ್ನಪೂರ್ಣ, ಹಣವಿರುವವರು ಸಹಸ್ರ ಮಂದಿ ಇರಬಹುದು, ಗುಣವಿರುವವರು ಅತಿ ವಿರಳ ಎಂದಿಯಲ್ಲ. ನೋಡಿದೆಯಾ ಈ ಗುಣವಂತನ ಯೋಗ್ಯತೆನ? ನಾನು ಮೋಸಗಾರ ಅನ್ನಪೂರ್ಣ, ಮೋಸಗಾರ. ನಿನ್ನ ನಿಷ್ಕಲ್ಮಶ ಪ್ರೀತಿಯಲ್ಲಿ ಕಳಂಕ ಕಂಡನೆಂದು ಭ್ರಮಿಸಿ
ಮನೆ ಮಂಗಳ ದೇವಿಯಾದ ನಿನ್ನನ್ನು ವಂಚಕಿ ವ್ಯಭಿಚಾರಿ ಎಂದು ನಿಂದಿಸಿ ಬಿಟ್ಟಿದೆ. ನೀನೆಷ್ಟು ಸಂಕಟ ಪಟ್ಟರೂ ಕರಗಲಿಲ್ಲ ಈ ಪಾಪಿಯ ಮನಸ್ಸು. ನೀನೆಷ್ಟು ಅಂಗಲಾಚಿ ಬೇಡಿಕೊಂಡರೂ ದಯ ತೋರಲಿಲ್ಲ ಈ ಕಟಕನ ಹೃದಯ. ನೀನೆಷ್ಟು ಕಂಬನಿ ಕರೆದರೂ ಮರಗಲಿಲ್ಲ ಈ ದ್ರೋಹಿ ಅಂತಃಕರಣ. ಅನ್ನಪೂರ್ಣ, ನೀನು ಗಂಗೆಗಿಂತಲೂ ಪರಿಶುದ್ಧಳು, ಅಗ್ನಿಗಿಂತಲೂ ಪವಿತ್ರಳು. ನಿನ್ನಂತ ಭಾಗ್ಯಲಕ್ಷ್ಮಿಯನ್ನು ಬಾಳಿಸಲಾರದೆ ಹೋದರೆ ಅಯ್ಯೋ ಅಯ್ಯೋ. ಸುಗುಣವತಿಯಾದ ಸತಿ, ಮುದ್ದಾದ ಮಗು, ಅಚ್ಚುಕಟ್ಟಾದ ಸಂಸಾರ, ತಾನಾಗಿ ಒಲಿದು ಬಂದಿದ್ದ ಸ್ವರ್ಗವನ್ನು ಕೈಯಾರ ನಾಶ ಮಾಡಿಬಿಟ್ಟಿದೆ. ಇನ್ನು ನನಗೆಲ್ಲಿಯೇ ಬದುಕು, ಇನ್ನು ನನಗೆಲ್ಲಿಯೇ ಶಾಂತಿ, ಇನ್ನು ನನಗೆಲ್ಲಿ ಆನಂದ? ಬೇಡಪ್ಪ ಈ ಬಾಳು ಬೇಡ ಬೇಡ. ಒಂದು ವೇಳೆ ನನ್ನ ಅನ್ನಪೂರ್ಣ ಇದು ದಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಹ್ಯಾಸ್ ಬಿನ್ ಪ್ಲೀಸ್ ಟು ಅಪಾಯಿಂಟ್ ಯು ಆಸ್ ದಿ ಜಡ್ಜ್ ಆಫ್ ಮೈಸೂರು ಹೈಕೋರ್ಟ್ ವಿತ್ ಎಫೆಕ್ಟ್ ಫ್ರಮ್ ಫಸ್ಟ್ ಆಫ್ ನೆಕ್ಸ್ಟ್ ಮಂತ್. ಜಡ್ಜ್, ನ್ಯಾಯಾಧಿಪತಿ, ನೀತಿ ನ್ಯಾಯಗಳ ಪ್ರತಿನಿಧಿ. ಒಂದು ಸಾಧಾರಣ ವಿಷಯವನ್ನು ವಿಚಾರಿಸಿ ತಿಳಿದುಕೊಳ್ಳಲಾರದ ನಾನು ನ್ಯಾಯಾಧಿಪತಿ. ಕುಟುಂಬದ ಒಂದು ಸಣ್ಣ ಸಿಕ್ಕನ್ನು ಬಿಡಿಸಲಾರದ ನಾನು ನ್ಯಾಯಾಧೀಶ. ನಿಮ್ಗೆ ಯಾವ ರೀತಿ ತಿಳಿಸ್ಬೇಕು ಗೊತ್ತಾಗ್ತಾ ಇಲ್ಲ ಡಾಕ್ಟರ್. ನಿಮ್ಮ ಉಪಕಾರ ಈ ಜನ್ಮದಲ್ಲಿ ಮರೆಯೋ ಹಾಗಿಲ್ಲ. 12 ವರ್ಷದಿಂದಲೂ ನೀನು ಇಲ್ಲಿದ್ದಿ, ಆದ್ರೆ ಒಂದ್ ಬಾರಿ ಆದ್ರೂ ನೀನು ಯಾರು, ನಿನ್ನ ಹೆಸರೇನು ಅನ್ನೋದು ಒಂದನ್ನು ಹೇಳಲಿಲ್ಲ. ಇವತ್ತಾದ್ರೂ ಹೇಳ್ತೀಯಮ್ಮ? ನನ್ನ ಹೆಸರು ಹೇಳಲೇಬೇಕೆ ಡಾಕ್ಟರ್? ಹೌದಮ್ಮ, ಹೇಳಿದ್ರೆ ನಮ್ಮ ನರ್ಸಿಂಗ್ ಹೋಮ್ ರೆಕಾರ್ಡ್ಸ್ ತುಂಬಾ ಸಹಾಯವಾಗುತ್ತೆ. ನನ್ನ ಹೆಸರು ಲಕ್ಷ್ಮಿ. ಏನು, ಇಲ್ಲಿಂದ ಡಿಸ್ಚಾರ್ಜ್ ಮಾಡಿದ್ರೆ ನೇರ ಎಲ್ಲಿ ಹೋಗ್ತೀಯ ಲಕ್ಷ್ಮಿ? ನೀನು ನಿನ್ನ ಎಂಟ್ರಿಸ್ಟ್ ಯಾರು ಇಲ್ಲ ನಮ್ಮ ಈ ಊರಿನಲ್ಲಿ. ಇಲ್ಲ ಡಾಕ್ಟರ್. ನಿಮ್ಮ ಮನೆ ಎಲ್ಲಿದೆಯಮ್ಮ? ನಿಮ್ಮ ಯಜಮಾನರಿದ್ದಾರೆ? ನಿಮ್ಮ ಎಂಟ್ರಿಸ್ಟ್ ಸಂಬಂಧಿಕರು ಯಾರು ಇಲ್ವೇನಮ್ಮ? ಇಲ್ಲ ಇಲ್ಲ ಇಲ್ಲ, ನನಗೆ ಯಾರು ಇಲ್ಲ, ನನಗೆ ಯಾರು ಇಲ್ಲ. ಡಾಕ್ಟರ್, ಆಫೀಸ್ದಲ್ಲಿ ಏನೋ ಮಾತಾಡಿಬಿಟ್ಟೆ, ನನ್ನ ಕ್ಷಮಿಸಿ ಡಾಕ್ಟರ್. ಲಕ್ಷ್ಮಿ, ಇವಾಗ ನೀನು ನೇರವಾಗಿ ಎಲ್ಲಿಗೆ ಹೋಗ್ಬೇಕು ಅಂತಿದ್ದಿ? ನನಗೆ ಗೊತ್ತಿಲ್ಲ ಡಾಕ್ಟರ್. ಆಗ ನನ್ನ ಮಾತು ಕೇಳು, ನನ್ನ ತಂಗಿ ಮಗಳು ರಾಧೆ ಅಂತಿದ್ದಾಳೆ, ಅವಳು ತಾಯಿಲ್ ಹುಡುಗಿ. ನೀನು ಅದನ್ನು ಪ್ರೀತಿಯಿಂದ ನೋಡ್ಕೊಳ್ಳೋಕೆ ಒಪ್ಪೋ ಪಕ್ಷಕ್ಕೆ ನಾಳೆ ನೀನು ಕರ್ಕೊಂಡು ಹೋಗಿ ನಮ್ಮ ಭಾವ ಗೋಪಾಲಸ್ವಾಮಿಗೆ ಹೇಳಿ ನಿನ್ನಲ್ಲಿ ಬಿಟ್ಟು ಬರ್ತೇನೆ. ನಮ್ಮ ಭಾವ ದೇವರಂಥ ಮನುಷ್ಯ, ನೀನೇನು ಆತಂಕ ಪಡಬೇಡ. ಇಷ್ಟು ದೊಡ್ಡ ಜವಾಬ್ದಾರಿ ನನಗೆ ಹೊರೋಕೆ ಸಾಧ್ಯವೇ ಅಂತ? ಖಂಡಿತವಾಗಿಯೂ ಸಾಧ್ಯ ಲಕ್ಷ್ಮಿ. ಏನ್ ಲಕ್ಷ್ಮಿ? ಯಾಕೆ ಡಾಕ್ಟರ್, ಬೊಂಬೆ. ಇವ ನೀ ಸಂಪೂರ್ಣ ಗುಣವಾಗಿದೆ. ನಿನ್ನ ಪೋಷಣೆಯಲ್ಲಿ ರಾಧೆ ನಿಜವಾಗಿಯೂ ತುಂಬಾ ಜಾಣಿ ಆಗ್ತಾಳೆ ಅನ್ನೋ ಭರವಸೆ ನನಗಿದೆ. ಆಗಿದೆ, ಕೂಲ್ಗೆ ಹೋಗದೆ ಇಲ್ಲೇ ರೇಡಿಯೋ ಹಾಕೊಂಡು ಕೂತಿದ್ಯಾ? ತಗೋ ಸ್ಲೈಟ್ ಪುಸ್ತಕ ತಗೋ, ನಡೆಸ್ ನಡೆಸ್ ಹಾಗೆಲ್ಲ ಮಾಡಬಾರ್ದಮ್ಮ. ಹೇಳಿದ ಮಾತು ಕೇಳ್ಬೇಕು. ಓಕೆ ಇಲ್ವಾ? ಹೋಗಲ್ಲ ಹೋಗಲ್ಲ. ಓಕೆ ಇಲ್ವಾ? ಇಲ್ಲ. ನೋಡು, ಹಾಗೆಲ್ಲ ಮಾಡಬಾರ್ದು. ನಿನ್ ಒಳ್ಳೆ ಮಾತು ಹೋಗಲ್ಲ. ನೀನು ನಿನ್ನೆ ಹಾಗೆ ಕೊಟ್ರೆ ಕೊಟ್ರೆ ಆಗ. ಓಕೆ ಇಲ್ವಾ?
ಮಕ್ಕಳಿಗೆ ಹೊಡೆದು ಬುದ್ಧಿ ಕಲಿಸ್ತೀನಿ ಅನ್ನೋ ಭಾವನೆ ತಪ್ಪು. ಒಳ್ಳೆ ಮಾತಿನ ಹೇಳಿದ್ರೆ ಕೇಳೋಲ್ವಲ್ಲ, ಕೇಳೋ ರೀತಿಯಲ್ಲಿ ಹೇಳಿದ್ರೆ ಕೇಳೇ ಕೇಳ್ತಾರೆ. ಲಕ್ಷ್ಮಿ ರಾಧೆ ತಾಯಿ ಇಲ್ಲದ ಮಗು, ಅವಳನ್ನ ಪ್ರೀತಿಯಿಂದ ಬೆಳೆಸೋ ಜವಾಬ್ದಾರಿ ಇವತ್ತಿನಿಂದ ನಿಂದು. ಕರ್ಕೊಂಡು ಹೋಗ ನೋಡಕ್ಕೆ. ಹೋಗಮ್ಮ ತಾಯಿ, ಹೋಗ ಪುಟ್ಟ, ಹೋಗಮ್ಮ. ಸುದರ್ಶನ್ ನನ್ ಮುಂಗೋಪ, ಆ ತರ ಅಸಹನೆಯಿಂದ ರಾಧೆ ವಿಷಯದಲ್ಲಿ ಎಷ್ಟು ಕಠಿಣವಾಗಿ ನಡ್ಕೋತಾ ಇದ್ದಾನೆ ಅಂತ ನಂಗೆ ಗೊತ್ತು. ಏನ್ ಮಾಡ್ಲಿ, ಅವಳು ಕಣ್ಣು ಮುಚ್ಚಿದ್ದರಿಂದ ನಾನಾಗಿಲ್ಲ. ಅವಳು ಸತ್ತು ತಬ್ಬಲಿ ಮಾಡಿದ್ದು ರಾಧೆನಲ್ಲ ಸುದರ್ಶನ್, ನನ್ನ. ಸಮಾಧಾನ ಮಾಡ್ತು ಭಾವ, ಬರೋ ಕಷ್ಟಗಳನ್ನ ತಾಳ್ಮೆಯಿಂದ ಎದುರಿಸ್ಬೇಕು. ಇವತ್ತಿನಿಂದ ನೀನು ರಾಧೆ ಯೋಚನೆ ಮಾಡೋ ಗೋಜೆ ಇಲ್ಲ. ಲಕ್ಷ್ಮಿ ಅವಳನ್ನ ತನ್ನ ಸ್ವಂತ ಮಗಳಿಗಿಂತ ಚೆನ್ನಾಗಿ ನೋಡ್ಕೊಳ್ತಾಳೆ ಅನ್ನೋ ಭರವಸೆ ನನಗಿದೆ. ನೀನ್ ಸ್ಕೂಲಿಗೆ ಹೋಗಿ ಬಂದ್ಮೇಲೆ ಒಳ್ಳೆ ಒಂದು ಹಾಡು ಹೇಳ್ತೀನಿ, ಜಾಣ ಮರಿ ಹೋಗ್ಬಮ್ಮ. ಮೆಲ್ಲ ಕುಡಿ ರಾಧ. ಅಲ್ಲೋಡು ಗಿಡಿಮರಿ. ಏನಿಲ್ಲ, ನಿಜವಾಗ್ಲೂ ಇತ್ತು, ನೀನ್ ಕೆಮ್ಮುತ್ಲ ಹಾರು ಹೊರಟೋಯ್ತು. ಕುಡಿಯಮ್ಮ. ಮಲಕು. ಹಾಡು ಮತ್ತೆ ಹಾಡ್ತೀನಿ ಮಲಕು. ಚಂದದ ಚೆಲುವೆ ಒಲವಿನ ಹೂವೆ, ಹೃದಯ ಮಂದಿರದಲ್ಲಿ ನೀ ಬೆಳಗುತ್ತಿರುವೆ, ಮನಕ್ಕೆ ಆನಂದ ತಂದಿರುವೆ. ವೆರಿ ಗುಡ್ ನೋಡಿದೇನೆ, ನಮ್ ಸೊಸೆ ಪದ್ಯ ಎಷ್ಟು ಚೆನ್ನಾಗಿ ಹಾಡ್ತಾಳೆ. ಹಲೋ ನಾರಾಯಣ ಸ್ವಾಮಿ. ಹಲೋ ಗೋಪಾಲಿ. ಅಲ್ಲ ಬಂದು ನಿಂತೇ ಇದ್ದೀರಲ್ಲ, ಕೂತ್ಕೊಳ್ಳಿ. ಹೇಗೆ ಕೂತ್ಕೋ ಲಕ್ಷ್ಮಿ. ಲಕ್ಷ್ಮಿ ರಾಧೆ ತುಂಬಾ ಜಾಣಿ ಆಗ್ಬಿಟ್ಟಿದ್ದಾಳೆ. ಪರವಾಗಿಲ್ಲಯ್ಯ, ನಮ್ಮ ಸೊಸೆನ ಬಹಳ ಚೆನ್ನಾಗಿ ತಯಾರು ಮಾಡ್ತಾ ಇದೀಯ. ನಾನ್ ತಯಾರ್ ಮಾಡಿರೋದೇನಿದೆ ಎಲ್ಲ ಲಕ್ಷ್ಮಿ ಕೈ ಚಳಕ. ಒಂದ್ ಎರಡ್ ಕಪ್ ಕಾಫಿ ಮಾಡ್ಕೊಂಡ್ ಬರ್ತೀಯ ತಾಯಿ? ಸ್ವಲ್ಪ ಇರೇ ತಾಯಿ. ಯಾಕೆ ಎರಡ್ ಕಪ್ಪು? ಅಷ್ಟರಲ್ಲೇ ದುಡ್ಡು ಉಳಿಸಪ್ ಮಾಡ್ತೀಯಲ್ಲ ನೀನು, ನಾಲ್ಕು ಕಪ್ ಮಾಡ್ಕೊಂಡ್ ಬಾರಮ್ಮ. ಲಕ್ಷ್ಮಿ ತುಂಬಾ ಒಳ್ಳೆ ಹೆಂಗ್ಸು, ಯಾವುದಕ್ಕೂ ಗಟ್ಟಿಯಾಗಿ ಒಂದು ಮಾತು ಸಹ ಆಡಲ್ಲ. ಮತ್ತೆ ಎಲ್ಲರೂ ನಿನ್ನ ಹಾಗೆ ಇರ್ತಾರೇನೋ. ಪಾಪ ಜೀವನದಲ್ಲಿ ತುಂಬಾ ನೊಂದಿದ್ದಾಳೆ ಅಂತ ಕಾಣುತ್ತೆ, ಅದಕ್ಕೆ ಸಹನೆ ಶಾಂತತೆ ತುಂಬಿ ತುಳುಕ್ತಾ ಇದೆ ಆಕೆ. ಅಂದ ಹಾಗೆ ಕೃಷ್ಣಂದ ಏನಾದ್ರು ಲೆಟರ್ ಬಂದಿದೆಯ ನಾರಾಯಣ ಸ್ವಾಮಿ? ಅಲ್ಲೇ ಮಾತು ಮಾತಲ್ಲಿ ಬಂದ ಕೆಲಸನೇ ಮರ್ತ್ಬಿಟ್ಟಲ್ಲಯ್ಯ. ಎಲ್ಲಿ ಆ ಕಾಗದ ನಿನ್ನೆ ತಾನೇ ಕೊಟ್ಟೆ ಕಮಲು? ನಿಮ್ಮ ಹತ್ರನೇ ಇರಬೇಕು. ನನ್ನ ಹತ್ರ? ಓಹೋ ಇಲ್ಲ ಇದೆ. ಏನೇಯ ಮಾತು ಬಂದ್ರೆ ಹೆಂಗಸ್ತಾ ಇದೆಯಲ್ಲ, ಅಷ್ಟು ಚಿಕ್ಕ ಹುಡುಗನ ಅಷ್ಟು ದೂರ ದೇಶ ಕಳಿಸ್ಬಿಟ್ರಿ ಅಂತ ನೋಡದ್ರ ಫಲಾನ ನೋಡಯ್ಯ. ಗುಡ್ ಗುಡ್ ವೆರಿ ಗುಡ್, ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿದೆ. ಹ್ಯಾಂಡ್ ರೈಟಿಂಗು? ಹ್ಯಾಂಡ್ ರೈಟಿಂಗ್ ಇಲ್ಲಯ್ಯ, ಭಾಷೆ ಸರಣಿ ನೋಡಯ್ಯ. ನಾನು ಎಂ ಎ ಓದಿದ್ದೀನಿ ಅಂತ ಹೆಸರು, ಅವನ್ ಇಂಗ್ಲಿಷ್ ಮುಂದೆ ನನ್ನ ಇಂಗ್ಲಿಷ್ ಯಾತಕ್ಕೂ ಪ್ರಯೋಜನವಿಲ್ಲಯ್ಯ. ಐ ಆಮ್ ಶೂರ್ ಗೋಪಾಲಿ, ನಿನ್ನ ಅಳಿಯ
ದೊಡ್ಡ ಬ್ಯಾರಿಸ್ಟರ್ ಆಗಿ ಇಂಡಿಯಾಕ್ಕೆ ಹಿಂದಿರ್ತಾನೆ ಗಣಯ್ಯ. ಹೇಗೂ ನಮ್ ಕೃಷ್ಣ ಈ ಓದನ್ನು ಮುಗಿಸಿ ಅವ್ರು ಹೇಳೋ ಹಾಗೆ ಬ್ಯಾರಿಸ್ಟರು ಆಗಿ ಬಂದ್ಬಿಟ್ರೆ ನನ್ನ ಮನಸ್ಸಿಗೆ ಎಷ್ಟೋ ನೆಮ್ಮದಿ. ನಾವು ದೇಶ ಬಿಟ್ಟು ದೇಶಕ್ಕೆ ಕಳಿಸಿ ಓದಿಸಿದಕ್ಕೆ ಸಾರ್ಥಕ. ಅಲ್ಲಯ್ಯ, ಇಷ್ಟು ವರ್ಷ ಲಂಡನ್ ನಲ್ಲೇ ಇದ್ದು ಫಾರಿನ್ ರಿಟರ್ನ್ ಅನ್ಸ್ಕೊಂಡು ಬ್ಯಾರಿಸ್ಟರ್ ಆಗಿ ಬರೋ ನಿನ್ ಮಗ ಕೃಷ್ಣ ನನ್ ಮಗಳ ರಾಧನ ಮದುವೆ ಆಗೋದಕ್ಕೆ ಒಪ್ತಾನೆಯೇ ಅನ್ನೋ ಸಂದೇಹ. ಒಳ್ಳೆ ಸಂದೇಹ ಪ್ರಾಣಿ ಕಣೆಯ ನೀನು. ಅಲ್ಲಯ್ಯ, ನಮ್ ಕೃಷ್ಣ ಲಂಡನ್ ಇಲ್ಲಿದ್ದು ಮಾತ್ರಕ್ಕೆ ಅವನ್ ಮನುಷ್ಯನೇ ಬೇರೆ ಆಗ್ಬಿಟ್ಟ ಅಂತ ತಿಳ್ಕೊಂಡೇನು? ಅವನು ನನ್ನ ಮಗನಯ್ಯ, ನನ್ನ ಮಗ. ನಾನು ಇಟ್ಟ ಗೆರೆ ದಾಟೋನಲ್ಲ ಗೊತ್ತೇ. ನಿಮ್ಗೆ ಯಾಕೆ ಇಷ್ಟ ಅನುಮಾನ? ನೀವು ಒಂದ್ ಕೆಲಸ ಮಾಡಿ, ನಮ್ ಸೊಸೆನ ಈಗಲೇ ನಮ್ಮ ಮನೆ ಕಳ್ಸಿಬಿಡಿ, ಕರ್ಕೊಂಡು ಹೋಗ್ಬಿಡ್ತೀನಿ. ರಾಧಾ, ನಮ್ಮ ಮನೆಗೆ ಬರ್ತೀಯನಮ್ಮ? ಲಕ್ಷ್ಮಿ ನನ್ ಜೊತೆ ಕರ್ಕೊಂಡ್ ಬರ್ಲ. ವೆರಿ ಗುಡ್. ಲಕ್ಷ್ಮಿನ ಯಾಕೆ, ನನ್ನ ನಿನ್ ಜೊತೆಲೆ ಕರ್ಕೊಂಡು ಹೋಗು, ಸ್ವಲ್ಪ ಎಕ್ಸ್ಪ್ರೆಸ್ ಆದ್ರೂ ಮಿಗುತ್ತೆ. ಒಳ್ಳೆ ಏರ್ಪಾಡೆ ಏನಿದು, ಎಲ್ಲ ಉಳಿತಾಯ ಮಾಡೋದ್ರಲ್ಲ ಇದೆಯಾ? ಈಗೆಲ್ಲ ಉಳಿಸು, ಕ್ಲಬ್ ಹೋಗ್ಬಿಟ್ಟು ಎಲ್ಲ ಕರ್ಕೊಂಡು ಬರ್ಬಿಡು. ಥ್ಯಾಂಕ್ ಯು, ಥ್ಯಾಂಕ್ ಯು ಕಣಮ್ಮ. ಆಕಾಶವಾಣಿ ಈಗ ತರುಣ ಕವಿ ಶಶಿಕಾಂತರು ಹೊಸ ಕವನಗಳನ್ನು ಹಾಡುತ್ತಾರೆ. ಪರಿಪರಿಯ ಪರಿಮಳದಿ ಅತಿ ಶ್ರೇಷ್ಠವೆನಿಸಿಹುದು ಕಸ್ತೂರಿಯು, ನುಡಿಗಳಲ್ಲಿ ಅತಿ ಮಧುರವೆನಿಸಿಹುದು ಕನ್ನಡ ನುಡಿಯು, ಸಿರಿಗನ್ನಡದ ನುಡಿಯು. ಕನ್ನಡವೇ ತಾಯ್ ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಕನ್ನಡವೇ ತಾಯ್ ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ನದಿಗಳೆನಿತೋ ಹರಿದು ತಾಯ ಪಾದ ತೊಳೆದು, ನದಿಗಳೆನಿತೋ ಹರಿದು ತಾಯ ಪಾದ ತೊಳೆದು, ಜನ್ಮ ಸಾರ್ಥಕ ಪಡೆವ ನಾಡೆ ನಿನ್ನದು. ಹರಿಹರರು ಒಂದೆಂದು ನುಡಿದವರ ನೆಲೆವೀಡು, ಕಾವ್ಯ ಗಂಗೆ ಹರಿವ ಪುಣ್ಯಭೂಮಿ ನಿನ್ನದು, ಪುಣ್ಯಭೂಮಿ ನಿನ್ನದು. ಕನ್ನಡವೇ ತಾಯ್ ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಕನ್ನಡವೇ ತಾಯ್ ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಶಿಲೆಯಲ್ಲಿ ಕಲೆಯನ್ನು ಕಡೆದವರ ಸಿರಿನಾಡು, ಲಲಿತ ಕಲೆಗಳ ಭವ್ಯ ಗುಡಿಯು ನಿನ್ನದು. ಶಿಲೆಯಲ್ಲಿ ಕಲೆಯನ್ನು ಕಡೆದವರ ಸಿರಿನಾಡು, ಲಲಿತ ಕಲೆಗಳ ಭವ್ಯ ಗುಡಿಯು ನಿನ್ನದು. ನಾಡು ನುಡಿಯ ಮೇಲ್ಮೆಗೆ ಜೀವ ತೊರೆದು ದೇಶಕ್ಕೆ, ನಾಡು ನುಡಿಯ ಮೇಲ್ಮೆಗೆ ಜೀವ ತೊರೆದು ದೇಶಕ್ಕೆ, ಕೀರ್ತಿ ತಂದ ವೀರದಿದ್ದ ಭೂಮಿ ನಿನ್ನದು, ವೀರ ಭೂಮಿ ನಿನ್ನದು. ಕನ್ನಡವೇ ತಾಯ್ ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಕನ್ನಡವೇ ತಾಯ್ ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಹೇಗಿದೆ? ತುಂಬಾ ಚೆನ್ನಾಗಿದೆ. ನಾನು ಕೇಳಿದ್ದ ಇದನ್ನೆಲ್ಲ
ಶಶಿಕಾಂತನ ಹಾಡನ್ನ. ಶಶಿಕಾಂತ್ ಯಾರು ರಾಧ? ಅಯ್ಯೋ ದೇವ್ರೆ, ಮೊನ್ನೆ ನಡೆದ ಅಖಿಲ ಕರ್ನಾಟಕ ಆಶು ಕವಿತಾ ಸ್ಪರ್ಧೆಯಲ್ಲಿ ಬಂಗಾರದ ಪದಕ ತಗೊಂಡವರು. ಅವ್ರ ಹಾಡು ಕೇಳ್ತಾ ಇದ್ರೆ ಆ ಸುಖ ಸ್ವರ್ಗ. ಲಕ್ಷ್ಮಿ, ಇವತ್ ಕನ್ನಡ ಸಂಘದಲ್ಲಿ ಅವ್ರು ಹಾಡ್ತಾರೆ, ನೀನು ಬರ್ತೀಯ ಕೇಳುವಂತೆ? ಅದೆಲ್ಲ ನನಗೆ ಯಾಕಮ್ಮ, ನೀನ್ ಕೇಳಿ ಸಂತೋಷ ಪಟ್ರೆ ಅಷ್ಟೇ ಸಾಕು. ಲಕ್ಷ್ಮಿ ನನ್ನಮ್ಮ. ಕೃಷ್ಣ, ನಿನ್ ನೋಡ್ದಾಗ್ಲಿಲ್ಲ ನನ್ನ ಅಂತಃಕರಣದಲ್ಲಿ ಏನೋ ಒಂದು ತಳಮಳ. ಕೃಷ್ಣ, ನನಗೂ ಒಬ್ಬ ಮಗನಿದ್ದ, ಅವನ ಹೆಸರು ಕೃಷ್ಣ. ಅವನಿಗೂ ಇದೇ ವಯಸ್ಸು. ಕೃಷ್ಣ ನನ್ನ ಕಂದ. ಗೆಳೆಯ ಶಶಿಕಾಂತ್. ಗೆಳತಿ ರಾಧೆಯ ಕರಕಮಲಕ್ಕೆ. ರಾಧ ರಾಧ ತಗೊಮ್ಮ. ನೀವು ನಮ್ಮೂರಿಗೆ ಬಂದಾಗ ತಪ್ಪದೇ ನಮ್ಮಲ್ಲಿಗೆ ಬರುವ ಕೃಪೆ ಮಾಡಿರಿ ರಾಧೆ. ನಾಳೆ ಶುಕ್ರವಾರ ನಿಮ್ಮೂರಿಗೆ ಬರಲಿರುವೆ, ಅಂದೇ ನಿಮ್ಮ ಮನೆಗೂ ಬರುವೆ ನಿನ್ನ ಆನಂದಕ್ಕಾಗಿ. ಶಶಿಕಾಂತ್, ಕನ್ನಡವೇ ತಾಯ್ನುಡಿಯು ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನ. ನಾಳೆ ಶಶಿಕಾಂತ್ ಬರ್ತಾರೆ ನಮ್ಮ ಮನೆಗೆ. ಬಹಳ ಸಂತೋಷ, ಬರ್ಲಿ. ಇಲ್ನೋಡು, ನೀನ್ ಮನೇಲೇ ಇರ್ಬೇಕು, ಕೆಲ್ಸ ಕೆಲ್ಸ ಹಚ್ಕೊಂಡು ಹೊರಗಡೆ ಹೋಗ್ಬಾರ್ದು. ಚೆನ್ನಾಗಿದೆ ಅಲ್ಲಮ್ಮ, ಶಶಿಕಾಂತ್ನ ಹಾಡ್ ಕೇಳೋ ಆಪರ್ಚುನಿಟಿ ನಾನು ಮಿಸ್ ಮಾಡ್ಕೋತೀನಿ. ನೆವರ್ ನೆವರ್. ಕ್ಲಬ್ ಮೀಟಿಂಗ್ ಇದೆ, ನಾನ್ ಬರ್ತೇನಮ್ಮ. ಫಸ್ಟ್ ಕ್ಲಾಸ್ ಬಾದಾಮಿ ಹಾಲ್ ಮಾಡ್ತೀಯ, ಈಗ ಶಶಿಕಾಂತ್ ಬರ್ತಾರೆ. ರಾಧ, ನೀನ್ ಬೇಜಾರು ಪಟ್ಕೊಳ್ದಿದ್ರು ಒಂದ್ ಮಾತು ಹೇಳ್ತೀನಿ. ಅವನು ಯಾರೋ, ಅವನ ಸ್ವಭಾವ ಹೇಗೋ ಒಂದು ನಮ್ಗೆ ಗೊತ್ತಿಲ್ಲ. ಅವನ್ ನಮ್ಮ ಮನೆಗೆ ಬರೋದು. ಅಯ್ಯೋ ಲಕ್ಷ್ಮಿ, ನಿನಗೆ ಪ್ರಪಂಚದ ವಿಷಯನೇ ಗೊತ್ತಿಲ್ಲ, ನೀನಿನ್ನೂ ಹಳೆ ಕಾಲದಲ್ಲೇ ಇದೀಯ. ಲಕ್ಷ್ಮಿ, ಕಲಾವಿದರನ್ನು ಗೌರವಿಸೋದು ಒಂದು ಕಲೆ, ತಿಳಿತ? ಏನೋ ಅಮ್ಮ, ನಿನ್ನ ಸಂತೋಷ. ಶಶಿಕಾಂತ್ ಬನ್ನಿ ಬನ್ನಿ, ನೀವು ನಮ್ಮನೆಗೆ ಬಂದದ್ದು ನನಗಂತೂ ತುಂಬಾ ಸಂತೋಷ. ನನಗೂ ಅಷ್ಟೇ. ನಮ್ಮ ತಂದೆಗೂ ನಿಮ್ ಹಾಡು ಅಂದ್ರೆ ತುಂಬಾ ಇಷ್ಟ. ಅನಿರೀಕ್ಷಿತವಾಗಿ ಯಾವ್ದೋ ಒಂದು ಕೆಲಸದ ಮೇಲೆ ಹೊರಟದ್ದು. ನೀವು ಮನೇಲಿ ಇದ್ದೀರಲ್ಲ, ಅದೇ ನಿಮ್ಗೆ ಸಂತೋಷ. ಕೂತ್ಕೊಳ್ಳಿ ಶಶಿಕಾಂತ್. ನಾನು ಎಷ್ಟೋ ಜನ ಸಂಗೀತ ಕೇಳಿದ್ದೀನಿ, ಆದ್ರೆ ನಿಮ್ ಹಾಗೆ ಕೇಳೋರು ಮೈ ಮರೆಯುವಂತೆ ಹಾಡೋರ್ನ ನೋಡೇ ಇರ್ಲಿಲ್ಲ. ಥ್ಯಾಂಕ್ಸ್. ನೀವು ಹಾಡೋವಾಗ ಸಂಗೀತದ ಜೊತೆಗೆ ರಾಗ ಮಾಧುರ್ಯಕ್ಕೂ ಭಾವಕ್ಕೂ ಸಾಹಿತ್ಯಕ್ಕೂ ಕೊಡುವ ಸಮಾನ ಪ್ರಾಧಾನ್ಯತೆಯಿಂದಾನೇ ನಿಮ್ಮ ಗೀತೆ ಕೇಳೋ ಹೃದಯ ಮುಟ್ಟೋದು. ನಿಜ ರಾಧಾದೇವಿ, ನಾನೊಂದು ಹೊಸ ಕವಿತೆ ಬರೆದಿದ್ದೀನಿ, ಅದಕ್ಕೆ ಸ್ಫೂರ್ತಿ ನೀವೇ, ಆದ್ರಿಂದ ಇಲ್ಲೇ ಅದನ್ನು ಮೊದಲು ಹಾಡೋಣ ಅಂತ ಬಂದಿದ್ದೀನಿ. ಬಹಳ ಸಂತೋಷ, ಹಾಡಿ ಶಶಿಕಾಂತ್. ಹೃದಯ ವೀಣೆ ಮಿಡಿಗೆ ತಾನೆ ವೀಣೆ ಮಿಡಿಗೆ ತಾನೆ, ಕಾರಣ ನೀನೆ ಓ ಜಾಣೆ, ಕಾರಣ ನೀನೆ ಓ ಜಾಣೆ. ಹೃದಯ ವೀಣೆ ಮಿಡಿಗೆ ತಾನೆ, ಕಾರಣ ನೀನೆ ಓ ಜಾಣೆ, ಕಾರಣ ನೀನೆ ಓ ಜಾಣೆ. ದಿನ
ಮನದ ಹೊನಲು ಹರಿಸದೆ ಕೃಷ್ಣನ ಕರಸೋಕಲು ಬಿದುದಿನ ಕೊಳ್ಳಲು ಗಾನದ ಹೊನಲು ಹರಿಸದೆ ಕೃಷ್ಣನ ಕರಸೋಕಲು ಚಂದ್ರನ ಕಾಣಲು ಮೊರೆಯದೆ ಕಡಲು ತಿಂಗಳ ಬೆಳಕಿನ ರಾತ್ರಿಯೊಳು ಹೃದಯ ವೀಣೆ ಮಿಡಿಗೆ ತಾನೆ ಕಾರಣ ನೀನೆ ಓ ಜಾಣೆ ಕಾರಣ ನೀನೆ ಓ ಜಾಣೆ ಮಾಸದೊಳು ಮಾವು ಚಿಗುರಲು ಕೋಗಿಲೆ ಹಾಡದೆ ಹರುಷದೊಳು ಚೈತ್ರ ಮಾಸದೊಳು ಮಾವು ಚಿಗುರಲು ಕೋಗಿಲೆ ಹಾಡದೆ ಹರುಷದೊಳು ಹೂವು ಅರಳಲು ಕಂಪು ಚೆಲ್ಲಲು ದುಂಬಿ ನಲಿಯದೆ ಗಾನದೊಳು ಹೃದಯ ವೀಣೆ ಮಿಡಿಗೆ ತಾನೆ ಕಾರಣ ನೀನೆ ಓ ಜಾಣೆ ಕಾರಣ ನೀನೆ ಓ ಜಾಣೆ ಹೃದಯ ವೀಣೆ ಮಿಡಿಗೆ ತಾನೆ ಕಾರಣ ನೀನೆ ಓ ಜಾಣೆ ಕಾರಣ ನೀನೆ ಓ ಜಾಣೆ ಶಶಿಕಾಂತ್ ರಾಧಾ ಇದು ನಿನಗೆ ನನ್ನ ಪ್ರೇಮದ ಕಾಣಿಕೆ ಶಶಿಕಾಂತ್ ರಾಧಾ ನಿನ್ನ ಒಂದೊಂದು ಕಾಗದ ನೋಡಿದಾಗಲೂ ನನ್ನ ಹೃದಯದಲ್ಲಿ ಉಂಟಾಗುತ್ತಿದ್ದ ಭಾವನೆಗಳನ್ನ ಬರೀ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ ನನ್ನ ಸಂಗೀತ ನಿನ್ನನ್ನು ಗೆದ್ದಿದ್ರು ನಾನು ನಿನಗೆ ಸಂಪೂರ್ಣವಾಗಿ ಸೋತು ಹೋಗಿದ್ದೀನಿ ರಾಧಾ ಇನ್ಮೇಲೆ ನನ್ನ ಗಾನ ನಿನಗಾಗಿ ನನ್ನ ಬದುಕು ನಿನಗಾಗಿ ಶಶಿಕಾಂತ್ ಎಂಥ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಿ ನೀವು ದೈವಿಕವಾದ ನಿಮ್ಮ ಈ ಗಾಂಧರ್ವ ವಿದ್ಯೆ ನನ್ನಂತ ಒಬ್ಬ ಸಾಮಾನ್ಯ ಹೆಣ್ಣಿಗೆ ಮುಡಿಪು ಅಂತ ಮಾತ್ರ ಹೇಳ್ಬೇಡಿ ರಾಧಾ ನಾನು ನಿನಗಾಗಿ ಹೇಳ್ತಿರೋವಾಗ ಶಶಿಕಾಂತ್ ನೀವು ತಪ್ಪು ತಿಳಿದು ಮಾತಾಡ್ತಿದ್ದೀರಿ ನನ್ನ ಈ ವಿಶ್ವಾಸ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ರಾಧಾ ಎಂತ ಮಾತಾಡ್ತಾ ಇದ್ದೀರಿ ಪತ್ರದಲ್ಲಿ ತೋರಿಸಿದ ನಿನ್ನ ಆ ಪ್ರೀತಿಯ ಮಾತಿಗೂ ಇಲ್ಲಿ ಶಶಿಕಾಂತ್ ನಿಮ್ಮ ಹಾಡಿಗೆ ನಾನು ಹುಚ್ಚಾಗಿದ್ದೀನಿ ಅಂತ ಬರದಾಕ್ಷಣಕ್ಕೆ ನಿಮ್ಮನ್ನು ಕಂಡು ಹುಚ್ಚಾಗಿದ್ದೀನಿ ಅಂತ ಅರ್ಥವಲ್ಲ ನಿಮ್ಮ ಸಂಗೀತ ಸದಾಕಾಲ ಕೇಳೋ ಆಸೆ ಅಂತ ಹೇಳಿದಾಕ್ಷಣಕ್ಕೆ ನಿಮ್ಮನ್ನು ಒರೆಸಿಬಿಟ್ಟಿದ್ದೀನಿ ಅಂತ ಹೇಳಿಕೆ ಅಲ್ಲ ರಾಧಾ ನಮ್ಮನೆಗೆ ಬಂದು ಆತಿಥ್ಯ ಸ್ವೀಕರಿಸಿ ಅಂದಾಕ್ಷಣಕ್ಕೆ ಹೆಣ್ಣು ನೋಡಿ ಅಭಿಪ್ರಾಯ ಹೇಳಿ ಅನ್ನೋ ಕರೆ ಅಲ್ಲ ರಾಧಾ ನೀನಾಗ ನನ್ನ ಮನೆ ಕರೆದು ಅವಮಾನ ಮಾಡ್ತಾ ಇದೀಯಾ ಶಶಿಕಾಂತ್ ಕಲಾವಿದರಾದ ನಿಮಗೆ ತಕ್ಕ ಸತ್ಕಾರ ಮಾಡೋ ಆಸೆಯಿಂದಾನೇ ಆಹ್ವಾನ ಕೊಟ್ಟಿದ್ದು ಆದ್ರೆ ನೀವೇ ಕೊಟ್ಟು ಗೌರವ ಉಳಿಸ್ಕೊಳ್ಳೋದ್ ಬಿಟ್ಟು ಅಡ್ಡದಾರಿ ಹಿಡಿಯೋದ್ರಲ್ಲಿದ್ರಿ ರಾಧಾ ನೀವು ನನ್ನ ನೆಚ್ಚಿನ ಗಾಯಕರು ದೇವರು ನಿಮಗೆ ಮಧುರವಾದ ಕಂಠ ಕೊಟ್ಟ ಹಾಗೆ ಒಳ್ಳೆ ಬುದ್ಧಿನೂ ಕೊಡ್ಲಿ ದಯಮಾಡಿಸಿ ರಾಧಾ ಇಂದೇನು ತಪ್ಪಿಲ್ಲ ಸಮಾಧಾನ ಮಾಡ್ಕೊಮ್ಮ ಸಮಾಧಾನ ಮಾಡಿ ಲಕ್ಷ್ಮಿ ನನ್ನನ್ನು ಯಾರು ಸರಿಯಾಗಿ ಅರ್ಥ ಮಾಡ್ಕೋತಿಲ್ಲ ಲಕ್ಷ್ಮಿ ನನಗೆ ಗೊತ್ತಿದೆ ಅಮ್ಮ ನನ್ನ ರಾಧಾ ಹಸುಮಗುವಿನ ತೋಳು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಳಬೇಡ ಹಲೋ ರಾಧಾನೇ ಓ ಅತ್ತೇನೆ ನೋಡ್ ರಾಧಾ ಇವತ್ತು ಕೃಷ್ಣ ಬರ್ತಾನೆ ಕೃಷ್ಣ ಸಂಜೆಗೆ ಬರ್ತಾರೆ ಹೌದಮ್ಮ ಲಕ್ಷ್ಮಿನ ಕರ್ಕೊಂಡು ನೀನು ಇಲ್ಲಿಗೆ ಬಂದ್ಬಿಡ್ತೀಯಾ ಪೇಪರ್ ಹೊತ್ತ ಕುತ್ಕೊಂಡ್ಬಿಟ್ಟಿದ್ದೀರಲ್ಲ ಕೃಷ್ಣ ಬರೋ ಹೊತ್ತಾಯ್ತು ಏರೋಡ್ರಮ್ಗೆ ಹೋಗೋ ವಿಚಾರನ ಮರ್ತು ಬಿಟ್ರ
ಎಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಒಳ್ಳೆ ಗಣಪತಿ ಹಾಕಿ ಕೂತ್ಕೊಂಡ್ ಬಿಡ್ತೀರಲ್ಲ. ಅದರಲ್ಲಿ ಬಳಗ್ತಾ ಇರೋ ಬಳ್ಳಿ ಅಂತ ನಿನ್ನ ಶರೀರದಿಂದ ಈ ಆಯಾಸಕರವಾದ ಕೆಲಸನೆಲ್ಲ ಯಾಕೆ ಮಾಡ್ತೀಯ? ಸ್ವಲ್ಪ ಸುಧಾರಿಸ್ಕೊ, ಮೊದಲೇ ಬ್ಲಡ್ ಪ್ರೆಷರ್ ಅಂತೀಯ. ಸಾಕು ಸಾಕು ನಿಮ್ ಪುರಾಣ. ಲಕ್ಷ್ಮಿ ಬಂದ್ಬಿಟ್ರಮ್ಮ, ತುಂಬಾ ಸಂತೋಷ. ರಾಧಾ ಕೃಷ್ಣ ಬರ್ತಾನೆ ಕೃಷ್ಣ. ಲಕ್ಷ್ಮಿ ನೋಡಮ್ಮ, ಒಳಗಡೆ ಸಾಮಾನ್ಯ ಎಲ್ಲ ಎದ್ದು ತದ್ದು ಬಿದ್ದಿದೆ, ಅದು ಸ್ವಲ್ಪ ಸಿದ್ಧ ಪಡ್ತು. ಸ್ವಲ್ಪ ಮಗ ಬರ್ತಾನೆ ಅಂತ ಅವಳಿ ಸಂಭ್ರಮ, ಗಂಡ ಬರ್ತಾನೆ ಅಂತ ನಿನ್ನ ಸಂಭ್ರಮ, ನಿಮ್ಮಿಬ್ರು ಸಂಭ್ರಮ ನೋಡ್ಬಿಟ್ಟು ನನಗೆ ಸಂಭ್ರಮ. ನಾನು ಎರಡು ರೂಮ್ ಹೋಗಿ ಕೃಷ್ಣನ್ ಕರ್ಕೊಂಡು ಬಂದ್ಬಿಡ್ತೀನಿ. ಬೇಗ ಬಂದ್ಬಿಡಿ. ಇದೆಲ್ಲ ಯಾರ್ದಮ್ಮ? ನನ್ನ ಮಗ ಕೃಷ್ಣಂದು. ಅವನು ಮಗುವಾಗಿದ್ದಾಗ ಯಾವಾಗಲೂ ಇದರಲ್ಲೇ ಹಾಲು ಕುಡಿತಿದ್ದ. ಹೌದು ಹೌದು, ಅದನ್ನ ನೀನೆಲ್ಲ ನೋಡಿದ್ದೆ? ಇಲ್ಲಮ್ಮ, ಚಿಕ್ಕ ಮಕ್ಕಳು ಯಾವಾಗಲೂ ಇಂಥದ್ರಲ್ಲೇ ಹಾಲು ಕುಡಿಯೋದು ಅಂದೆ. ಸರಿ ಸರಿ ಸರಿ, ಇದನ್ನೆಲ್ಲ ಸರಿಪಡ್ತು. ಕೃಷ್ಣ ಬರೋ ಹತ್ತಾಯ್ತು. ಲಕ್ಷ್ಮಿ ಕೃಷ್ಣ ರಾಧೆನ ತಾಯಿಗಿಂತ ಹೆಚ್ಚಾದ ಪ್ರೀತಿಯಿಂದ ಸಾಕಿ ದೊಡ್ಡವಳು ಮಾಡಿದವಳು. ಏನಮ್ಮ, ರಾಧಾ ಪ್ರತಿ ಕಾಗದಲ್ಲೂ ನಿನ್ನ ವಿಷಯ ಹೋಗ್ಲಿ ಹೋಗ್ಲಿ ಬರಿತಾ ಇದ್ಲು ಅಲ್ವೇ ರಾಧಾ? ಮಾತಾಡ ರಾಧಾ. ಯಾಕೆ ನಾಚ್ಕೋತಾ ಇದೀಯ? ಮಾತನಾಡಮ್ಮ. ಕೃಷ್ಣ ನೋಡ್ಬೇಕು ನೋಡ್ಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದೆ, ಅವನು ಮುಖ ಕಂಡಿದ ತಕ್ಷಣ ಮೌನ ಗೌರಿ ಆಗ್ಬಿಟ್ಟಲ್ಲ. ಸಾಕ್ಷಂದರೆ ಮದುವೆ ಆಗೋ ಗಂಡನ್ ಕಂಡ್ರೆ ಹೆಣ್ಮಕ್ಳು ನಾಚ್ಕೊಳ್ಳೋ ಸ್ವಭಾವ, ನಿನ್ನ ಹಾಗೆ ಮುಂಗಿಸಿ ಬಿದ್ದಾಗ ಮೇಲ್ ಬಿಡ್ತಾರೇನು? ಸುಮ್ಮನೆ ನೀವು ಕಾದಿರ್ತಾರೆ, ಏನಾದ್ರೂ ನೆಪ ಸಿಕ್ಕುತ್ತೆ ಅನ್ನೋಣವೇ ಅಂತ. ಕೃಷ್ಣ ನಿನ್ ಬಾಪ. ನಿಮ್ಮ ವಯಸ್ಸಲ್ಲಿ ಒಂದು ನಿಮಿಷದಲ್ಲಿ ನಿಮಿಷದಲ್ಲಿ ಖಾಲಿ ಮಾಡ್ತಾ ಇದ್ವಲ್ಲ. ಏನಮ್ಮ ಇದು, ಎಷ್ಟಿದೆ ತಿನ್ನಪ್ಪ. ಸಿಹಿ ಅಂದ್ರೆ ನಿನ್ಗೆ ತುಂಬಾ ಇಷ್ಟ. ಅದು ಕಣ ಇನ್ನೊಂದ್ ಹಾಕಿ, ಇನ್ನೊಂದ್ ಹಾಕಿ, ಹಾಕಿ ಹಾಕಿ, ಇದ್ ಮಧ್ಯದಲ್ಲ ಹಾಕ್ಬಿಡಿ. ಎಲ್ಲಾರ ಮಲ್ಕೊಂಡ ಮೇಲೆ ರಾತ್ರಿ ಹೊತ್ತು ಡಬ್ಬ ಹುಡುಕಿ ಕಳ್ತನ ಮಾಡಿ ತಿನ್ನೋದಕ್ಕಿಂತ ಎಷ್ಟೋ ಮೇಲ್ಕೊಂಡು ಇದು. ಏನಯ್ಯ, ಅಲ್ಲ ಒಳ್ಳೆ ಮಾತ್ರ ನನ್ನ ನಳಿನ ಕಳ್ಳನ್ ಮಾಡ್ಬಿಟ್ಟಿಯಲ್ಲ. ನಿನ್ನ ಅಳಿಯ ಮಾತ್ರ ಏನು, ನನ್ನ ಸೊಸೆ ಏನ್ ಕಡಿಮೆ ಅಂತ ತಿಳ್ಕೊಂಡೇನು ಅವನ್ ಮೀರಿದ್ ಬಿಟ್ಟಿದ್ದಾಳೆ. ನೋಡು ನೋಡು ನೋಡು, ಕಳ್ತನದಲ್ಲಿ ನಮ್ಮ ಕೃಷ್ಣ ಕಡೆ ಹೇಗೆ ನೋಡ್ತಾ ಇದ್ದ ನೋಡು. ಹೌದೇನಮ್ಮ, ಹೋಗಿ ಅತ್ತೆ. ನಮ್ ಸೊಸೆ ಕೋಪ ಬಂದಿದೆ ಕಣೆ. ಹೌದು, ಮತ್ತೆ ಗಂಡ ಹೆಂಡ್ರನ್ನ ಪಕ್ಕ ಪಕ್ಕದಲ್ಲಿ ಕೂಡಿಸಿದೆ, ಮಧ್ಯ ನೀವು ಒಳ್ಳೆ ಬಸವಣ್ಣ ಕೂತ್ಕೊಂಡ್ ಬಿಟ್ಟಿದ್ದೀರಿ, ಅದಕ್ಕೆ ನೀವು ಕೋಪ ಬಂದಿದೆ. ಸರಿಯಾಗಿ ಹೇಳಿದೆ ಕಣೆ. ಹೌದೇನಮ್ಮ, ಹೋಗಿ ಮಾವ. ಸಾಕಮ್ಮ ಸಾಕಮ್ಮ, ಸಾಕಮ್ಮ.
ಅಳ್ತಾ ಇದೀಯ? ಲಕ್ಷ್ಮಿ ಏನಾಯ್ತು? ಏನೂ ಇಲ್ಲ ರಾಧಾ, ನನಗೆ ತುಂಬಾ ಸಂತೋಷ ಆದ್ರೆ ಯಾವಾಗ್ಲೂ ಹೀಗೇನೆ. ಲಕ್ಷ್ಮಿಗೆ ಮನೆ ಗಳಿಯ ಬಂದ್ ಸಂತೋಷ, ರಾಧೆಗೆ ಗಂಡ ಬಂದ್ ಸಂತೋಷ, ನಮ್ಮಿಬ್ರಿಗೂ ಕೇಸರಿ ಭಾತ್ ಬಂತಲ್ಲ ಅನ್ನೋ ಸಂತೋಷ. ಶುದ್ಧ ಹೊಟ್ಟೆ ಬಾಕ್ತಾನ. ಯಾಕೆ ನಿನಗಿಲ್ಲ ಅಂತ ಕೋಪೇನ? ಆ ಕುರ್ಚಿ ಹರ್ಕೊಂಡು ಬಂದು ಪಕ್ಕದಲ್ಲಿ ಕೂತು ಇಬ್ರು ಒಟ್ಟಿಗೆ ತಿನ್ನೋಣ. ಇಷ್ಟು ವಯಸ್ಸಾದ್ರೂ ಇನ್ನು ಒಟ್ಟಿಗೆ ಕೂತ್ಕೊಂಡು ತಿನ್ನೋಣ, ಪಕ್ಕದಲ್ಲಿ ಕೂತ್ಕೊಳ್ಳೋಣ ಅಂತೀರಲ್ಲ, ಜನ ನೋಡಿದ್ರೆ ನಗಲ್ವೇ. ವಯಸ್ಸಾದ ನಮ್ಗೆ ಕಣೆ, ನಮ್ಮ ಪ್ರೀತಿಗೆ ನಾನು ವಯಸ್ಸಾಗಿದ್ದೇನೆ. ಅವರ್ ಲವ್ ಈಸ್ ಎವರ್ ಗ್ರೀನ್, ಗೊತ್ತೇ? ಆ ಕುರ್ಚಿ ಹೇಳ್ಕೊಂಡು ಬಂದು ನನ್ನ ಪಕ್ಕದಲ್ಲಿ ಕೂತ್ರು, ಅಮ್ಮ ಅಪ್ಪನ ಪಕ್ಕದಲ್ಲಿ ಕೂತ್ರು. ನಾನು ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ಒಂದು ಫೈನ್ ಡಿನ್ನರ್ ಕೊಟ್ಬಿಟ್ರು. ಡಿನ್ನರ್ ಎಲ್ಲ ಮುಗೀತು, ಆಮೇಲೆ ಪ್ರಾರಂಭ ಆಯ್ತು ಒಂದು ವೆರೈಟಿ ಎಂಟರ್ಟೈನ್ಮೆಂಟ್. ಅಂದ್ರೇನು? ವಿವಿಧ ವಿನೋದ ಹಾವಳಿ ಅಂತ. ಒಬ್ಬೊಬ್ರದ್ದು ಒಂದೊಂದು ಹಾವಳಿ, ಅದ್ರಲ್ಲಿ ನಂದು ಒಂದು ಹಾವಳಿ. ಒಬ್ಬೊಬ್ರು ಒಬ್ರು ಪಿಯಾನೋ ನೋಡಿಸಿದ್ರು, ಒಬ್ರು ಹಾಸ್ಯ ಮಾಡಿದ್ರು, ಒಬ್ರು ಹಾಡಿದ್ರು, ಆಮೇಲೆ ನನ್ನ ಸರದಿ ಬಂತು. ನನ್ನೊಂದು ಹಾಡು ಅಂತ ಕೇಳ್ಬಿಟ್ರು. ಏನ್ ಹಾಡ್ಲಿ? ನಾನು ಯೋಚನೆ ಮಾಡಿದೆ, ಜ್ಞಾಪಕ ಬಂತು, ಹಾಡೋದಕ್ಕೆ ಪ್ರಾರಂಭ ಮಾಡಿದೆ. ಎಲ್ಲರೂ ಸೈಲೆಂಟ್ ಆಗಿ ಕೂತಿದ್ದಾರೆ. ಹಾಡ್ದೆ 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 ಒಂದೂವರೆ ನಿಮಿಷ ಹಾಡ್ಬಿಟ್ಟೆ. ಐ ಆಮ್ ಸಾರಿ. ಏನ್ ಸುಮ್ಮನೆ ಕೂತ್ಬಿಟ್ಟೆ ಅಲ್ಲ? ಹೂವನ್ನು ನೀನು ಹೂ ಅಂದಿದ್ರೆ ನನ್ನ ಮಾತಾಡೋದಕ್ಕೆ ಉತ್ಸಾಹವೇ ಇರೋದಿಲ್ಲ. ನಾನು ಹಾಡಿದ ಮೊದಲನೇ ಹಾಡು ಅಚ್ಚ ಕನ್ನಡದ ಗೀತೆ. ಲಂಡನ್ ಹೋಗಿ ಕನ್ನಡ ಹಾಡು ಹಾಡಿದ್ರೆ ಏನ್ ಮಹಾ ಲಂಡನ್? ನಾನು ಕರ್ಕೊಂಡು ಹೋಗಿ ಚಂದ್ರಮಂಡಲದಲ್ಲಿ ಬಿಡು, ನನ್ನ ಅಲ್ಲಿ ಹಾಡೋದೇ ಕನ್ನಡ ಹಾಡು. ಥ್ಯಾಂಕ್ ಯು, ಥ್ಯಾಂಕ್ ಯು. ನಾನು ಹಾಡ್ದ ಹಾಡು ಯಾವ್ದು ಗೊತ್ತಾ? ಓ ಗೊತ್ತಿದೆ. ಒಂದೆಂಬುದು ಚಂದ್ರಮಾಲೆಯ ಸರ, ಎರಡೆಂಬುದೇನೆ ಹೆಸರು. ಇದನ್ನ ಕೇಳೋದಕ್ಕಲ್ಲಿ ನಿನ್ನಂತ ಅಜ್ಜಿರೇನ್ ಸೇರಿರ್ಲಿಲ್ಲ. ನಾನ್ ಹಾಡದ್ದು ದೇವರ ನಾಮ. ನಾಮ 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 ಹಾಡ್ಲೇನು? ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲನೆ ಬಂದು ಮೆಲ್ಲ ಮೆಲ್ಲನೆ ಬಂದು ಬಂದಾಯ್ತಲ್ಲ, ಆಮೇಲೆ ಆಮೇಲೆ ಹೇಳ್ಬಿಡ್ಲ. ಮೆಲ್ಲ ಮೆಲ್ಲನೆ ಬಂದು ಗಲ್ಲ ಕೊಟ್ಟು, ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಏನೇನೋ ಕೊಟ್ಟು, ಗಲ್ಲಕ್ಕೆ ಯಾರಮ್ಮ ಎಲ್ಲಿ? ಮತ್ತೆ ನೋಡಮ್ಮ, ಇವ್ಳು ಹೇಳಿದ್ಲು ಮನೇಲಿ ಕೂತು ಕೂತು ಬೇಜಾರಾಗ್ತಾ ಇದೆ, ಹೊರಗಡೆ ಹೋಗಿ ಸ್ವಲ್ಪ ಸುತ್ತಾಡ್ಕೊಂಡು ಬರ. ನಾನೇನು ಹೇಳಿದೆ ಅಂದ್ರೆ ಹಾಗೆಲ್ಲ ಹೋಗ್ಬಾರ್ದು, ತಪ್ಪು, ನಿನ್ನ ತಿಳುವಳಿಕೆ ಸಾಧು. ಹೀಗೆ ಹೇಳಿದೆ ಅವಳಿಗೆ. ಬೃಹಸ್ಪತಿ ಕಣ ನೀನು? ಹೌದಾ? ಅಲ್ವೋ, ಅವಳು ಕರೆದ್ರೆ ಸದ್ದಿಲ್ದೆ ಕರ್ಕೊಂಡು ಹೋಗಿಬಿಟ್ಟು ಊರಿಗೆಲ್ಲ ಭಾಷಣ ಮಾಡ್ತೀಯನು ಅವಿವೇಕಿ. ತಪ್ಪಾಯ್ತು ರಾಧಾ. ಅಪ್ಪ ಕೃಷ್ಣ ಬಾ ಅಂತ ಅಷ್ಟು ಬಂದ್ಬಿಟ್ಟಾಳೇನು? ಪ್ರೀತಿಯಿಂದ ಕೈ ಹಿಡಿದು ಕರ್ಕೊಂಡು ಹೋಗು. ಪ್ರೀತಿಯಿಂದ ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕು. ಹೌದು, ಪ್ರೀತಿಯಿಂದ ಕೈ ಕೈ ಏನು ಹಿಡ್ಕೋಬೇಕಾದಿಲ್ಲ. ಬೇಡವಂತೆ, ನಾನೇ ಬರ್ತೀನಿ. ಆಹಾ, ವೆರಿ ಗುಡ್. ಅಮ್ಮ ಸರಿಯಾದ ಮಂತ್ರಾನೇ ಹೇಳ್ಕೊಟ್ಲು. ಅಪ್ಪ ಬರ ಹೋಗ. ಸಾಕ್ರಿ ಅಲ್ವೇ, ಕೈ ಹಿಡಿದು ಕರ್ಕೊಂಡು ಹೋಗು ಬರ್ತಾಳೆ ಅಂತ ಅವನಿಗೆ ಹೇಳ್ಕೊಟ್ಟೆ. ನಾನ್ ಕರೆಯೋ ಬರಲ್ಲ ಅಂತೀಯಲೇ. ಲೇ, ನಮ್ಮ ಸಣ್ಣ ವಯಸ್ಸಿನಲ್ಲಿ ಒಂದು ದಿನವಾದ್ರೂ ನೀನ್ ನನ್ನ ಜೊತೆ ಹೀಗೆ ಸುತ್ತಾಡಕ್ ಬಂದೇನೆ? ಹೋದ್ರೋಗ್ಲಿ, ಇಟ್ ಈಸ್ ಬೆಟರ್ ಲೇಟ್ ದೆನ್ ನೆವರ್. ಕಮ. ಯಾರಾದ್ರೂ ನೋಡಿದ್ರೆ ನಕ್ಕರು ಮುದ್ದಿಲ್ದ ಮನೆಗೆ ಅಜ್ಜ ಅಂಬುಗಾಲಿಟ್ಟ ಅಂತ. ಹೋಗ್ಲಿ ಬಿಡು, ನಿನಗೇ ಇಲ್ಲ. ಮಹಾರಾಣಿಯವರು ರಥದಿಂದ ಇಳಿಯೋ ಕೃಪೆ ಮಾಡಬೇಕು. ರಾಧಾದೇವಿಯವರೇ, ದಯಮಾಡಿಸಿ ಬಾ. ರಾಧಾ
ಕಾರ್ನಲ್ಲೇ ಕೂತ್ಕೊಂಡಿರೋದಕ್ಕೆಲ್ಲ ನಾವಿಲ್ಲಿ ಬಂದಿದ್ದು ಗೊತ್ತಾ? ಇನ್ಯಾಕೆ? ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯ ನೋಡಿ ಆನಂದ ಪಡೋದಕ್ಕೆ. ಆನಂದ ಪಡಿ? ಅಯ್ಯ, ನೀನಿಂದ ಯಾವ ಆನಂದ ಪಡೋದು? ನೀನು ಜೊತೆಲಿದ್ರೆ ತಾನೇ ಆನಂದ ಪಡಬಹುದು. ಅದು ಸಾಧ್ಯವಿಲ್ಲ. ಸಾಧ್ಯವಿಲ್ಲ ಅಂದ್ರೆ ಇವಾಗ ಸಾಧ್ಯ ಆಗ್ಬೇಕಲ್ಲ. ರಾಧಾ, ಸಿರಿಯೇ ಬಾರಲೇ ಎಳೆ ನಗು ಮೊಗವ ತೋರಲಿ, ಅಂದ ಚೆಂದ ಕಾಣಲೆಂದು ಓಡಿ ಬಂದ ಪ್ರೇಮಿಗಿಂದು ನವಿನ ಕಾಣಿಕೆ ಏನಿಲೆ, ಮೆಲುದನಿಯಲಿ ನುಡಿ ಚಂಚಲೆ. ಚೆಲುವಿನ ಸಿರಿಯೇ ಬಾರಲೇ ಎಳೆ ನಗು ಮೊಗವ ತೋರಲಿ, ಅಂದ ಚೆಂದ ಕಾಣಲೆಂದು ಓಡಿ ಬಂದ ಪ್ರೇಮಿಗಿಂದು ನವಿನ ಕಾಣಿಕೆ ಏನಿಲೆ, ಮೆಲುದನಿಯಲಿ ನುಡಿ ಚಂಚಲೆ. ಚೆಲುವಿನ ಸಿರಿಯೇ ಬಾರಲೆ ಈಲತೆ ತನು ಬಳಸಿತೆ, ಮೋಹದ ಮತ್ತಲಿ ಬಂಧಿಸಿದೆ, ಆ ಮನದಲ್ಲಿ ಮತ್ತರ ಮೂಡಿಸಿದೆ. ಬಯಸಿದೆ ಸುಖ ಪಡೆಯಿತೆ, ಹೂವಿದು ಚಂದುಟಿ ತುಂಬಿಸಿದೆ, ಆ ರಸಿಕನ ಮನವನ್ನು ಕೆರಳಿಸಿದೆ. ಕಾಡದೆ ಓಡದೆ ಅಲ್ಲೇ ನಿಲ್ಲೇ ನಲ್ಲೇ ಚೆಲುವಿನ ಸಿರಿಯೇ ಬಾರಲೇ ಎಳೆ ನಗು ಮೊಗವ ತೋರಲೆ, ಅಂದ ಚಂದ ಕಾಣಲೆಂದು ಓಡಿ ಬಂದ ಪ್ರೇಮಿಗಿಂದು ಒಲವಿನ ಕಾಣಿಕೆ ಏನಲೆ, ಮೆಲುದನಿಯಲ್ಲಿ ನುಡಿ ಚಂಚಲೆ, ಚೆಲುವಿನ ಸಿರಿಯೇ ಬಾರಲೆ. ನಾಸಿಕೆ ನಿನಗೇತಕೆ ತರೆಯುವೆ ಬಾರೆ ಸನಿಹಕ್ಕೆ, ರಸ ಸಮಯವು ಇರುವುದು ಸರಸಕೆ. ಮೆಲ್ಲಗೆ ಮೆಲ್ಲ ಮೆಲ್ಲಗೆ ಬಳುಕುತ ಅಡಿಯಿಡು ಮಲ್ಲಿಗೆ, ನಾ ಹಾಸಿಗೆ ಹೂವಿನ ಹಾಸಿಗೆ, ಕಾದದೆ ಓಡದೆ ಅಲ್ಲೇ ನಿಲ್ಲೇ ನಲ್ಲೇ ಪುಲ್ಕಾ. ಚೆಲುವಿನ ಸಿರಿಯೇ ಬಾರಲೇ ಎಳೆ ನಗು ಮೊಗವ ತೋರಲೆ, ಅಂದ ಚಂದ ಕಾಣಲೆಂದು ಓಡಿ ಬಂದ ಪ್ರೇಮಿಗೆಂದು ಒಲವಿನ ಕಾಣಿಕೆ ಏನಲೆ, ಮೆಲುದನಿಯಲಿ ನುಡಿ ಚಂಚಲೆ, ಚೆಲುವಿನ ಸಿರಿಯೇ ಬಾರಲೆ. ಅಲ್ಲಡಿ, ಆ ಗುಲಾಬಿ ಹೂ, ಗುಲಾಬಿ ಹೂ ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಗುಲಾಬಿ ಹೂವ ಅದು ಬೇಕೇನು? ನನಗಿಂತ ಹೂವೆ ಚೆನ್ನಾಗಿದೆಯೇನು? ತರ್ತೀನಿ ತರ್ತೀನಿ. ರಾಧಾ
ಕೃಷ್ಣ ಎರಡಲ್ಲ ಒಂದು ಬೆರಳು ಮುಟ್ಟು, ಮೊದಲು ಮುಟ್ಟು. ಶಾಬಾಸ್ ಗಂಡು ಮಗು, ಗಂಡು ಮಗು. ಅನ್ನಪೂರ್ಣ, ನಮ್ಮ ಮೊದಲನೇ ಮಗು ಗಂಡು, ಚೋಟ ಬ್ಯಾರಿಸ್ಟರ್. ಯಾಕೆ ಯಾಕೆ ಅವನಂತಾ ಇದೆ ನೋಡ್ತಾ ಇರು. ಅವನ್ನ ಬ್ಯಾರಿಸ್ಟರ್ ಓದಿಸಿ, ನನ್ನ ಜೊತೆಲೆ ಪ್ರಾಕ್ಟೀಸ್ ಮಾಡಿಸಿ, ನನ್ನ ಎದುರಿಗೆ ವಾದ ಮಾಡ್ತಾ ಇದ್ರೆ ಆಹ. ನೋಡಿದ್ರ ನಿಮ್ಮ ಮಗ ಕೃಷ್ಣನ ನಿಮ್ಮ ಆಸೆ ಪೂರೈಸಿ ಬ್ಯಾರಿಸ್ಟರ್ ಆಗಿ ಬಂದಿರೋದನ್ನ, ಅವನನ್ನು ಕಂಡಾಗ್ಲೆಲ್ಲ ನನಗೆ ನಿಮ್ಮದೇ ನೆನಪು. ಅವನ ಮಾತು ಕತೆ ಎಲ್ಲ ನಿಮ್ಮ ಹಾಗೆ. ನೀವಂತೂ ಅವನನ್ನು ಕಂಡ್ರೆ ಸಾಕು, ಅರೆ ಕ್ಷಣ ಕೂಡ ಬಿಟ್ಟಿರೋಲ್ಲ. ದೇವರು ತುಂಬ ದಯಾಳು, ಕಳೆದುಕೊಂಡಿದ್ದ ಮಗನ್ನ ಮತ್ತೆ ಕೊಟ್ಟುಬಿಟ್ಟ. ಸ್ವಾಮಿ, ನನಗಿರೋದು ಇನ್ನು ಒಂದೇ ಒಂದು ಆಸೆ. ಅನ್ನಪೂರ್ಣ, ನೀನ್ ನಿರಪರಾಧಿ, ಯಾವ ಪಾಪನೂ ಮಾಡ್ದೋಳಲ್ಲ ಅಂತ ನಿಮ್ ಬಾಯಿಂದ ಒಂದು ಸಲ ಹೇಳಿದ್ರೆ ಸಾಕು, ಅದನ್ನು ಕೇಳೋದಕ್ಕೆ ನಾನು ಜೀವಂತವಾಗಿರೋದು. ತನ್ನ ಒಬ್ಬನೇ ಮಗ ಆಕಸ್ಮಿಕ ಮರಣ ಹೊಂದಿದ ದುಃಖ ತಾಳಲಾರದೆ ಅನ್ನಪೂರ್ಣ ಎಂಬ 40 ವಯಸ್ಸಿನ ಹೆಂಗಸು ಆತ್ಮಹತ್ಯೆ ಮಾಡಿಕೊಂಡಳು. ಶವ ಸಂಸ್ಕಾರ ಮಾಡಲು ಬಂಧುಗಳಾರು ಆಕೆಗೆ ಇಲ್ಲದರಿಂದ ಸ್ಥಳೀಯ ಗ್ರಾಮ ಪಂಚಾಯತಿಯವರ ಅಂತ್ಯಕ್ರಿಯೆಗಳನ್ನು ನಡೆಸಿದರು. ಅನ್ನಪೂರ್ಣ, ನನ್ನನ್ನು ಬಿಟ್ಟು ಹೊರಟೋದೆ ಅನ್ನಪೂರ್ಣ, ಮಾಡಿದ ಪಾಪ ನಾನು ನೆನೆಸ್ಕೊಂಡು ನೆನೆಸ್ಕೊಂಡು ನರಕೆ ಯಾತನೆ ಪಡ್ಲಿ ಅಂತ ಹೇಳಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೊರಟೋದ್ಯಾ. ನಮ್ಮ ಸಿಡಿಗುಂಡು ಪತ್ರಿಕೆಯ ಮುಂದಿನ ಸಂಚಿಕೆಯಲ್ಲಿ ಮೊನ್ನೆ ತಾನೇ ಸೀಮೆಯಿಂದ ಬ್ಯಾರಿಸ್ಟರ್ ಪದವಿ ಪಡೆದು ಬಂದ ತರುಣನೊಬ್ಬನ ಭಾವಿ ಪತ್ನಿಯು ತನ್ನ ಗುಪ್ತ ಪ್ರಣಯ ಗಾಯಕನೊಬ್ಬನಿಗೆ ಬರೆದ ಪ್ರೇಮ ಪತ್ರಗಳು ಬಹಿರಂಗವಾಗಿ ಪ್ರಕಟವಾಗಲಿವೆ. ನಿಮ್ಮ ಪ್ರತಿಗಳನ್ನು ಮುಂಗಡವಾಗಿಯೇ ಕಾದುಕೊಳ್ಳಿರಿ. ಉನ್ಮತ್ತಳಾದ ಪ್ರಣಯಿಯೋರ್ಗಳ ಪ್ರೇಮ ಕಲಾಪದ ಸ್ವಾರಸ್ಯ ಪತ್ರಗಳನ್ನು ಓದಿ ಓದಿ ಆನಂದಿಸಿರಿ. ಮೊನ್ನೆ ತಾನೇ ಸೀಮೆಯಿಂದ ಬ್ಯಾರಿಸ್ಟರ್. ಉನ್ಮತ್ತಳಾದ ಪ್ರಣಯಿಯೋರ್ಗಳ ಪ್ರೇಮ ಕಲಾಪದ ಅನ್ಯಾಯ, ದ್ರೋಹ, ಯಾವ ಪಾಪಿ ಮಾಡ್ತಿರೋ ಕುತಂತ್ರ ಇದು. ನನ್ನ ರಾಧೆ ಮೇಲೆ ಈ ರೀತಿ ಅಪವಾದನೆ, ಏನು ಅರಿದ ನಿಷ್ಕಳಂಕ ಹೃದಯದ ಮಗು ವಿಚಾರದಲ್ಲಿ. ರಾಧಾ, ಒಂದೇ ಒಂದು ಮಾತು. ರಾಧಾ, ರಾಧಾ, ಕಾರ್ನಿಂದ ಇಳಿದ ತಕ್ಷಣ ಒಂದು ಮಾತು ಆಡಿಸ್ತೇ ಓಡ್ ಬಂದ್ಬಿಟ್ರೆ. ಏನ್ ಮಾತಾಡ್ಬೇಕಾಗಿತ್ತು? ಓಹೋ, ಅಕ್ಷರಾಭ್ಯಾಸದಿಂದ ಪಾಠ ನಾನೇ ಪ್ರಾರಂಭಿಸಬೇಕು ಅಂತ ಕಾಣಿಸುತ್ತೆ. ರಾಧಾದೇವಿಯವರೇ, ನಾನು ಹೋಗ್ಬಿಟ್ಟು ಬರ್ಲೆ. ಹೋಗ್ದ್ಯಾ? ಇಲ್ವಲ್ಲ. ಇಲ್ವೇ, ಸರಿ ಬರ್ಲ. ಹಾಗಿದ್ರೆ ನಿಜ ಹೋಗ್ತಾ ಇದ್ದೀನಿ. ಹ್ಮ್ ಅಂತ ಒಳ್ಳೆ ಸಲೀಸಾಗಿ ಹೇಳ್ತಾ ಇದೀಯಲ್ಲ. ಇನ್ನೇನ್ ಹೇಳ್ಬೇಕು? ಏನ್ ಹೇಳ್ಬೇಕಾ? ನಾನು ಹೇಳ್ಕೊಟ್ಟಾಗ ಹೇಳ್ತೀಯ ನೋಡಿ. ನೋಡಿ, ಇನ್ನೂ ಸ್ವಲ್ಪ ಹೊತ್ತು ನನಗೋಸ್ಕರ ಇಲ್ಲೇ ಇದ್ದು ಹೋಗ್ಬಾರ್ದೆ? ಇನ್ನೂ ಒಂದ್ ಸ್ವಲ್ಪ ಹೊತ್ತು ನನಗೋಸ್ಕರ ಇಲ್ಲಿದ್ದು ಹೋಗ್ಬಾರ್ದೆ? ಆಹಾ, ಸಂತೋಷವಾಗಿ ಖಂಡಿತ ಇಲ್ಲೇ ಎದ್ದು ಬಿಡ್ತೀನಿ. ನಡಿ, ಹೋಗೋಣ. ಈಗ ಬನ್ನಿ. ಹಾಗೆ ಬರ್ಲಿ, ಕೂತ್ಕೊಳ್ಳಿ. ನೀನ್ ಕೂತ್ಕೊ, ಇಲ್ಲಿ ಕೂತ್ಕೊ. ನೀವು? ನಾನೇ ಕೂತ್ಕೊಳ್ಳ. ಸಂತೋಷ. ಅಪ್ಪನೆ ಆಗ್ಲಿ. ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನಮ್ಮ ಅಪ್ಪ ಬರ್ತಾರೆ. ಬರ್ಲಿ, ಅವ್ರ ಜೊತೆಲಿ ಯೋಗಕ್ಷೇಮ ಮಾತಾಡ್ಕೊಂಡು ಹೋಗುವರಂತೆ. ನಮಸ್ಕಾರ. ರಾಧಾ, ರಾಧಾ.
ಕೃಷ್ಣ. ಏನಮ್ಮ? ಏನಿಲ್ಲ ಕೃಷ್ಣ. ಪರಮೇಶ್ವರ, ನೋಡಿದೀಯ ನನ್ನ ಮುಂದೆ ಮಕ್ಕಳನ್ನ? ಅವರು ಬಾಳ ಹಾಳು ಮಾಡೋಕ್ಕಾಗಿರೋ ದ್ರೋಹ ತಿಳಿದೆ, ಆನಂದವಾಗಿರೋದನ್ನ ನೋಡಿದೆ. ಅವರಿಗೆ ಯಾವ ಕಷ್ಟವೂ ಬರಲ್ಲ, ಕಾಪಾಡೋ ಭಾರ ನಿನ್ನದೆ ತಂದೆ. ಏನಪ್ಪ, ಸಿಡಗುಂಡ ಸಂಪಾದಕರನ್ನು ನೋಡ್ಬೇಕಿತ್ತು. ಅದಿಲ್ಲಮ್ಮ, ಅಗತ್ಯವಾಗಿ ನೋಡ್ಬೇಕು, ಮುಖ್ಯವಾದ ವಿಷಯ. ಹೋಗಿ. ಸಿಡಿಗುಂಡು ಸಂಪಾದಕರನ್ನು ಸ್ವಲ್ಪ ನೋಡಬೇಕಾಗಿತ್ತು. ನೀನು? ನಾನೇ ಕೈಲಾಸ್ ಅನ್ನಪೂರ್ಣ. ಅಲ್ಲ, ನನ್ನ ಹೆಸರು ಲಕ್ಷ್ಮಿ. ಓ, ಐ ಸೀ. ನಿನ್ನ ಹೆಸರು ಈಗ ಲಕ್ಷ್ಮಿನು? ಆಲ್ರೈಟ್, ಏನ್ ವಿಷಯ? ನೀನ್ ಇಲ್ಲಿಗೆ ಯಾಕೆ ಬಂದೆ? ಕೆಲವು ಪತ್ರಗಳ ವಿಚಾರವಾಗಿ ಮಾತನಾಡೋಕ್ ಬಂದೆ. ಗುಡ್ ಗುಡ್, ವೆರಿ ಗುಡ್. ನಿನ್ನಂಥವ್ರ ಸಹಕಾರದಿಂದಲೇ ನನ್ನ ಸಿಡಿಗುಂಡು ಪತ್ರಿಕೆ ಎಷ್ಟು ಮಟ್ಟಿಗೆ ಜನಪ್ರಿಯವಾಗ್ತಿರೋ. ಎಸ್, ನಮ್ಮ ವಾಚಕರು ನನ್ನ ಪತ್ರಿಕೆಯಲ್ಲಿರೋ ರಹಸ್ಯ ಪತ್ರಗಳ ಕಾಲಂ ಕಂಡ್ರೆ ರಸಕವಡ ಕಂಡಷ್ಟು ಆನಂದದಿಂದ ಓದ್ತಾರೆ. ನಾನು ನೋಡು ಅನ್ನಪೂರ್ಣ, ಹೂ ಐ ಆಮ್ ವೆರಿ ಸಾರಿ ಲಕ್ಷ್ಮಿ. ನಮ್ಮ ಸಮಾಜದಲ್ಲಿ ದೊಡ್ಡ ಮನುಷ್ಯರು ಅನ್ನಿಸ್ಕೊಂಡು ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ವಾಸ ಮಾಡ್ತಾ ರಹಸ್ಯವಾಗಿ ಹೊಲಸು ಜೀವನ ನಡೆಸ್ತಾ ಇರೋ ಸಮಾಜ ದ್ರೋಹಿಗಳ ಆಂತರಂಗಿಕ ಜೀವನವನ್ನು ಬಹಿರಂಗಪಡಿಸಿ ದೇಶದಾರಿಗಳ ಯೋಗ್ಯತೆಯನ್ನು ಬಯಲಿಗೆಳೆದು ಸಮಾಜವನ್ನು ಉದ್ಧರಿಸಬೇಕೆಂದೇ ನನ್ನ ಸಿಡಿಗುಂಡು ಪತ್ರಿಕೆ ಜನ್ಮ ತಾಳಿರು. ನ್ಯಾಯವೋ ಅನ್ಯಾಯವೋ, ಸಿನಿಮಾ ಸ್ಟಾರ್ಗಳೇ ನನ್ನ ಪತ್ರಿಕೆ ಜೀವಾಳ. ಸರ್ಕಾರದ ಕಾಂಟ್ರಾಕ್ಟ್ ಕೆಲಸಗಳಲ್ಲಿ ಒಳಸಂಚು ನಡೆಸಿ ಕಳ್ಳಗಂಟು ಮಾಡುವ ಕದಿಮ ಕಾಂಟ್ರಾಕ್ಟ್ಗಳೇ ನನ್ನ ಪತ್ರಿಕೆ ಜೀವನಾಡಿ. ಬ್ಲಾಕ್ ಮಾರ್ಕೆಟ್ ಮನೆ ಹಾಳ್ರೆ ನನ್ನ ಪತ್ರಿಕೆಯ ಬಾಡಿ ಗಾರ್ಡ್. ಸತ್ಯ ಧರ್ಮ ನ್ಯಾಯ ನೀತಿಗಳ ಉಳಿವೆ ನನ್ನ ಪತ್ರಿಕೆಯ ಧ್ಯೇಯ. ಈ ನನ್ನ ಧ್ಯೇಯ ಸಾಧನೆಗೆ ನೀನು ಸಹಾಯಕಳಾಗಿ ಬಂದಿರೋದು ನನ್ನ ಪೂರ್ವಜನ್ಮ ಪುಣ್ಯ ವಿಶೇಷವೆಂತಲೇ ಭಾವಿಸ್ತೇನೆ. ಎಲ್ಲಿ ನೀನು ತಂದಿರೋ ರಹಸ್ಯ ಪತ್ರಗಳು? ಯಾಕೆ ಲಕ್ಷ್ಮಿ ಸುಮ್ಮನೆ ನಿಂತಿದ್ದಿ? ನೀನು ತಂದಿರೋ ಕಾಗದಗಳು ಪ್ರೇಮ ಪತ್ರಗಳೇ ಆಗಿದ್ದಲ್ಲಿ ನಿನಗೆ ಧಾರಾಳವಾದ ಪ್ರತಿಫಲ ಕೊಡ್ತೀನಿ, ಇದರಲ್ಲಿ ಸಂದೇಹವೇ ಇಲ್ಲ. ಕಮಾನ್, ನಾನು ಪತ್ರಗಳನ್ನು ಮಾರೋಕ್ಕೋಸ್ಕರ ನಿನ್ನ ಹತ್ರ ಬಂದಿಲ್ಲ. ಮತ್ತೆ ಯಾಕೆ ಬಂದೆ? ನಿನ್ನ ಹತ್ರ ಇರೋ ಕೆಲವು ಕಾಗದಗಳನ್ನ ಪೇಪರ್ನಲ್ಲಿ ಹಾಕ್ಬೇಡ ಅಂತ ಕೇಳ್ಕೊಳಕ್ ಬಂದಿದ್ದೀನಿ. ಯಾವ ಕಾಗದಕ್ಕೋಸ್ಕರ ನೀನ್ ಇಷ್ಟು ಮುತುವರ್ಜಿ ವಹಿಸ್ಕೊಂಡು ಬಂದಿರೋದು? ಆ ಶಶಿಕಾಂತನ ಕಾಗದಗಳು. ರಾಧೆ ಶಶಿಕಾಂತನಿಗೆ ಬರೆದಿರೋ ಪ್ರಣಯ ಪತ್ರಗಳೇ? ನೀನ್ ಅನ್ಕೊಂಡಿರೋ ಹಾಗೆ ಅವು ಪ್ರಣಯ ಪತ್ರಗಳಲ್ಲ, ಅವನ ಹಾಡಿಕೆಯನ್ನು ಮೆಚ್ಚಿ. ನೀನ್ ಅಷ್ಟೊಂದು ಟ್ರಬಲ್ ತಗೋಬೇಕಾಗಿಲ್ಲ, ಅದು ಪ್ರಣಯ ಪತ್ರಗಳು ಹೌದು ಅಲ್ವೋ ಅದನ್ನ ನಿರ್ಧರಿಸಬೇಕಾಗಿರೋರು ನಮ್ಮ ವಾಚಕರು, ನಾನು ನೀನಲ್ಲ. ದಯವಿಟ್ಟು ಆ ಪತ್ರಗಳನ್ನ ನಿನ್ನ ಪತ್ರಿಕೆಯಲ್ಲಿ ಹಾಕ್ಬೇಡ, ಅದರಿಂದ ನಿನಗಾಗ್ಲಿ ವಾಚಕರಿಗಾಗ್ಲಿ ಯಾವ ಪ್ರಯೋಜನವೂ ಇಲ್ಲ. ಏಕಿಲ್ಲ? ನೂರಾರು ವಾಚಕರು ಕುತೂಹಲದಿಂದ ಬರೆದಿರೋ ಈ ಕಾಗದಗಳ ಕಂತೆ ನೋಡು. ಇವುಗಳ ಪ್ರಕಟಣೆಯಿಂದ ನಿನಗೆ ಪ್ರಯೋಜನವಾಗದೆ ಇರಬಹುದು, ಆದರೆ ಸಮಾಜ ಸುಧಾರಕನಾದ ನನಗೆ ಪ್ರಯೋಜನವಿದೆ. ಬೇಡ ಕೈಲಾಸ್, ನನಗಾಗ ಆ ಪತ್ರಗಳ ಪ್ರಕಟಣೆ ನಿಲ್ಲಿಸ್ಬಿಡು, ನಿನಗೆ ಪುಣ್ಯ ಬರುತ್ತೆ. ಅನ್ನಪೂರ್ಣ, ನನ್ನ ಆಫೀಸ್ನೊಳಗೆ ಬಂದು ನನಗೆ ಉಪದೇಶ ಮಾಡ್ತೀಯ? ಹೇಳು, ಯಾಕೆ ಪ್ರಕಟಣೆ ನಿಲ್ಲಿಸಬೇಕು? ಹಣಮಂತ ರಹಸ್ಯ ಜೀವನ ಯಾಕೆ ಬಯಲು ಮಾಡಿಕೊಡ್ದು? ಕೈಲಾಸ್, ನೀನು ಕಾಶಿನು ಸೇರಿ ಹಾಲಿನಂತ ನನ್ನ ಸಂಸಾರಕ್ಕೂ ಹುಳಿ ಹಿಂಡಿ ನಿರಪರಾಧಿನಿಯಾದ ನನ್ನ ಬಾಳನ್ನೇ ಹಾಳು ಮಾಡದ. ಸುಖದ ಆಸೆಗಳನ್ನು ಹೊತ್ತು ಗಂಡನ ಮನೆಗೆ ಬಂದ ನನ್ನ ಮನೆಯಿಂದ ತಳ್ಳಿಸದೆ
ನನ್ನ ಬಂಗಾರದ ಬಾಳು ನಿನ್ನಿಂದಲೇ ಭಗ್ನವಾಗಿ ಬೆಂದು ಹೋದ್ದು, ನನ್ನ ಜೀವನ ನಿನ್ನಿಂದಲೇ ದುಃಖ ಸಾಗರದಲ್ಲಿ ಮುಳುಗಿದ್ದು, ನನ್ನ ಬದುಕು ನಿನ್ನಿಂದಲೇ ಹಾಳಾದ್ದು. ಅನ್ನಪೂರ್ಣ, ಅವೆಲ್ಲ ಕಳೆದು ಹೋದ ಕತೆ. ನಿಜ, ಕಳೆದು ಹೋದ ಆ ಕತೆ ಮತ್ತೆಲ್ಲಿ ಆರಂಭವಾಗುವುದು ಎನ್ನುವುದೇ ನನ್ನ ಚಿಂತೆ. ಕೈಲಾಸ್, ಆ ಶಶಿಕಾಂತನ ಕಾಗದಗಳನ್ನು ಪ್ರಕಟಿಸಿ ನಿರಪರಾಧಿಗಳಾದ ಕೃಷ್ಣರಾಧೆಯರು ಬಾಳಿಗೆ ಬೆಂಕಿ ಇಡಬೇಡ. ಭವ್ಯವಾದ ಬದುಕನ್ನು ಕಾಣುವ ಹೊಂಗನಸಿನಲ್ಲಿ ನಲಿಯುತ್ತಿರುವ ಆ ಪ್ರೇಮಿಗಳ ಜೀವನವನ್ನು ನಾಶ ಮಾಡಬೇಡ. ಈಗ ಸಮಾಚಾರ, ಈಗ ಹೊಳೆಯಿತು ನಿನ್ನ ಆತಂಕಕ್ಕೆ ಕಾರಣ. ಆ ಬ್ಯಾರಿಸ್ಟರ್ ಕೃಷ್ಣ ನಿನ್ನ ಮಗ ತಾನೆ? ನನ್ನ ಬಾಳನಂತೂ ಹಾಳು ಮಾಡಿಬಿಟ್ಟೆ. ಆ ಮಕ್ಕಳನ್ನಾದ್ರೂ ನೆಮ್ಮದಿಯಾಗಿ ಬದುಕಲು ಬಿಡು. ಅವರು ನಿನಗೆ ಯಾವ ದ್ರೋಹವನ್ನು ಎಣಿಸಿದವರಲ್ಲ ಕೈಲಾಸ್. ನ್ಯಾಯದ ಹೆಸರಿನಲ್ಲಿ, ಮನುಷ್ಯ ಧರ್ಮದ ಹೆಸರಿನಲ್ಲಿ ನಿನ್ನ ಬೇಡ್ತಿದ್ದೇನೆ. ದಯವಿಟ್ಟು ಆ ಪತ್ರಗಳನ್ನು ಪ್ರಕಟಿಸಬೇಡ. ಆ ಹಸುಳೆಗಳ ಸುಖ ಜೀವನ ಮಣ್ಣುಗೂಡಿಸಬೇಡ. ಕೈಲಾಸ, ನಾವು ಆ ವಿಮಲಾದೇವಿನ 5,000 ರೂಪಾಯಿ ಕೇಳಿದ್ವಲ್ಲ, ಎದುರು ನಡಗಿತಾ ಪೂರ್ತಿ ತಂದು ಕೊಟ್ಬಿಟ್ಲು. ಬದುಕು ಹೋಗು, ನಿನ್ನ ವಿಷಯ ನಾವು ಪಬ್ಲಿಷ್ ಮಾಡೋಲ್ಲ ಅಂತ ಪ್ರಾಮಿಸ್ ಮಾಡಿಬಿಟ್ಟೆ. ವೆರಿ ಗುಡ್ ಕಾಶಿ. ನೀನೀಗ್ಲೇ ಆ ಫಿಲ್ಮ್ ಸ್ಟಾರ್ ಅಲಕಾವತಿ ಫೋನ್ ಮಾಡಿ ನಿನ್ನ ಮೈಸೂರ್ ಬೃಂದಾವನದ ಟ್ರಿಪ್ ವಿಷಯದ ನ್ಯೂಸ್ ಬಂದಿದೆ ಅಂತ ಹೇಳಿ ಹೆದರ್ಸ್ ನೋಡು. ಯಾಕವನ್ನ ಹಾಗ ನೋಡ್ತಾ ಇದ್ದೀಯಾ ಕಾಶಿ? ನಿನ್ನ ಗಂಡನ ಸೋದರಳಿಯ ಅನ್ನಪೂರ್ಣ, ನೀನು ಸಂತೋಷವಾಗಿ ಮನೆಗೆ ಹೋಗ್ಬೋದು. ನಾನು ಆ ಪತ್ರಗಳನ್ನ ಪಬ್ಲಿಷ್ ಮಾಡಲ್ಲ. ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಪ್ಪ, ನಾನು ಬರ್ತೀನಿ. ಆದ್ರೆ ನಾಳೆ ಸಂಜೆ ಒಳಗೆ 10,000 ರೂಪಾಯಿಗಳನ್ನ ತಂದು ಕೊಡ್ತೇನೆ. ಹೌದು, ರಾಧಾ ಶಶಿಕಾಂತರ ಪ್ರಣಯ ಪತ್ರಗಳನ್ನ ಪ್ರಕಟಿಸದೇ ಇರಬೇಕಾದ್ರೆ ಕೇವಲ 10,000 ರೂಪಾಯಿಗಳನ್ನ ತಂದು ಕೊಟ್ಟು ಬಿಡು. ಒಂದು ಕೆಟ್ಟ ಕೆಲಸ ಮಾಡಬೇಡ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಲಂಚವೇ? ಇದು ಲಂಚವಲ್ಲ, ನನ್ನ ವ್ಯಾಪಾರ ಲಕ್ಷ್ಮೀ. ಆ ಪ್ರಣಯ ಪತ್ರಗಳನ್ನ ಸಂಪಾದಿಸೋಕೋಸ್ಕರ ನಾನು 2,000 ರೂಪಾಯಿಗಳನ್ನ ಖರ್ಚು ಮಾಡಿದ್ದೀನಿ, ಗೊತ್ತೇ? ನಿನಗೆ ಅಂತಃಕರಣವೇ ಇಲ್ವೇ ಕೈಲಾಸ್? ಇದೆ, ಆದ್ರೆ ನಾನು ಅದನ್ನು ಸಿಕ್ಕಾಪಟ್ಟೆ ಯೂಸ್ ಮಾಡೋಲ್ಲ, ಗೊತ್ತೇ ಕೈಲಾಸ್? ಲಕ್ಷ್ಮಿ, ಇಲ್ಲಿ ಲಕ್ಷ್ಮಿ ಅಂತ ಏನು ಪ್ರಯೋಜನವಾಗೋದಿಲ್ಲ. ನಾನು ಹೇಳಿದಾಗ 10,000 ರೂಪಾಯಿಗಳನ್ನ ಮೊದಲು ತಂದಿಲ್ಲೆಣಸು, ಆಮೇಲೆ ಮಾತಾಡೋಣ. ಎಂಥ ಕಲ್ಲದೆ ಕಟಕನಾಗಿ ಮಾತಾಡ್ತಾ ಇದ್ದೆ ಕೈಲಾಸ್. ನಿನ್ನಲ್ಲಿ ಮನುಷ್ಯತ್ವನೇ ಉಳಿದಿಲ್ವೇ? ಹಣಕ್ಕಾಗಿ ಏನ್ ಮಾಡೋಕ್ಕೂ ಹೇಸ್ತಂತ ನೀಚತನಕ್ಕೆ. ನಿಲ್ಸು ನಿನ್ ಪುರಾಣ, ನಿನಗಾಗಿ ಇಷ್ಟು ಟೈಮ್ ವೇಸ್ಟ್ ಮಾಡಿದ್ದೆ ಸಾಕು. ಒಳ್ಳೆ ಮಾತನ್ನ ನಾನು ಹೇಳ್ದಷ್ಟು ಹಣ ತಂದು ಕೊಟ್ಟು ನಿನ್ನ ಸ್ವಸ್ಯಾಗೋಡು ಆ ಶಶಿಕಾಂತನಿಗೆ ಬರೆದ ಲವ್ ಲೆಟರ್ಸ್ ಅರ್ಥಾತ್ ಪ್ರಣಯ ಪತ್ರಗಳನ್ನ ನನ್ನ ಪತ್ರಿಕೆಯ ಮೂಲಕ ಪ್ರಾಕ್ಟೀಸ್ ಬೇಡಿ ಅಂತ ಅಂಗಲಾಚಿ ಬೇಡ್ಕೋ. ಇಲ್ಲದಿದ್ದರೆ ಬರೋ ವಾರದಿಂದ 4 ತಿಂಗಳ ಎಡಬಿಡದೆ ನಿರಂತರವಾಗಿ ನನ್ನ ಪತ್ರಿಕೆಯ ಮೂಲಕ ಆ ಪ್ರಣಯ ಪತ್ರಗಳು ಬೀದಿ ಬೀದಿಲಿ ನಲ್ದಾಡೋದನ್ನ ನೋಡಿ ಆನಂದ ಪಡುವ. ಅಷ್ಟೇ ಅಲ್ಲ, ನಮ್ಮ ಸ್ಟಾಫ್ ಫೋಟೋಗ್ರಾಫರ್ ಮಹಾಸಾಹಸ ತಂದಿರೋ ರಾಧಾ ಶಶಿಕಾಂತ್ರ ಜೋಡಿ ಫೋಟೋ ನೋಡಿ ನೋಡು. ಇದನ್ನ ನನ್ನ ಪತ್ರಿಕೆಯಲ್ಲಿ ಜನ ಕಂಡು ಕೇಕೆ ಹಾಕೊಂಡು ನಗೋದನ್ನು ನೋಡಿ ಕೊಟ್ಬಿಡು. ಈ ಕೈಲಾಸ ಕೈ ಹಾಕಿದ ಕೆಲಸದಲ್ಲ ಗ್ರ್ಯಾಂಡ್ ಸಕ್ಸಸ್. 10,000 ರೂಪಾಯಿ ತಂದು ಕೊಡದೆ ಬೇರೆ ದಾರಿನೇ ಇಲ್ಲ ಅವಳಿಗೆ. ಯಾರಿಗ್ ಮಾವ? ಅನ್ನಪೂರ್ಣೆಗೆ. ನಮ್ಮತ್ತೇನೆ? ಹೌದು, ಈಗ ತಾನೇ ಇಲ್ಲಿಗೆ ಬಂದಿದ್ಲು. ಅಯ್ಯೋ ಪಾಪಿ, ಎಂತ ಕೆಲಸ ಮಾಡಿಬಿಟ್ಟು ನಂಗೆ ಹೇಳ್ದೇನೆ. ಅಯ್ಯೋ ನಮ್ಮತ್ತೆ ನೋಡಿ ಎಷ್ಟು ವರ್ಷ ಆಗೋಯ್ತು. ಅವ್ರು ಇಲ್ಲಿಗೆ ಯಾಕೆ ಬಂದಿದ್ರು ಮಾವ? ಆ ಶಶಿಕಾಂತನ ಪ್ರಣಯ ಪತ್ರಗಳನ್ನ ಪೇಪರ್ನಲ್ಲಿ ಪಬ್ಲಿಷ್ ಮಾಡಬೇಡಿ, ನನ್ನ ಮಾನ ಕಾಪಾಡಿ ಅಂತ ನನ್ನ ಕಾಲಿಡಿದು ಕಣ್ಣೀರು ಸುರಿಸೋದು. ಆ ಲವ್ ಲೆಟರ್ಸ್ ಬರೆದ ರಾಧೇನ ಮದುವೆ ಆಗೋ ಬ್ಯಾರಿಸ್ಟರ್ ಕೃಷ್ಣ ಯಾರು ಗೊತ್ತೇನೋ ಕಾಶಿ? ನಂಗೇನ್ ಗೊತ್ತು, ನಿಮ್ಮ ಅತ್ತೆ ಮಗ ಕಾಣುವ ಬೆಪ್ಪೆ ನೋಡಿದ್ಯೋ, ಎಂಥ ಭಾರಿ ಬಿಸ್ನೆಸ್ ನಮ್ ಕೈ ಸಿಕ್ಕಾಕೊಂಡಿದೆ. ಬಿಸ್ನೆಸ್? 10,000 ರೂಪಾಯಿ ಡಿಮ್ಯಾಂಡ್ ಮಾಡಿದ್ದೀನಿ ಅದನ್ನ ಪಬ್ಲಿಷ್ ಮಾಡದೇ ಇರೋದಕ್ಕೆ. ಅಯ್ಯೋ ಪಾಪ, ಅಷ್ಟೊಂದು ಹಣ ಎಲ್ಲಿಂದ ತರ್ತಾರೆ ಅವರು? ಕೈಲಾಸು, ಕೈಲಾಸು, ನಂಗೋಸ್ಕರ ಈ ಬಿಸ್ನೆಸ್ ನಿಲ್ಸ್ಬಿಡಮ್ಮ ಪ್ಲೀಸ್ ಪ್ಲೀಸ್. ಏನೋ ನನಗೆ ಬುದ್ಧಿ ಹೇಳಕ್ ಬರ್ತೀಯೇನೋ? ಮನೆ ಕೆಟ್ಟ ಇಲ್ದಿದ್ರೆ ತಪ್ಪಾಯ್ತು.
ಶಶಿಕಾಂತರ ಪ್ರಣಯ ಪತ್ರಗಳನ್ನ ಪ್ರಕಟಿಸದೇ ಇರಬೇಕಾದ್ರೆ ಕೇವಲ 10,000 ರೂಪಾಯಿಗಳನ್ನ ತಂದು ಕೊಟ್ಟು ಬಿಡು. ಸಾಧ್ಯವಿಲ್ಲ, 10,000 ರೂಪಾಯಿ ಖಂಡಿತ ಸಾಧ್ಯವಿಲ್ಲ. ಎಷ್ಟೊತ್ತಾಯ್ತು ಬಂದು? ತುಂಬಾ ಹೊತ್ತಾಯ್ತೆ. ಏಕೆ ನನ್ ಮೇಲೆ ಕೋಪವೇ? ಓಹೋ, ಬರೋದ್ ಹೊತ್ತಾಯ್ತು ಅಂತ ಚಿತ್ತೆ? ಮಾತಾಡದೆ ಮರ್ತೋಯ್ತೇನು? ನೀವು ಮಾತಾಡದೆ ಇದ್ರೆ ನನಗೂ ಸಿಟ್ಟು ಬರುತ್ತೆ. ನಾನು ಮಾತಾಡಲ್ಲ, ಖಂಡಿತ ಮಾತಾಡಲ್ಲ. ನನಗೇನಂತೆ, ಇನ್ಮೇಲೆ ದಮ್ಮಯ್ಯ ಅಂದ್ರೂ ನಾನು ಮಾತಾಡಲ್ಲ. ನಿಜವಾಗ್ಲೂ ಕೋಪ ಬಂದಿದೆಯೇ? ನಾನೇನ್ ತಪ್ಪು ಮಾಡಿದೆ ಅಂತ ನನ್ಮೇಲೆ ಸಿಟ್ಟು? ನನಗಳು ಬರ್ತಾ ಇದೆ. ಓಹೋ, ಸುಳ್ಳು ಸುಳ್ಳು ಕೋಪ ರಾಯರಿಗೆ ನನ್ ಮೇಲೆ? ಕೃಷ್ಣ ಬಿಡು ಬಿಡು ಕೋಪವ, ತೋರು ನಿನ್ನ ನಗು ಮಗವ. ನಿಲ್ಲು ನಿಲ್ಲೆನ್ನ ನಲ್ಲ ಓಡದೆ, ಅಲ್ಲೇ ನಿಲ್ಲು ನಿಲ್ಲೆನ್ನ ನಲ್ಲ ಕಾಡದೆ. ಸಲ್ಲದ ಕೋಪ ನನ್ನಲ್ಲಿ ಇನ್ನು ತೋರದೆ, ನಿಲ್ಲು ನಿಲ್ಲೆನ್ನ ನಲ್ಲ ಓಡದೆ, ಅಲ್ಲೇ ನಿಲ್ಲು ನಿಲ್ಲೆನ್ನ ನಲ್ಲ ಕಾಡದೆ. ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಮಾತನಾಡೋಣ. ಸರಿ ಸರಿ, ನೀವೇ ಮಾತಾಡಿ. ಈಗ ನಾವಿಬ್ರು ಸಿನಿಮಾಕ್ಕೆ ಹೋಗೋಣ. ನಿಮ್ಮಿಷ್ಟ. ನನ್ನಿಷ್ಟ ಅಷ್ಟೇ ಅಲ್ಲ, ನಿನ್ನಿಷ್ಟನೂ ಹೇಳಬೇಕು. ನಿಮ್ಮಿಷ್ಟವೇ ನನ್ನಿಷ್ಟ. ಸರಿ, ಹಾಗಾದ್ರೆ ಸ್ವಲ್ಪ ಇರಿ, ಬೇಗ ಬಂದ್ಬಿಡಿ. ರಾಣಿ ಸಾಹೇಬ್ರೆ, ನಿಮ್ಗೋಸ್ಕರ ನಾನು ಇಲ್ಲೇ ಕಾಯ್ಕೊಂಡಿರ್ತೀನಿ, ಬೇಗ ಬರ್ತೀಯಾ? ಆಗ್ಬಹುದು. ಏನಾಗಬಹುದು ಅಂತ ಇಲ್ಲೇ ನಿಂತ್ಬಿಟ್ಟಿಯಲ್ಲ, ಹೋಗ್ ಮತ್ ಬೇಗ. ಲಕ್ಷ್ಮಿ,
ಇಲ್ಲಿ ಲಕ್ಷ್ಮಿಯಿಂದ ಏನು ಪ್ರಯೋಜನವಾಗೋದಿಲ್ಲ. ನಾನು ಹೇಳಿದಾಗ 10,000 ರೂಪಾಯಿಗಳನ್ನ ಮೊದಲು ತಂದಿಲ್ಲ ಎನಿಸು. ಆಮೇಲೆ ಮಾತಾಡೋಣ. ಏನೇ ಆದ್ರೂ ಖಂಡಿತ ಆ ಕಾಗದವಳು ಪ್ರಕಟವಾಗ್ಕೊಡ್ತು. ಲಕ್ಷ್ಮಿ, ಯಾಕೆ ಬೆಚ್ಚಿದ್ದೆ? ಹೆದರ್ಕೊಂಡ್ಬಿಟ್ಟೆ? ಇಲ್ವಲ್ಲ, ಯಾಕೆ ಮಂಕಾಗಿದ್ದೆ? ಮೈ ಹುಷಾರಿಲ್ಲ. ಸ್ವಲ್ಪ ಡಾಕ್ಟರ್ ಫೋನ್ ಮಾಡಿ. ಬೇಡ ರಾಧ, ತಲೆನೋವುತ್ತೆ, ಸ್ವಲ್ಪ ಹೊತ್ತಿಗೆಲ್ಲ ಸರಿ ಹೋಗ್ಬಿಡುತ್ತೆ. ಲಕ್ಷ್ಮಿ, ಒಂದು ಸಂತೋಷ ಸುದ್ದಿ ಹೇಳೋಣ ಅಂತ ಓಡೋಡಿ ಬಂದೆ. ಹೇಳಮ್ಮ. ಈ ತಿಂಗಳ 25ನೇ ತಾರೀಕೆ. ಏನಮ್ಮ? ನನ್ನ ಮದುವೆ ಅಂತೆ. ಅತ್ತೆ ತುಂಬಾ ಸಂತೋಷ ರಾಧ. ಈ ಜೀವನದಲ್ಲಿ ನನಗಿರೋದು ಒಂದೇ ಆಸೆ, ನೀನು ಕೃಷ್ಣನ್ ಆನಂದದಿಂದ ಕುಟುಂಬ ನಡೆಸೋದನ್ನ ಕಣ್ತುಂಬ ನೋಡ್ಬೇಕು ಅಂತ. ಯಾಕೆ ಲಕ್ಷ್ಮಿ ಕಣ್ಣೀರು? ಇದು ಆನಂದದ ಕಣ್ಣೀರು ರಾಧ. ಲಕ್ಷ್ಮಿ, ತಾಯಿ ಮುಖಾನೇ ಕಾಣದ ನನಗೆ ಮಾತೃ ಪ್ರೇಮದ ಅಮೃತ ಕುಡಿಸಿದ ದೇವತೆ ನೀನು. ನಿನ್ನ ಈ ಜನ್ಮದಲ್ಲಿ ತೀರಿಸೋಕೆ ಸಾಧ್ಯವಿಲ್ಲ ರಾಧ. ಇಂಥ ದೊಡ್ಡ ಮಾತು ಯಾಕಾಡ್ತೀಯಮ್ಮ? ನಿನ್ನಂಥ ಮುದ್ದು ಮಗನ ಸಾಕೋ ಭಾಗ್ಯ ದೊರಕಿದ್ದು ನನ್ನ ಪುಣ್ಯ. ಲಕ್ಷ್ಮಿ ರಾಧ, ಕೃಷ್ಣ ನಿನ್ಗ ಕಾಯ್ತಾ ಇದ್ದಾನೆ, ಹೋಗಮ್ಮ. ನನ್ನ ಮಗನ ಕಾಪಾಡೋ ಭಾರ ನಿಂದು. ಒಳ್ಳೆ ಮಾತನ್ನ ನಾನು ಹೇಳಿದ ಠಾಣ ತಂದ್ಕೊಟ್ಟು ನಿನ್ನ ಸೊಸೆ ಆಗೋಳು ಆ ಶಶಿಕಾಂತನಿಗೆ ಬರೆದ ಲವ್ ಲೆಟರ್ಸ್ ಅರ್ಥಾತ್ ಪ್ರಣಯ ಪತ್ರಗಳನ್ನ ನನ್ನ ಪತ್ರಿಕೆ ಮೂಲಕ ಪ್ರಾಕ್ಟೀಸ್ ಬೇಡಿ ಅಂತ ಅಂಗಲಾಚಿ ಬೇಡ್ಕೋ. ಇಲ್ಲದಿದ್ದ ಬರೋ ವಾರದಿಂದ 4 ತಿಂಗಳು ಎಡಬಿಡದೆ ನಿರಂತರವಾಗಿ ನನ್ನ ಪತ್ರಿಕೆ ಮೂಲಕ ಆ ಪ್ರಣಯ ಪತ್ರಗಳು ಬೀದಿ ಬೀದಿ ಮಲ್ದಾಡೋದನ್ನ ನೋಡಿ ಆನಂದ ಪಡು. ಅವಳು ಕೊಲೆ ಮಾಡಿದಾಳೆ ಅಂದ್ರೆ ನಂಬೋದಕ್ಕೆ ಸಾಧ್ಯವಿಲ್ಲ. ಹೌದು, ಅವಳು ತುಂಬಾ ಸಾಧು ಸ್ವಭಾವದವಳು. ಹೇಗಾದ್ರೂ ಮಾಡಿ ನಮ್ ಲಕ್ಷ್ಮಿನ ಬಿಡಿಸ್ಕೊಂಡ್ ಬರೋಕಾಗಲ್ವ ಮಾವ? ಪ್ರಯತ್ನ ಪಡೋಣ ರಾಧ. ಈಗೇನ್ ನಡೆದಿದೆ ಅಂತ ನಮಗೆ ವಿಷಯ ಗೊತ್ತಿಲ್ಲ. ಮೊದಲು ಹೋಗಿ ಲಕ್ಷ್ಮಿ ನೋಡ್ಕೊಂಡು ಬರ್ತೀನಿ, ಆಮೇಲೆ ಮುಂದಿನ ವಿಷಯ ಯೋಚಿಸೋಣ. ಲಕ್ಷ್ಮಿ,
ಲಕ್ಷ್ಮಿ. ಲಕ್ಷ್ಮಿ, ಲಕ್ಷ್ಮಿ. ರಾಧಾ, ಅಳಬೇಡ ಚಂದ, ಅಳಬೇಡ. ನನ್ ರಾಧಾ ಯಾವಾಗ್ಲೂ ನಗ್ನಗ್ತಾ ಇದ್ರೇನೆ ನನಗ್ ತುಂಬಾ ಸಂತೋಷ. ನೀನ್ ಈ ಸ್ಥಿತಿಲಿರೋವಾಗ ನಾನ್ ಹೇಗ್ ನಗ್ತಿರ್ಲಿ ಲಕ್ಷ್ಮಿ? ಕೃಷ್ಣ ಹೇಳಮ್ಮ, ನಿನ್ ಕಣ್ ತುಂಬಾ ನೋಡ್ಬೇಕು ಅಂತ ಆಸೆ ಇತ್ತು. ದೇವ್ರು ನನ್ನ ಆಸೆ ನೆರವೇರಿಸ್ತ. ಲಕ್ಷ್ಮಿ, ಯಾರ ಗ್ರಹಚಾರವೋ ಏನು, ಕೊಲೆ ಮಾಡಿರುವ ಅಪರಾಧ ನಿಮ್ಮ ಮೇಲೆ ಬಂದ್ಬಿಟ್ಟಿದೆ. ಇದಕ್ಕಾಗಿ ನಾವು ಪಡ್ತಾ ಇರೋ ಸಂಖ್ಯೆ ಅಷ್ಟಿಷ್ಟಲ್ಲ, ರಾಧೆ ಅಂತೂ ಊಟ ಸಹ ಮಾಡಿಲ್ಲ. ಹೌದೇ ರಾಧಾ, ಯಾರೋ ಪಾಪಿಗಳು ತಾವು ಮಾಡಿದ ತಪ್ಪನ್ನ ನಮ್ ಲಕ್ಷ್ಮಿ ಮೇಲೆ ಹೊರಿಸಿಬಿಟ್ಟಿದ್ದಾರೆ. ನೀನೇನು ಯೋಚನೆ ಮಾಡಬೇಡ ಅಮ್ಮ, ಹೇಳು ಅದೇನ್ ನಡೀತು ಅನ್ನೋದನ್ನ ನನ್ನ ಹತ್ರ ವಿವರವಾಗಿ ಹೇಳ್ಬಿಡು. ನೀನ್ ಅಪರಾಧಿ ಅಲ್ಲ ಅಂತ ಸಾಧಿಸ್ಬಿಡ್ತೀನಿ. ಹೇಳು ಲಕ್ಷ್ಮಿ, ಹೇಳು. ಹೇಳೋದಕ್ಕೆ ಏನಿದೆ ರಾಧಾ? ನಾನೇ ಕೊಲೆ ಮಾಡಿದವಳು. ಸುಳ್ಳು, ಶುದ್ಧ ಸುಳ್ಳು, ನೀನ್ ಖಂಡಿತ ಕೊಲೆ ಮಾಡಿಲ್ಲ. ರಾಧಾ, ಈಗ ಆಕೆ ಮನಸ್ಸು ಸರಿಯಿಲ್ಲ, ಆಮೇಲೆ ಬರೋಣ ನಡೀರಿ. ಕೃಷ್ಣ, ಏನು ಅಪರಾಧಿಪರ ನಾನು ವಕಾಲತ್ತು ವಹಿಸ್ತೀನಿ. ಮೊನ್ನೆ ತಾನೇ ಲಂಡನ್ ನಿಂದ ಬಂದ ಬ್ಯಾರಿಸ್ಟರ್ ಪದವೀಧರರು ನೀವು ತಾನೆ? ಎಸ್ ಮೈಲಾರ್. ಪ್ರಪ್ರಥಮವಾಗಿ ಈ ಕೋರ್ಟ್ ಸೇರುತ್ತಿರುವ ನಿಮಗೆ ಸುಸ್ವಾಗತ. ಈ ಕೇಸು ನಿಮ್ಮ ಸತ್ಯವಾದದ ಪ್ರೌಢಿಮೆಗೆ ಸಾಕ್ಷಿಯಾಗಲಿ ಅಂತ ಹೇಳಿ ಆಶಿಸ್ತೇನೆ. ಮೈಲಾರ್, ಒಂದು ಬೇಡಿಕೆ. ಸಂಪೂರ್ಣ ವಿಚಾರ ಮಾಡಬೇಕಾದಂತಹ ಸತ್ಯ ಈ ಕೇಸ್ನಲ್ಲಿ ಅಡಗಿದೆ. ಎಲ್ಲ ವಿಷಯಗಳನ್ನು ಸರಿಯಾಗಿ ತಿಳಿದು ತೀರ್ಮಾನಕ್ಕೆ ಬರಬೇಕಾದ್ರೆ ಇನ್ನೂ ಕೆಲವು ದಿನಗಳ ಕಾಲಾವಕಾಶ ಅಗತ್ಯ. ಆದ್ರಿಂದ ಈ ಸೆಷನ್ಸ್ ಕಡೆ ಕೇಸ್ ಆಗಿ ಇದನ್ನ ವಿಚಾರಣೆ ತಗೋಬೇಕು ಅಂತ ಸನ್ನಿಧಾನದಲ್ಲಿ ನನ್ನ ನಮ್ರ ವಿನಂತಿ. ಮಿಸ್ಟರ್ ಪಬ್ಲಿಕ್ ಪ್ರಾಸಿಕ್ಯೂಟರ್, ನಿಮ್ಮ ಅಭಿಪ್ರಾಯವೇನು? ಯುವರ್ ಆನರ್, ನನಗೇನು ಆಕ್ಷೇಪಣೆ ಇಲ್ಲ. ಸರಿ, ಹಾಗೆ ಆಗಲಿ, ಕೇಸ್ ಅರ್ಜೆಂಟ್. ನೀನ್ ಹೇಳೋದೆಲ್ಲ ನಿಜ ಕೃಷ್ಣ. ಲಕ್ಷ್ಮಿ ಕೊಲೆ ಮಾಡಲು ಅಂದ್ರೆ ನಂಬೋದಕ್ಕೆ ಸಾಧ್ಯವಿಲ್ಲ. ಸ್ವಭಾವತಃ ಮಹಾಸಾಧು, ಗಟ್ಟಿಯಾಗ ಒಂದು ಮಾತು ಕೂಡ ಆಡೋಳಲ್ಲ. 12 ವರ್ಷಗಳು ನಿಮ್ಮ ಆಸ್ಪತ್ರೆಯಲ್ಲೇ ಇದ್ಲು ಅಂತ ಹೇಳಿದ್ರಲ್ಲ, ಒಂದು ದಿವಸವಾದ್ರೂ ಆಕೆ ತನ್ನ ವಿಚಾರ ನಿಮ್ಮ ಹತ್ರ ಮಾತಾಡಿಲ್ವೆ? ಇಲ್ಲ ಕೃಷ್ಣ, ಕೇಳಿದ ಪ್ರಶ್ನೆಗೆ ಉತ್ತರ ಹೇಳ್ತಿದ್ಲೆ ಹೊರತು ಅವಳಾಗಿ ಒಂದು ಮಾತು ಆಡದೋಳು. ನಿನಗೂ ಏನೂ ಗೊತ್ತಿಲ್ಲ ಅಂತ, ಅವಳು ಏನು ಹೇಳಲ್ಲ ಅಂತಾಳೆ. ಹಾಗಾದ್ರೆ ನನ್ನ ಲಕ್ಷ್ಮಿ ಉಳಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ವಮ್ಮ? ಪ್ರಯತ್ನ ಪಡೋಣ ಇರೋ ರಾಧಾ. ಕೃಷ್ಣ, ಲಕ್ಷ್ಮಿ ಹಣವಂತ ಕುಟುಂಬಕ್ಕೆ ಸೇರಿರಬೇಕು. ಯಾವುದೋ ಕಾರಣಾಂತರಗಳಿಂದ ಅವಳ ಗಂಡ ಅವಳನ್ನು ಕೈಬಿಟ್ಟಿರಬೇಕು. ಅಲ್ಲದೆ ಮುಂದೆ ಕೃಷ್ಣನ ಅವಳ ಮಗುನ ಹೀಗೆ ಎಲ್ಲೋ ಕಳ್ಕೊಂಡು ಬಿಟ್ಟಿರಬೇಕು. ನಮ್ಮ ಆಸ್ಪತ್ರೆಗೆ ಬಂದಾಗ ಅವಳೊಂದು ಬೊಂಬೆ ಇಟ್ಕೊಂಡಿದ್ಲು, ಅದನ್ನೇ ಕೃಷ್ಣ ಕೃಷ್ಣ ಅಂತ ಯಾವಾಗಲೂ ಮುದ್ದಾಡ್ತಿದ್ಲು. ಲಾರಿ ಶಬ್ದ ಕೇಳ್ತು ಅಂದ್ರೆ ಕಿಳಿಸ್ಕೊಂಡು ಬೆದರಿ ಬಿದ್ದುಬಿಡ್ತಿದ್ಲು. ಆದ್ರಿಂದ ಅವಳ ಮಗು ಯಾವುದೋ ಲಾರಿ ಅಪಘಾತದಲ್ಲೇ ಸತ್ತು ಹೋಗಿರ್ಬೇಕು ಅಂತ ನನಗೆ
ಪಾಪ, ನನ್ನ ಲಕ್ಷ್ಮಿ ಎಷ್ಟೊಂದು ಕಷ್ಟಪಟ್ಟಿದ್ದಾಳೆ. ರಾಧಾ, ಅವಳ ಹೆಸರು ಲಕ್ಷ್ಮಿ ಅಲ್ಲ ಅಂತಾನೆ ನನ್ನ ಅಭಿಪ್ರಾಯ. ಯಾವುದೋ ಪ್ರಬಲವಾದ ಕಾರಣಕ್ಕಾಗಿ ಅವಳು ತನ್ನ ಹೆಸರು ಮರುಮಾಚಿದಾಳೆ ಅಂತ ನನಗನ್ಸುತ್ತೆ. ಆಮೇಲೆ ಹೇಳಿ ಡಾಕ್ಟ್ರೆ, ಇದಕ್ಕಿಂತ ಹೆಚ್ಚಾಗಿ ನನಗೇನೇನು ತಿಳಿದು ಕೃಷ್ಣ? ಸರಿ ಡಾಕ್ಟ್ರೆ. ರಾಧ, ಈಗಲಾದ್ರೂ ನಿಜ ಹೇಳ್ಬಿಡಮ್ಮ, ಈಗ ನೀನು ಸುಮ್ಮನಿದ್ರೆ ನೀತಿಯೇ ನಾಶವಾಗಿ ಹೋಗುತ್ತೆ. ಲಕ್ಷ್ಮಿ, ಹೇಗಾದ್ರೂ ಮಾಡಿ ನಿನ್ನ ಈ ವಿಪತ್ತಿನಿಂದ ತಪ್ಪಿಸ್ಬೇಕು ಅಂತ ಪ್ರಯತ್ನ ಪಡ್ತಿರೋರಿಗೆ ನೀನೇ ಸಹಾಯ ಮಾಡಿದ್ರೆ ಹೇಗೆ ಹೇಳು ಲಕ್ಷ್ಮಿ, ಹೇಳು. ಹೇಳಮ್ಮ, ಏನ್ ನಡೀತು ಅಂತ ಹೇಳು. ಹೇಳೋದಕ್ಕೇನಿದೆ, ನಾನು ಅಪರಾಧಿ. ಸುಮ್ಮನೆ ಅಪರಾಧಿ ಅಂತ ಒಪ್ಕೊಂಡ್ರೆ ಸಾಲದು, ಯಾವುದಕ್ಕೋಸ್ಕರ ಕೊಂದೆ ಅಂತ ಕಾರಣ ಹೇಳ್ಬೇಕು. ಆ ವಿವರಗಳಿಂದ ಯಾರಿಗೂ ಏನೂ ಉಪಯೋಗವಿಲ್ಲ. ದಯವಿಟ್ಟು ನನ್ನ ಬಲವಂತ ಮಾಡಬೇಡಿ, ನಾನು ಕೊಲೆಗಾರಿ, ಯಾವ ಶಿಕ್ಷೆಗೂ ಸಿದ್ಧಳಿದ್ದೇನೆ. ಯಾಕೆ ಲಕ್ಷ್ಮಿ ಹೇಗೆಲ್ಲ ಮಾತಾಡ್ತಿದ್ದೆ? ಚಿಕ್ಕ ಮಗುವಿನಿಂದ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಸಾಕಿ ಇಷ್ಟು ದೊಡ್ಡವಳನ್ನಾಗಿ ಮಾಡಿದ್ದು, ಹೀಗೆ ಅನಾಥಳನ್ನಾಗಿ ಮಾಡಿ ಬಿಟ್ಟು ಹೋಗೋದಕ್ಕೇನು? ಸಮಾಧಾನ ಮಾಡ್ಕೋರಾದ, ನಾನು ಚೆನ್ನಾಗಿರ್ಬೇಕು ಅನ್ನೋ ಆಸೆ ನಿನಗಿದ್ರೆ ಏನ್ ನಡೀತು ಅಂತ ಹೇಳು. ಮತ್ತೆ ಹೇಳದ್ನಲ್ಲ ರಾಧ, ಕೊಲೆ ಮಾಡಿದೆ ಅಂತ. ಸುಳ್ಳಮ್ಮ, ಬೇರೆ ಯಾರೋ ಮಾಡಿದ ಕೊಲೆನ ಅವ್ರು ನುಡಿಸೋದಕ್ಕಾಗಿ ಆ ತಪ್ಪನ್ನ ನಿನ್ನ ಮೇಲೆ ಹಾಕೊಂಡಿದ್ಯಾ ಅಂತ ಅನ್ನಿಸ್ತಾ ಇದೆ ನನಗೆ. ನಿಜವೇ ಲಕ್ಷ್ಮಿ? ಇಲ್ಲ ರಾಧ, ಅವನ್ನ ನಾನೇ ಕೊಂದಿದ್ದು. ಹಾಗೆ ಅವನು ಕೊಲ್ಲೋದಕ್ಕೆ ಅವನು ಮಾಡಿದ ದ್ರೋಹವಾದ್ರೂ ಏನು? ಪತ್ರಿಕಾ ವೃತ್ತಿಗೆ ಕಳಂಕನಾಗಿದ್ದುಕೊಂಡು ಅವರಿವರ ವಿಷಯದಲ್ಲಿ ಆಭಾಸ ಲೇಖನಗಳನ್ನ ಬರೀತಾ ಜನಗಳನ್ನ ಹೆದರಿಸಿ ಅವರಿಂದ ಕಾಸು ಕಿತ್ಕೊಂಡು ತಿನ್ಕೊಂಡು ಬದುಕ್ತಾ ಇದ್ದ ನೀಚ, ಹಣಕ್ಕೋಸ್ಕರ ನಿನ್ನೇನಾದ್ರೂ ಹೆದರ್ಸಿದ್ನೆ ಹೇಳಮ್ಮ. ಅವನು ನನ್ನ ಹಣ ಕೇಳೋಕೆ, ನಾನೇನು ಶ್ರೀಮಂತಳೆ, ನಾನೊಬ್ಬ ಸಾಧಾರಣ ಕೆಲಸದವಳು. ಹಾಗನ್ಬೇಡ ಲಕ್ಷ್ಮಿ, ನಿನ್ನ ಕೆಲಸದವಳು ಅಂತ ಯಾರು ಹೇಳಿದ್ದು? ನೀನ್ ನನ್ನ ತಾಯಿ, ನನ್ನ ತಾಯಿ. ರಾಧ, ನಿನ್ನ ಹೆತ್ತು ಮಗಳೇ ಈ ರೀತಿ ನಿನ್ನ ಬೇಡ್ಕೊಂಡಿದ್ರೆ ಸುಮ್ಮನೆ ಇರ್ತಿದ್ಯಾ? ಅವಳನ್ನ ತಪ್ಲಿಯಾಗಿ ಬಿಟ್ಟು ಹೋಗೋದಕ್ಕೆ ಒಪ್ಪತ್ತಿದ್ಯಾ ಹೇಳು ಲಕ್ಷ್ಮಿ, ಹೇಳು. ಅಳಬೇಡ ರಾಧ, ಅಳಬೇಡಮ್ಮ. ನನಗೂ ನನ್ನ ದೇವರಿಗೂ ಮಾತ್ರ ಗೊತ್ತಿರೋ ಆ ಸತ್ಯನ ಬಾಯಿ ಬಿಡಿಸೋದಕ್ಕೆ ಪ್ರಯತ್ನ ಮಾಡಬೇಡಮ್ಮ. ಆ ರಹಸ್ಯ ನನ್ನ ಜೊತೆಲೇ ಅಳಿಸೋದು. ಲಕ್ಷ್ಮಿ, ಲಕ್ಷ್ಮಿ. ರಾಧ, ಅವರ ಪ್ರಶ್ನೆಗೆ ಉತ್ತರ ಕೊಡಮ್ಮ. ನಿನ್ನ ಹೆಸರನ್ನು ಮತ್ತಿತರ ವಿವರಗಳನ್ನು ಹೇಳು. ಭಯಪಡದೆ ಹೇಳು. ನನ್ನ ಹೆಸರು ಲಕ್ಷ್ಮಿ, ನಾನು ಗೋಪಾಲ ಸ್ವಾಮಿಯವ್ರ ಮನೇಲಿ ಕೆಲಸ ಮಾಡ್ಕೊಂಡಿದ್ದೀನಿ. ನೀನು ಮಾಡಿದ ಅಪರಾಧದ ವಿವರನೆಲ್ಲ ಓದಿದ್ರಲ್ಲ, ಕೇಳಿದ್ಯಮ್ಮ? ಅದರ ವಿಚಾರವಾಗಿ ನೀನೇನಾದರೂ ಹೇಳೋದಿದ್ದೇನು? ನಾನು ಅಪರಾಧಿ ಅಷ್ಟೇ. ಮೈಲಾ, ನನ್ನ ಕಕ್ಷಿಗಾರಳು ತಾನು ಅಪರಾಧಿ ಅಂತ ಹೇಳ್ಕೊತಾ ಇರೋದನ್ನ ತಾವೇ ಕೇಳಿದ್ರಿ. ಸಂಗತಿ ಹೀಗಿದ್ರು ನಾನೀಕೆಗೆ ಸಂಬಂಧಪಟ್ಟ ಕೆಲವು ಸತ್ಯಾಂಶಗಳನ್ನ ಹೇಳೋದಕ್ಕೆ ತಮ್ಮ ಅನುಮತಿಯನ್ನು ಬೇಡ್ತಾ ಇದ್ದೀನಿ. ಚಟ್ಟಲ್ಲ ಮಿಸ್ಟರ್ ಕೃಷ್ಣ, ಹೇಳಿ. ತೀರ್ಪು ಕೊಡೋದಕ್ಕೆ ಮುಂಚೆ ನಿಮ್ಮ ವಾದ ಕೇಳಬೇಕು ಅಂತಲೇ ನಾನು ಕಾದಿರೋದು. ಅಪರಾಧಿ ಸ್ಥಾನದಲ್ಲಿರೋ ಈಕೆ ಕಾಯ್ದೆ ಪ್ರಕಾರ ಮರಣದಂಡನೆ ನಿರೀಕ್ಷಿಸ್ತಾ ಇರೋ ಮಹಾಭಯಂಕರವಾದ ಸಂದರ್ಭ ಇದು. ಆದ್ರಿಂದ ಎಲ್ಲಕ್ಕಿಂತ ಮೊದಲು ನಾವೀಕೆ ಜೀವನ ಕಥೆನ ಸ್ವಲ್ಪ ಮಟ್ಟಿಗಾದರೂ ತಿಳ್ಕೊಳ್ಬೇಕಾದ್ರು ಈ ಸಂದರ್ಭದಲ್ಲಿ ತುಂಬಾ ಅವಶ್ಯ. ಈಕೆ ಗೌರವಸ್ತ್ರ ಕುಟುಂಬಕ್ಕೆ ಸೇರಿದವಳು, ನಂಬೋದಕ್ಕೆ ಹಲವು ಕಾರಣಗಳಿವೆ, ಆದರೆ ಅದನ್ನಲ್ಲಿ ನಿರೂಪಿಸಲಾರದ ಸ್ಥಿತಿಯಲ್ಲಿದ್ದೇನೆ ನಾನು. ಮಿಸ್ಟರ್ ಕೃಷ್ಣ, ಅದಕ್ಕೂ ಈ ಕೇಸ್ಗೂ ಏನ್ ಸಂಬಂಧ? ಸ್ವಲ್ಪ ಕಾಲ ಸಾವಧಾನದಿಂದ ಆಲಿಸಬೇಕು. ಗೌರವಸ್ಥರ ಕುಟುಂಬಕ್ಕೆ ಸೇರಿದ ಈಕೆ ಇಂಥ ಅಪರಾಧ, ಅದರಲ್ಲೂ ಕೊಲೆಯಂಥ ಘೋರ ಅಪರಾಧ ಮಾಡಿದಾಳೆ ಅಂದ್ರೆ ನಂಬೋದಕ್ಕೆ ಅಸಾಧ್ಯವಾಗಿದೆಯಲ್ಲ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿದೆ. ಮಿಸ್ಟರ್ ಕೃಷ್ಣ, ಆಕೆ ತಾನೇ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾಳೆ. ನಿಜ, ಆದರೆ ಯಾರೊಬ್ಬನ ಗೃಹಲಕ್ಷ್ಮಿಯಾಗಿ ಜೀವನದಲ್ಲಿ ಸುಖ ಸಂತೋಷವನ್ನು ಹೊಂದಬೇಕಾಗಿತ್ತು, ಅಂಥ ಗಂಡನಿಂದಲೇ ಮನೆಯಿಂದ ಹೊರದೂಡಿಸಿಕೊಂಡವಳಿವಳು. ಯಾರೊಬ್ಬನೊಡನೆ ಆನಂದದಿಂದ ಸಂಸಾರ ನೌಕೆಯನ್ನು ನೆಮ್ಮದಿಯಿಂದ ಸೌಖ್ಯ ಸಾಗರದಲ್ಲಿ ಸಾಗಿಸಿಕೊಂಡು ಹೋಗಬೇಕಾಗಿತ್ತು, ಅಂಥವನಿಂದಲೇ ತಿರಸ್ಕೃತಳಾಗಿ ಕಾಲವೆಲ್ಲ ಕಣ್ಣೀರಿನಲ್ಲೇ ಕೈ ತೊಳೆದು ಪಡಬಾರದ ಕಷ್ಟವನ್ನು ಪಟ್ಟು ಜೀವನದಲ್ಲಿ
ನರಕಯಾತನೆಯನ್ನು ಅನುಭವಿಸಿದವಳು ಇವಳು. ಸುಖ ಸಂತೋಷ ನೆಮ್ಮದಿಯನ್ನು ಕಾಣಿಕೆಯಾಗಿ ಕೊಟ್ಟು ಬಾಳ್ವೆಯನ್ನು ಸುಗಮವಾಗಿ ನಡೆಸಿಕೊಡಬೇಕಾದ ಗಂಡನಿಂದಲೇ ಕಷ್ಟ ದುಃಖ ಸಂಕಟಗಳನ್ನು ಬಳುವಳಿಯಾಗಿ ಪಡೆದ ನತದೃಷ್ಟಿ ಇವಳು. ನೆನೆಸಿಕೊಂಡ್ರೆ ಹೃದಯ ಹಿಂಡಿದ ಹಾಗಾಗುತ್ತೆ. ಇಂಥ ಅಸಹಾಯಕ ಪರಿಸ್ಥಿತಿಯಲ್ಲಿ ತನ್ನ ಹೆತ್ತು ಮಗನ ರಕ್ಷಣೆ ಭಾರ ಹೊತ್ತು ಈಕೆ ಪಟ್ಟಿರೋ ಕಷ್ಟ ಅಷ್ಟಿಷ್ಟಲ್ಲ. ನ್ಯಾಯಮೂರ್ತಿಗಳೇ, ತಾವು ಗಮನಿಸಬೇಕಾದ ಘಟ್ಟ ಇದು. ಒಳ್ಳೆ ಕುಟುಂಬದಲ್ಲಿ ಹುಟ್ಟಿದ ಹೆಣ್ಣು ಈ ಪ್ರಪಂಚದಲ್ಲಿ ಯಾರ ಆದರನೂ ಇಲ್ಲದೆ ಯಾರ ಆಶ್ರಯನೂ ಕಾಣದೆ ಅನಾಥಳಾಗಿ ಹೇಗೆ ಬಾಳಬಲ್ಲಳು ಅನ್ನೋದು ಯೋಚಿಸಬೇಕಾದ ವಿಷಯ. ಗೃಹಲಕ್ಷ್ಮಿಯಾಗಿ ಮನೇನ ಬೆಳಗೋದಕ್ಕೆ ಬಂದ ಹೆಂಡತಿನ ಬೀದಿ ಪಾಲು ಮಾಡಿ ಅನಾಥನನ್ನಾಗಿಸಿದ ಈಕೆ ಗಂಡ ಅದೆಂಥ ಕಲ್ಲಿದೆಯ ಕಠಿಣನಾಗಿರ್ಬೇಕು. ಕಾರಣವಿಲ್ಲದೆ ಹೀಗೆ ನಡೆದಿರಲಾರದು ಮಿಸ್ಟರ್ ಕೃಷ್ಣ. ಪತಿ ಪತ್ನಿಯರ ನಡುವೆ ಅಡಗಿರುವ ರಹಸ್ಯಗಳು ಬೇರೆಯವರ ಊಹೆಗೆ ಅಷ್ಟು ಸುಲಭವಾಗಿ ಸಿಕ್ಕುವಂತಹದ್ದಲ್ಲ. ಒಂದು ವೇಳೆ ಗಂಡನಾದವನೇ ಬೇರೆಯವರ ಕುತಂತ್ರದಿಂದ ಮೋಸ ಹೋಗಿ ದುಡುಕಿ ಇಂತಹ ತಪ್ಪು ಮಾಡಿ ಅದರಿಂದ ಈ ಅನರ್ಥ ಪರಂಪರೆಗಳು ಏಕೆ ಏರ್ಪಟ್ಟಿರಬಾರದು? ನಮ್ಮ ಮಾತಿನಲ್ಲೂ ಸತ್ಯವಿರಬಹುದು, ಆದರೆ ಆತನ ದುಡುಕು ವರ್ತನೆಯಿಂದ ಈಕೆ ಎಷ್ಟು ಕಷ್ಟ ನಷ್ಟಗಳು ಗುರಿಯಾಗಬೇಕು. ಮನುಷ್ಯತ್ವನೇ ಕಳ್ಕೊಂಡು ಮೃಗದಂತೆ ವರ್ತಿಸಿ ಧರ್ಮಪತ್ನಿಯನ್ನೇ ಮನೆಯಿಂದ ನೂಕಿ ಬೀದಿ ಪಾಲು ಮಾಡಿದ ಅಕ್ರೂರಿ. ನೀವು ಮುಂದುವರಿಸಿ ಮುಂದುವರಿಸಿ. ಆ ಕ್ರೂರಿಯ ವರ್ತನೆಯಿಂದ ಚಿತ್ರಹಿಂಸೆ ಪಡುತ್ತಿರುವಾಗಲೇ ದುರದೃಷ್ಟದಿಂದ ತನ್ನ ಮಗನನ್ನೂ ಕಳೆದುಕೊಂಡ್ಲು ಅಂದ್ರೆ ಆಕೆಗೆ ಹುಚ್ಚು ಹಿಡಿದೆ ಇನ್ನೇನಾಗುತ್ತೆ? ಅನ್ನಪೂರ್ಣ, ನೀನು ಸಹ ಈಕೆಯಂತೆ ಕಷ್ಟಪಟ್ಟೆಯಾ? ನೀನು ಕೃಷ್ಣನನ್ನು ಬಲಿಗೊಟ್ಟೆಯ? ಕೃಷ್ಣ ಕೃಷ್ಣ, ಈ ತರುಣನ ಹೆಸರು ಕೃಷ್ಣ. ಮೈಲಾರ್ಡ್, ಸಿಡಿಗುಂಡು ಪತ್ರಿಕೆ ಸಂಪಾದಕನ ಕೊಲೆ ಮಾಡಿದ ಕಾರಣ ಮಾತ್ರ ನಮಗಿನ್ನೂ ಸರಿಯಾಗಿ ತಿಳಿದಿಲ್ಲ. ಒಂದು ವೇಳೆ ಅವನು ಈಕೆಗೆ ಸಂಬಂಧಪಟ್ಟ ಸುದ್ದಿನ ಆಭಾಸವಾಗಿ ಬರೀತೀನಿ ಅಂತ ಹೆದರಿಸಿ ಹಣ ಸುಲಿಗೆಗೋಸ್ಕರ ಯಾಕೆ ಪ್ರಯತ್ನ ಪಟ್ಟಿರಬಾರದು? ಆ ಸುದ್ದಿ ಪ್ರಕಟಣೆಯಿಂದ ಈಕೆಗೋ ಇಲ್ಲ ಈಕೆಯ ಕುಟುಂಬ ವರ್ಗದವರಿಗೋ ಏಕೆ ಈಕೆಯ ಗಂಡನಿಗೆ ಅಪಮಾನ ಅಪಖ್ಯಾತಿ ಬರಬಹುದು ಅಂತ ಹೆದರಿ ಇವಳು ಈ ಕಾರ್ಯಕ್ಕೆ ಮುನ್ನುಗ್ಗಿರಬಹುದು. ಮೈಲಾರ್, ತೀರ್ಪು ಕೊಡೋದಕ್ಕೆ ಮುಂಚೆ ನಾನು ಹೇಳಿದ ಸಂಗತಿಗಳನ್ನ ಒಂದು ಸಲ ನಿಧಾನವಾಗಿ ವಿಮರ್ಶಿಸಬೇಕಾಗಿ ವಿನಂತಿ. ಕಡೆಯದಾಗಿ ನಾನು ಹೇಳಬೇಕಾದಿಷ್ಟೇ, ಈಕೆ ಅನ್ಯಾಯವಾಗಿ ತನ್ನ ಹೆಸರಿಗೆ ಅಪಖ್ಯಾತಿ ಬರೋದನ್ನು ತಡೆಯೋದಕ್ಕೆ ಬೇರೆ ದಾರಿ ಕಾಣದೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಿ ಬಳಲಿ ವಿಧಿ ಇಲ್ಲದೆ ಈ ಕಾರ್ಯ ಮಾಡಿರಬೇಕು. ಮೈಲಾ, ನನ್ನ ಕಕ್ಷಿಗಾರರ ಪರವಾಗಿ ತಾವು ಕರುಣೆ ತೋರಿಸಬೇಕು ಅಂತ ಬೇಡ್ಕೋತಾ ಇದೆ. ದಟ್ಸ್ ಆಲ್ ಮೈಲಾ. ಅಪರಾಧಿ ನಿಜವಾಗಿಯೂ ತುಂಬಾ ಕಷ್ಟ ನಷ್ಟಗಳನ್ನು ಅನುಭವಿಸಿರಬಹುದು. ಅದಕ್ಕಾಗಿ ಮತ್ತೊಂದು ವ್ಯಕ್ತಿಯ ಪ್ರಾಣಹರಣ ಮಾಡುವ ಅಧಿಕಾರ ಅವಳಿಗಿಲ್ಲ. ಮಿಸ್ಟರ್ ಕೃಷ್ಣ ಹೇಳಿದ ವಿಷಯಕ್ಕೂ ಈ ಕೇಸಿಗೂ ಯಾವ ವಿಧವಾದ ಸಂಬಂಧವೂ ಇರುವುದಾಗಿ ತೋರುತ್ತಿಲ್ಲ. ಆದ್ದರಿಂದ ಅಪರಾಧಿಯ ಬಿಡುಗಡೆಗೆ ಆಧಾರವಾದ ವಿಷಯ ಈ ವಾದದಲ್ಲಿ ಏನೂ ಇಲ್ಲ. ಏನಮ್ಮ, ಕೋರ್ಟ್ ತೀರ್ಪು ಕೊಡೋದಕ್ಕೆ ಮುಂಚೆ ನೀ ಏನಾದರೂ ಹೇಳೋದಕ್ಕೆ ಇಷ್ಟಪಡ್ತೀಯ? ಕೈಲಾಸ ಅನ್ನೋ ಹೆಸರಿನ ವ್ಯಕ್ತಿಯನ್ನ ಬೇಕೆಂದು ಕೊಂದ ಅಪರಾಧಕ್ಕಾಗಿ ಲಕ್ಷ್ಮಿ ಎಂದು ಕರೆಯಲ್ಪಡುವ ನಿನಗೆ ತಡಿ ತಡಿ ತಡಿ, ಇವರು ನಿರಪರಾಧಿ. ಕೊಲೆ ನಡೆದ ಆ ರಾತ್ರಿ ನೋಡುತ್ತಾ ಇದ್ದೀರಿ ಟೇಬಲ್ನಲ್ಲಿ ಆ ರಾಧೆ ಬರೆದಿರೋ ಕಾಗದ ಹುಡುಕಿ ಜೋಪಾನ ಹೊಡೆದಾಕ್ಬಿಡೋಣ ಅಂತ. ನನ್ ಕೃಷ್ಣ ರಾಧೆ ನಿಂಗೆ ಮಾಡಿರೋ ಅನ್ಯಾಯ ಏನು ಅಂತ ಅದಕ್ಕೆ ನನಗೆ ಬುದ್ಧಿ ಹೇಳ್ತೀನೋ? ಪಾಪಿ, ಆಶಿನ ಮೇಲೆ ನನ್ನ ಆಶಿನ ಕೈ ಮಾಡ್ತೀರೋ? ನನ್ನ ದಾರಿಗೆ ಅಡ್ಡ ಬರೋರು ಯಾರಾದ್ರೂ ಸರಿಯೇ, ನಾನು ಅವ್ರ ಜೀವ ಸಹಿತ ಉಳ್ಕೊಲ್ಲ. ಗೊತ್ತೇನೋ ನೋಡ್ಬೇಡ,
ಇಪ್ಪತ್ತು ವರ್ಷ ನನ್ನ ಗುಲಾಮನಾಗ ನಿನ್ನ ಸೇವೆ ಮಾಡಿದ್ದಕ್ಕೆ ನೀನ್ ತೋರಿಸೋ ವಿಶ್ವಾಸ ಇದೇನು? ಅಯ್ಯೋ ಮಾವ ಬೇಡ ಬೇಡ ಮಾವ, ಮಾವ ನಿನ್ ತಮ್ಮಯ್ಯ ಬೇಡ. ಈ ನಿಮ್ಮ ಮಗ ಕೃಷ್ಣನ ಗೌರವ ಕಾಪಾಡೋದಕ್ಕೋಸ್ಕರವಾಗಿ ಅತ್ತೆ ಈ ಕೆಲಸ ಮಾಡೋದಕ್ಕೆ ನಿರ್ಧರಿಸಿದೆ. ಅನ್ನಪೂರ್ಣ, ಸ್ವಾಮಿ ನನ್ನ ದೇವ್ರೇ. ಈ ಪಾಪೆನ ಕ್ಷಮಿಸ್ತೀಯ ಅನ್ನಪೂರ್ಣ? ಯಾಕಿಷ್ಟು ದೊಡ್ಡ ಮಾತಾಡ್ತೀರಿ? ನೀನು ನಿರಪರಾಧಿ ಅನ್ನಪೂರ್ಣ, ನೀನು ನಿರಪರಾಧಿ. ನಿನ್ನಂತ ಪುಣ್ಯಮೂರ್ತಿ ನಮ್ಮ ಮನೆಯಿಂದ ಅಟ್ಟಿದ ಪಾಪಿ. ನನ್ನ ದುಡುಕು ವರ್ತನೆಯಿಂದ ನೀನು ಅದೆಷ್ಟು ಕಷ್ಟ ಅನುಭವಿಸಿದಿ ಅಂತ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅನ್ನಪೂರ್ಣ. ಅನ್ನಪೂರ್ಣ, ನನ್ನ ತಪ್ಪು ತಿಳಿದು ಹೊತ್ತಿನಿಂದ ಇವತ್ತಿನವರೆಗೂ ನಾನು ಪಡ್ತಿರೋ ನನಗೆ ಅಷ್ಟೇ ಅಷ್ಟಿತ್ತಲ್ಲ. ಇದಕ್ಕೆಲ್ಲ ನಾನೇ ಕಾರಣ. ನನ್ನಿಂದ ನಿಮಗೆ ಕಷ್ಟ ದುಃಖ ಎಲ್ಲ ಇಲ್ಲ ಅನ್ನಪೂರ್ಣ. ಇಲ್ಲ, ನೀನಿರೋ ಜಾಗದಲ್ಲಿ ಕಷ್ಟ ದುಃಖ ಸಂಕಟ ಇವುಗಳನ್ನೆರಡೂ ಸಹ ಇರೋದಿಲ್ಲ. ನೀನು ದೇವತೆ, ದೇವತೆ ಅನ್ನಪೂರ್ಣ. ನಮ್ಮ ಕೃಷ್ಣನ್ ನೋಡಿದ್ರ ಅಲ್ಲಿ ಅಮ್ಮ ಕೃಷ್ಣ ಕೃಷ್ಣ ಅಮ್ಮ ನನ್ನ ಕೃಷ್ಣ. ಹೆತ್ತ ತಾಯಿ ಹತ್ರವೇ ಇದ್ರು ಒಂದು ದಿವಸವಾದ್ರೂ ಪ್ರೀತಿಯಿಂದ ಅಮ್ಮ ಅಂತ ಕರೀಲಿಲ್ವಲ್ಲಪ್ಪ. ನಿನ್ ತಪ್ಪಲ್ಲಪ್ಪ, ಅದು ನನ್ ತಪ್ಪು. ಯಾರ ತಪ್ಪು? ನಮ್ಮನ್ನೆಲ್ಲ ಸೂತ್ರದ ಬೊಂಬೆಗಳಾಗಿ ಕುಣಿಸ್ತಾ ಇರತಕ್ಕಂಥ ಅವನಲ್ಲಿ ಇಲ್ಲಿ ನಮ್ಮ ಲಕ್ಷ್ಮಿ ಅನ್ನಪೂರ್ಣಿಯಾಗಿ ಮತ್ತೆ ಗಂಡನ ಮನೆ ಸೇರಿದ್ಲು. ನಮ್ಮ ಕೃಷ್ಣ ಜನ್ಮವಿತ್ತ ತಂದೆ ತಾಯಿಗಳ ದರ್ಶನ ಭಾಗ್ಯವನ್ನು ಪಡೆದ. ಕೃಷ್ಣ ಹೆಸರಿಗೆ ನಮ್ಮ ಮಗನಾಗಿದ್ರು ಅವನಿಗೆ ನಿಜವಾದ ತಂದೆ ತಾಯಿಗಳು ನೀವೇ ಜಡ್ಜಿ ಸಾಹೇಬ್ರೇ. ನಾನು ಶಿವಶಂಕರ್ ಅಂತ ಕರೆ. ಅವೇ ಮಿಸ್ಟರ್ ಶಿವಶಂಕರ್. ಗೋಪಾಲ್ ಸ್ವಾಮಿ, ಮಿಸ್ಟರ್ ಶಿವಶಂಕರ್ ಅಂತ ನಮ್ಮ ಜಡ್ಜಿ ಸಾಹೇಬ್ರು ಗೊತ್ತ ನಿನಗೆ? ಈತ ನನ್ನ ಬಾಲ್ಯ ಸ್ನೇಹಿತ ಗೋಪಾಲ್ ಸ್ವಾಮಿ ಅಂತ. ಈ ಮಗು ಇವರ ಏಕಮಾತ್ರ ಪುತ್ರಿ. ತಮ್ಮ ಮಗ ಕೃಷ್ಣ ಈ ಹುಡುಗಿ ಮನಸ್ಸನ್ನ ಕದ್ದು ಬಿಟ್ಟಿದ್ದಾನಂತೆ. ಆದ್ರಿಂದ ಸಾಧ್ಯವಾದಷ್ಟು ಜಾಗ್ರತೆ, ಅವರಿಬ್ಬರಿಗೂ ಲಗ್ನ ನೆರವೇರಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾನು ನನ್ನ ಮಗಳು ಕೊಡ್ತೇನೆ ಅಂತ ಪ್ರಾಮಿಸ್ ಮಾಡಿರೋದು ನನ್ನ ಬಾಲ್ಯ ಸ್ನೇಹಿತ ನಾರಾಯಣ ಸ್ವಾಮಿ ಮಗ ಕೃಷ್ಣನಿಗೆ, ಇವ್ರ ಮಗ ಕೃಷ್ಣನಿಗಲ್ಲ. ಇಟ್ಸ್ ಇಂಪಾಸಿಬಲ್. ಓ ಐ ಸಿ, ಆಲ್ ರೈಟ್. ಮೈ ಸನ್ ಕೃಷ್ಣ. ನೋ ನೋ ಯುವರ್ ಸನ್. ನೋ ನೋ ಯುವರ್ ಸನ್ ಇದೆ. ಆಲ್ ರೈಟ್ ಅವರ್ ಸನ್. ನಮ್ಮ ಮಗ ಕೃಷ್ಣನಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡೋದಕ್ಕೆ ಸಮ್ಮತಿಯೇನಯ್ಯ? ಏನು ಮರದ, ನೀವು ಯಾವ ಸನ್ನು ಕೊಡಬೇಕು ಅನ್ನೋದನ್ನ ನಿಧಾನವಾಗಿ ತೀರ್ಮಾನ ಮಾಡ್ಕೊಳ್ಳಿ, ನಾವು ಬರ್ತೀವಿ. ನಡೀರಾದ ಟಾಟಾ. ಓಹೋ, ಇನ್ನು ನಮಗೆ ಉಳಿದಿರೋ ವಿಚಾರವೆಲ್ಲ ಹಾಸಿಗೆ ಹೂವಿನ ಹಾಸಿಗೆ ಕಾದದೆ ಓಡದೆ ಅಲ್ಲೇ ನಿಲ್ಲೇ ನಲ್ಲೇ ಚೆಲುವಿನ ಸಿರಿಯೇ ಬಾರಲೇ ಎಳೆ ನಗು ಮೊಗವ ತೋರಲೇ ಅಂದ ಚಂದ ಕಾಣಲೆಂದು ಓಡಿ ಬಂದ ಪ್ರೇಮಿಗೆಂದು ಒಲವಿನ ಕಾಣಿಕೆಯೇನಲೇ ನುಡಿದಲಿಯಲಿ ನುಡಿ ಚಂಚಲೇ ಚೆಲುವಿನ ಸಿರಿಯೇ ಬಾರಲೇ